Namaskaram. So in this video, we'll be continuing with ray optics. This is part 2 of the chapter. Part 1 nolaga navu ondu 20 questions madidvi. So ee video nolaga ondu nearly 25 questions bartavu. Okay, so variety jaasti bartavu idrolaga hingagi totally 45 questions navu solve madoka aagutte. And all of them are appeared questions. So straight away we'll start with the questions. Okay, so ivattinda first question, based on ray optics, when a ray of light enters a glass slab from air, ray of light enters a glass slab from air, air in the glass slab naga enter adaga, options kodara, its wavelength decreases, wavelength increases, frequency increases, neither its wavelength nor its frequency changes. Okay, ಆಮೇಲೆ ಇನ್ನೊಂದು ಏನು ಮಾಡ್ಬೋದು ನೀವು, ನಾನು ಈಗ ರಿಪೀಟೆಡ್ ಟೈಮ್ಸ್ ಪ್ರೀವಿಯಸ್ ವಿಡಿಯೋಸ್ನೊಳಗದ ಹೇಳಾಗತ್ತಿದೆ, ಈಗ ಕರ್ನಾಟಕ ಸಿ ಇ ಟಿ 2020 ಏನು ಹತ್ತಿರ ಬರಾಕತ್ತಲ್ಲ, ಹೀಗಾಗಿ ನಿಮ್ಮ ಟೈಮ್ ಇಲ್ಲ ಅಂತ ಅನಿಸಿದರೆ ಬೇಕಾದ್ರೆ ಕ್ವಶನ್ಸ್ ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓಕೆ, ಇಲ್ಲಿ ಬೇಕಾದ್ರೆ ವಿಡಿಯೋಸ್ನೊಳಗೆ ಇದ್ದೇ ಇರ್ತಾವೆ. ಯಾವುದೋ ಒಂದು ಕ್ವಶನ್ ನಿಮಗೆ ಇಲ್ಲ ನಾನು ಏನು ಸಾಲ್ವ್ ಮಾಡ್ತೀನಿ ಬರ್ಕೊಂಡು ಅಂತಂದರೆ ಬೇಕಾದ್ರೆ ಮಾಡ್ಬೋದು, ಬೇಕಾದ್ರೆ ಹಂಗೆ ವಿಡಿಯೋ ಪಾಸ್ ಮಾಡಿ ಬೇಕಾದ್ರೆ ವಿಚಾರ ಮಾಡಿರಿ ಈ ಕ್ವಶನ್ ಬಗ್ಗೆ. Okay, so if you are ready with the answer, answer is option A, its wavelength decreases. So generally enagutadri one medium ninda innond medium ige light travel adaga velocity adarudu first change aagutade. Okay, because refractive index change aagutadala, ee namukade formula aithu nodri, refractive index is equals to speed of light in vacuum divided by speed of light in that particular medium ಅಂತ. ಸೊ ವೆಲಾಸಿಟಿ ಚೇಂಜ್ ಆದಮೇಲೆ ಇನ್ನೊಂದು ನಾವು ಆ್ಯಕ್ಚುಲಿ ಫಾರ್ಮುಲ ನೋಡಿರ್ತೀವಿ ಬೆಟರ್. ಸೊ ರಿಫ್ರಾಕ್ಟಿವ್ ಇಂಡೆಕ್ಸ್, ಜಸ್ಟ್ ಎ ಮಿನಿಟ್. ಸೊ ರಿಫ್ರಾಕ್ಟಿವ್ ಇಂಡೆಕ್ಸ್ ಎನ್ ಟೂ ಡಿವೈಡೆಡ್ ಬೈ ಎನ್ ಒನ್ ಈಸ್ ಆಲ್ಸೋ ಈಕ್ವಲ್ ಟು ಲಾಮ್ಡಾ ಒನ್ ಡಿವೈಡ್ ಬೈ ಲಾಮ್ಡಾ ಟು. ಸೊ ವೆನ್ ಎವರ್ ಲೈಟ್ ಎಂಟರ್ಸ್ ಫ್ರಮ್ ಒನ್ ಮೀಡಿಯಮ್ ಟು ಅನದರ್ ಮೀಡಿಯಮ್, ವೆಲಾಸಿಟಿ ಚೇಂಜಸ್, wavelength also changes, but frequency does not change. You have to change aagta, and here it's very clear that refractive index is inversely proportional to wavelength. So like refractive index of air is approximately 1, and as it enters glass whose refractive index is 1.5, it is entering into a denser medium. Light is entering into a medium whose refractive index is higher. So obviously, as refractive index is inversely proportional to wavelength, wavelength has to decrease. Okay, next question. A ray of light falls on a transparent glass slab of refractive index 1.62. If the reflected ray and the refracted ray, yavyav anta helagatara carefully observe madri, reflected ray and refracted ray, if they are mutually perpendicular, then the angle of incidence is ant kelagutara. Okay, one ray of light bandu glass slab nolaga enter aagtiti, they have given the refractive index of the glass slab, they are telling that reflected and refracted rays are mutually perpendicular to each other, then what about the angle of incidence? Okay, vichar madri idra bagge ಟ್ರೈ ಮಾಡಿರ್ದಿನ. ಓಕೆ, ಸೊ ಈ ಕ್ವಶನ್ಗೆ ಆನ್ಸರ್ ಆಪ್ಷನ್ ಎ, ಟ್ಯಾನ್ ಇನ್ವರ್ಸ್ ಆಫ್ 1.62. ಸೊ ಇದನ್ನು ಎರಡು ರೀತಿ ಸಾಲ್ವ್ ಮಾಡ್ಬೋದು. ಒಂದು, ಆ್ಯಕ್ಚುಲಿ ಇನ್ ದ ಚಾಪ್ಟರ್ ವೇವ್ ಆಪ್ಟಿಕ್ಸ್ ಒಂದು ಕನ್ಸೆಪ್ಟ್ ಬರ್ತೈತೆ ಅಥವಾ ಒಂದು ಟಾಪಿಕ್ ಬರುತ್ತೆ, ಬ್ರೂಸ್ಟರ್ಸ್ ಆ್ಯಂಗಲ್ ಅಂತ ಹೇಳಿ ನಿಮ್ಮ ನೆನಪಿದ್ರೆ. ಸೊ ಬ್ರೂಸ್ಟರ್ಸ್ ಆ್ಯಂಗಲ್ ಈಸ್ ದ್ಯಾಟ್ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಫಾರ್ ವಿಚ್ the reflected ray is completely plane polarized ant helthivu na. It actually wave optics nolaga particularly in the topic polarization bartide. Together with that, whenever the angle of incidence is equals to Brewster's angle, innond point naval en helirthivu andre, so idu incident ray, okay, reflected ray, idu refracted ray ant ankore, ivu eradu
mutually perpendicular irta. Vandu reflected ray completely plane polarized agirthate. When the angle of incidence is equals to Brewster's angle, innondu the reflected ray and refracted ray will be mutually perpendicular. ಆ ಟಾಪಿಕ್ ವೇವ್ ಆಪ್ಟಿಕ್ಸ್ ನೊಳಗಿನ ಬ್ರೂಸ್ಟರ್ಸ್ ಆ್ಯಂಗಲ್ ನೋಡಿ ನಾವೇನು ಡಿಸ್ಕಸ್ ಮಾಡಿರ್ತೀವಿ ಅಂದರೆ ಬ್ರೂಸ್ಟರ್ಸ್ ಆ್ಯಂಗಲ್ ಅಥವಾ ಟ್ಯಾನ್ ಆಫ್ ದ ಬ್ರೂಸ್ಟರ್ಸ್ ಆ್ಯಂಗಲ್ ಈಸ್ ಈಕ್ವಲ್ ಟು ದ ರಿಫ್ರಾಕ್ಟಿವ್ ಇಂಡೆಕ್ಸ್ ಆಫ್ ದಟ್ ಡೆನ್ಸರ್ ಮೀಡಿಯಮ್ ಇನ್ ವಿಚ್ ದ ಲೈಟ್ ಎಂಟರ್ಸ್. ಸೊ ಈಗ ಇಲ್ಲೇ ಈ ಕ್ವಶನ್ ಒಳಗೆ ಅವರು ರಿಫ್ರಾಕ್ಟೆಡ್ ರೇ ಮತ್ತು ರಿಫ್ಲೆಕ್ಟೆಡ್ ರೇ ಪರ್ಪೆಂಡಿಕ್ಯುಲರ್ ಅದಾವೆ ಮ್ಯೂಚುವಲಿ ಅಂತ ಹೇಳಿದಾಗ ಸೊ ಅದು ಆ್ಯಕ್ಚುಲಿ ಬ್ರೂಸ್ಟರ್ಸ್ ಆ್ಯಂಗಲ್ ಕೇಸ ಅದು. ಸೊ ಅವಾಗ ಬ್ರೂಸ್ಟರ್ಸ್ ಆ್ಯಂಗಲ್ ಅಥವಾ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಕೇಳಾರ ಅವ್ರು ಈ ಕ್ವಶನ್ನಾಗ ಇಟ್ ವಿಲ್ ಬಿ ಟ್ಯಾನ್ ಇನ್ವರ್ಸ್ ಆಫ್ ದ ರಿಫ್ರಾಕ್ಟಿವ್ ಇಂಡೆಕ್ಸ್ ವಿಚ್ ಈಸ್ 1.62. ಸೊ ಡೈರೆಕ್ಟ್ಲಿ ಈ ಫಾರ್ಮುಲಾ ಹಚ್ಚಿ ನೀವು ಸಾಲ್ವ್ ಮಾಡಿಬಿಡ್ಬೋದು. ಇಲ್ಲ ನಮಗೆ ಬ್ರೂಸ್ಟರ್ಸ್ ಆ್ಯಂಗಲ್ ಬಗ್ಗೆ ನಮ್ಗೆ ರೈಟ್ ನಾವು ಗೊತ್ತಿಲ್ಲ, ಆಮೇಲೆ ನೋಡೋಣ ವೇವ್ ಆಪ್ಟಿಕ್ಸ್ನೊಳಗೆ ಅಂತಂದರೆ. ಸೊ ಇದನ್ನು ಹೆಂಗೆ ನಾವು ಸಾಲ್ವ್ ಮಾಡ್ಬೋದು? ಸೊ ದಿಸ್ ಈಸ್ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್, ಇದು ರಿಫ್ಲೆಕ್ಟೆಡ್ ರೇ. ಇದನ್ನು ನಾನು ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ತೊಗೊಂಡ್ಬಿಡ್ತೀನಿ ಬಿಕಾಸ್ ಎರಡು ಈಕ್ವಲ್ ಇರ್ತಾವೆ. ಸೊ ಇದು ಆ್ಯಂಗಲ್ ಆಫ್ ರಿಫ್ರಾಕ್ಷನ್ ಇಲ್ಲಿದೆ, ಇವು ಎರಡು ಮ್ಯೂಚುವಲಿ ಪರ್ಪೆಂಡಿಕ್ಯುಲರ್ ಅದಾವ ಅಂತ ಹಿಂಗೆ 90 degrees. ಸೊ ಈಗ ಇವು ಮೂರು ಆ್ಯಂಗಲ್ ಸೇರಿಸಿದ್ರೆ ಎಷ್ಟಾಗ್ತದೆ ನೋಡ್ರಿ? ಐ ಪ್ಲಸ್ 90 + R ವಿಲ್ ಬಿ 180 degrees. ಹೌದಾ? ಜಾಮೆಟ್ರಿ. ಸೊ ಈಗ ಐ ಪ್ಲಸ್ ಆರ್ ಪ್ಲಸ್ 90 ಇಸ್ ಈಕ್ವಲ್ಸ್ ಟು 180 degrees ಅಂದರೆ ನಾನು ಮಾಡ್ತೀನಿ ಆ್ಯಂಗಲ್ ಆಫ್ ರಿಫ್ರಾಕ್ಷನ್ನಿಗೆ ಇದನ್ನು ಸಬ್ಸ್ಟ್ಯೂಟ್ ಮಾಡಿಕೊಂಡು 90 ಮತ್ತು ಐ ಎರಡು ಆ ಕಡೆ ಕಳಿಸಿದ್ರೆ 180 - 90 ಆಗಿ 90 - I ಆಗ್ತದೆ. ನೆಕ್ಸ್ಟ್ ಯೂಸಿಂಗ್ ಸ್ನೆಲ್ಸ್ ಲಾ ರಿಫ್ರಾಕ್ಟಿವ್ ಇಂಡೆಕ್ಸ್ ಇಸ್ ಈಕ್ವಲ್ಸ್ ಟು ಸೈನ್ ಐ ಬೈ ಸೈನ್ ಆರ್. ಹೌದಾ? 90 - I ಬರ್ಕೊಂಬಿಡ್ತೀನಿ. ಸೊ ಸೈನ್ 90 - I ಈಸ್ ಕಾಸ್ ಐ, ಸೈನ್ ಐ ಬೈ ಕಾಸ್ ಐ ಈಸ್ ಡೆಫಿನೆಟ್ಲಿ ಟ್ಯಾನ್ ಐ. ಸೊ ಟ್ಯಾನ್ ಐ ಈಸ್ ಈಕ್ವಲ್ಸ್ ಟು ರಿಫ್ರಾಕ್ಟಿವ್ ಇಂಡೆಕ್ಸ್ ಅಥವಾ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಇಸ್ ಈಕ್ವಲ್ಸ್ ಟು ಟ್ಯಾನ್ ಇನ್ವರ್ಸ್ ಆಫ್ ಅಂತಂದರೆ ಡೆಫಿನೆಟ್ಲಿ, ಮತ್ತು ಟ್ಯಾನ್ ಇನ್ವರ್ಸ್ ಆಫ್ 1.62 ಆನ್ಸರ್ ಬರ್ತದೆ. ಓಕೆ, ಸೊ ಮೂವಿಂಗ್ ಆನ್ ಟು ದ ನೆಕ್ಸ್ಟ್ ಕ್ವಶನ್. ಕರ್ನಾಟಕ ಸಿ ಟಿ ಒಳಗೆ ಅಪೀರ್ ಆಯ್ತು ನೋಡ್ರಿ. ಇದು ಅ ರೇ ಆಫ್ ಲೈಟ್ ಟ್ರಾವೆಲಿಂಗ್ ಫ್ರಮ್ ಗ್ಲಾಸ್ ಟು ಏರ್ ಆಫ್ ರಿಫ್ರಾಕ್ಟಿವ್ ಇಂಡೆಕ್ಸ್ 1.5. ಇಫ್ ದಿ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಇಸ್ 50 degrees, ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಕೊಟ್ಟಾರ 50 degrees, ಡಿವಿಯೇಷನ್ ಕೇಳಾರ. ಓಕೆ, ಸೊ ಪ್ರೀವಿಯಸ್ ವೀಡಿಯೋದೊಳಗೆ ನಾವು ಒಂದು ಡಿವಿಯೇಷನಿಗೆ ಸಂಬಂಧಪಟ್ಟಂಗೆ ಒಂದು ನ್ಯೂಮರಿಕಲ್ ಸಾಲ್ವ್ ಮಾಡಿದ್ವಿ. ಬಟ್ ದ್ಯಾಟ್ ಡಿವಿಯೇಷನ್ ವಾಸ್ ದ ಡಿವಿಯೇಷನ್ ಆಫ್ ಲೈಟ್ ರೇ ಇನ್ ಕೇಸ್ ಆಫ್ ರಿಫ್ಲೆಕ್ಷನ್ ಆಫ್ ಲೈಟ್, ದೆನ್ ದ ಆ್ಯಂಗಲ್ ಆಫ್ ಡಿವಿಯೇಷನ್ ವಿಲ್ ಬಿ 180 - 2I. ಬಟ್ ವೆನ್ ಇಟ್ ಕಮ್ಸ್ ಟು ರಿಫ್ರಾಕ್ಷನ್, ರಿಫ್ರಾಕ್ಷನಿಗೆ ನಾವು ಬಂದಾಗ ಆ್ಯಂಗಲ್ ಆಫ್ ಡಿವಿಯೇಷನ್ ಈಸ್ ಐದರ್ I - R ಆರ್ ಆ್ಯಂಗಲ್ ಆಫ್ ಡಿವಿಯೇಷನ್ ಈಸ್ R - I, ಡಿಪೆಂಡಿಂಗ್ ಆನ್ ವೆದರ್ ದ ಲೈಟ್ ರೇ ಈಸ್ ಟ್ರಾವೆಲಿಂಗ್ ಫ್ರಮ್ ರೇರರ್ ಮೀಡಿಯಮ್ ಟು ಡೆನ್ಸರ್ ಮೀಡಿಯಮ್ ಆರ್ ಡೆನ್ಸರ್ ಮೀಡಿಯಮ್ ಟು ರೇರರ್ ಮೀಡಿಯಮ್. ಸೊ ಇನ್ ದಿಸ್ ಕೇಸ್ ಚೆಕ್ ಮಾಡೋಣ ಎಲ್ಲಿಂದ ಎಲ್ಲೇ ಟ್ರಾವೆಲ್ ಮಾಡ್ತೈತೆ ಅಂತ ಹೇಳ್ತಾರೆ ಅವರು. ಅರೇ ಆಫ್ ಲೈಟ್ ಈಸ್ ಟ್ರಾವೆಲಿಂಗ್ ಫ್ರಮ್ ಗ್ಲಾಸ್ ಟು ಏರ್ ಅಂದರೆ ಇಟ್ ಈಸ್ ಟ್ರಾವೆಲಿಂಗ್ ಫ್ರಮ್ ಡೆನ್ಸರ್ ಟು ರೇರರ್ ಮೀಡಿಯಮ್. ಸೊ ವೆನ್ ಅ ಲೈಟ್ ರೇ ಟ್ರಾವೆಲ್ಸ್ ಫ್ರಮ್ ಡೆನ್ಸರ್ ಟು ರೇರರ್ ಮೀಡಿಯಮ್ ಡೆಫಿನೆಟ್ಲಿ ಇಟ್ಸ್ ಆ್ಯಂಗಲ್ ಆಫ್ ರಿಫ್ರಾಕ್ಷನ್ ವಿಲ್ ಬಿ ಗ್ರೇಟರ್ ದ್ಯಾನ್ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಆ್ಯಸ್ ದ ಲೈಟ್ ರೇ ಬೆಂಡ್ಸ್ ಅವೇ ಫ್ರಮ್ ದಿ ನಾರ್ಮಲ್. ಸೊ ಡೆಫಿನೆಟ್ಲಿ ಆ್ಯಂಗಲ್ ಆಫ್ ಡಿವಿಯೇಷನ್ ವಿಲ್ ಬಿ ಈಕ್ವಲ್ ಟು ಆ್ಯಂಗಲ್ ಆಫ್ ರಿಫ್ರಾಕ್ಷನ್ ಮೈನಸ್ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್. ಸೊ ಈಗ ಡೆಫಿನೆಟ್ಲಿ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಅಂತೂ ಎಷ್ಟೈತೆ ಹೇಳ್ರಿ ಈಗಲೇ 50 degrees ಐತಿ. ಸೊ ದೆನ್ ಆ್ಯಂಗಲ್ ಆಫ್ ರಿಫ್ರಾಕ್ಷನ್ ಎಷ್ಟಾಗ್ತೈತಿ? ಈಗ ಅದು ಗ್ಲಾಸ್ನಿಂದ ಏರಿಗೆ ಹೊಂಟೈತಲ್ಲ, ದ ಲೈಟ್ ರೇ ವಿಲ್ ಬೆಂಡ್ ಅವೇ ಫ್ರಮ್ ದ ನಾರ್ಮಲ್, ದಟ್ಸ್ ವೈ ಆ್ಯಂಗಲ್ ಆಫ್ ರಿಫ್ರಾಕ್ಷನ್ ಈಸ್ ಬಿಗರ್. ಸೊ ಈಗ ಆ್ಯಂಗಲ್ ಆಫ್ ರಿಫ್ರಾಕ್ಷನ್ ನಾವು ಹೆಂಗೆ ಕ್ಯಾಲ್ಕ್ ಮಾಡ್ಕೋಬೋದು ಅಂದರೆ, ಒಂದು ಸೆಕೆಂಡ್ ನೋಡ್ರಿ, ಇಲ್ಲಿ ಸೈಡಿಗೆ ಈ ಕಡೆ ನಾನು ಇದನ್ನ ಹಚ್ತೀನಿ ಸ್ನೆಲ್ಸ್ ಲಾ. ಸೊ ಎನ್ ಇಸ್ ಈಕ್ವಲ್ಸ್ ಟು ಸೈನ್ ಐ ಬೈ ಸೈನ್ ಆರ್ ಪ್ರಕಾರ ನಾನು ಹೆಂಗೆ ಬರಿಬೋದು ಅಂದರೆ, ಒಂದು ಸೆಕೆಂಡ್ ನೋಡ್ರಿ, ಇಲ್ಲೇ ಅದನ್ನು ನಾವು ಸೈನ್ ಆರಿಗೆ ಸಬ್ಸ್ಟ್ಯೂಟ್ ಮಾಡ್ಕೊಂಡ್ರೆ, ಸೈನ್ ಆರಿಗೆ ಸಬ್ಸ್ಟ್ಯೂಟ್ ಮಾಡ್ಕೊಂಡು ಮತ್ತು ಆರಿಗೆ ಸಬ್ಸ್ಟ್ಯೂಟ್ ಮಾಡ್ಕೊಂಡ್ರೆ ಆರ್ ಇಸ್ ಈಕ್ವಲ್ಸ್ ಟು ಸೈನ್ ಇನ್ವರ್ಸ್ ಆಫ್ ಅಂತ ಬರ್ತೈತಿ. ಸೈನ್ ಇನ್ವರ್ಸ್ ಆಫ್ ಸೈನ್ ಐ ಡಿವೈಡೆಡ್ ಬೈ
ಈ ಕಡೆ ಇದ್ದದ್ದು ರಿಫ್ರಾಕ್ಟಿವ್ ಇಂಡೆಕ್ಸ್, ಇಲ್ಲಿ ಎನ್ ಅಂತ ಇರ್ತದಲ್ಲ ಅದನ್ನ ಈ ಕಡೆ ತೊಗೊಂಬಂದಿರ್ತೀವಿ ನಾವು. ಸೊ ರಿಫ್ರಾಕ್ಟಿವ್ ಇಂಡೆಕ್ಸ್ ಎನ್ ಇಲ್ಲಿ ಬರ್ತದೆ. ಸೊ ದಟ್ ಮೀನ್ಸ್ ಆ್ಯಂಗಲ್ ಆಫ್ ರಿಫ್ರಾಕ್ಷನ್ ಇಲ್ಲಿ ನಾವು ಬರಿಬೋದು ಸೈನ್ ಇನ್ವರ್ಸ್ ಆಫ್ ಸೈನ್ ಐ, ಇಲ್ಲಿ ಎಷ್ಟಿರ್ತದೆ ಸೈನ್ ಐ 50 ಡಿಗ್ರಿ, ಡಿವೈಡೆಡ್ ಬೈ ರಿಫ್ರಾಕ್ಟಿವ್ ಇಂಡೆಕ್ಸ್ ಇಸ್ 1.5. ಸೊ ಆ್ಯಂಗಲ್ ಆಫ್ ಡಿವಿಯೇಷನ್ ಅವ್ರು ಇಲ್ಲೇ ನಮಗೆ ಆರನ್ನ ಕ್ಯಾಲ್ಕುಲೇಟ್ ಮಾಡಿ ಆಮೇಲೆ ಮೈನಸ್ ಐ ಮಾಡಿ ಕೊಡಿ ಅಂತ ಹೇಳಿಲ್ಲ. ನಾವು ಆಪ್ಷನ್ಸ್ ಒಂದು ಕಡೆ ಒಂದು ಸರ್ತಿ ನೋಡ್ಬೇಕಾಗ್ತದೆ. ಸೊ ಆಪ್ಷನ್ಸ್ ಈ ಟೈಪ್ ಅದಾವೆ, ಏನೋ ಸೈನ್ ಇನ್ವರ್ಸ್ ಆಫ್ ಹಿಂಗೆಲ್ಲ ಕೊಟ್ಟಾರೆ. ಸೊ ಆ ಬೇಸಿಸ್ ಮೇಲೆ ನಾವು ವಿಚಾರ ಮಾಡಿ ಸಾಲ್ವ್ ಮಾಡಬೇಕಾಗ್ತದೆ. ಸೊ ಡೆಫಿನೆಟ್ಲಿ ಫಾರ್ ದಿಸ್ ಕ್ವಶನ್ ಆನ್ಸರ್ ಈಸ್ ಆಪ್ಷನ್ ಡಿ, ಸೈನ್ ಇನ್ವರ್ಸ್ ಆಫ್ ಸೈನ್ 50 ಡಿವೈಡ್ ಬೈ 1.5 ಮೈನಸ್ 50 ಡಿಗ್ರಿ. ಓಕೆ, ನೆಕ್ಸ್ಟ್ ಕ್ವಶನ್. ಓಕೆ, ಸಿಂಪಲ್ ಐತಿ, ಟ್ರೈ ಮಾಡಿರಿ. ಇದನ್ನು ಫ್ರೀಕ್ವೆನ್ಸಿ ಆಫ್ ಲೈಟ್ ಕೊಟ್ಟಾರೆ. ದ ಫ್ರೀಕ್ವೆನ್ಸಿ ಆಫ್ ಅ ಲೈಟ್ ವೇವ್ ಇನ್ ಅ ಮಟೀರಿಯಲ್ ಈಸ್ ಅಂಥೇಳಿ ವೇವ್ ಲೆಂತ್ ಕೊಟ್ಟಾರೆ. ಆ್ಯಂಡ್ ದೇ ಆರ್ ಆಸ್ಕಿಂಗ್ ಯು ಟು ಕ್ಯಾಲ್ಕುಲೇಟ್ ರಿಫ್ರಾಕ್ಟಿವ್ ಇಂಡೆಕ್ಸ್ ಆಫ್ ದ್ಯಾಟ್ ಮಟೀರಿಯಲ್. ಅಂದರೆ ಒಂದು ಮಟೀರಿಯಲ್ ಐತಿ, ವೆನ್ ಲೈಟ್ ರೇ ಎಂಟರ್ಸ್ ದ್ಯಾಟ್ ಮಟೀರಿಯಲ್ ವಾಟ್ ವಿಲ್ ಬಿ ಇಟ್ಸ್ ಫ್ರೀಕ್ವೆನ್ಸಿ ಆ್ಯಂಡ್ ವಾಟ್ ವಿಲ್ ಬಿ ದ ವೇವ್ ಲೆಂತ್ ಆಫ್ ದ ಲೈಟ್ ಇನ್ ದ್ಯಾಟ್ ಮಟೀರಿಯಲ್ ಅಂತ ಕೊಟ್ಟಾರೆ. ದೇ ವಾಂಟ್ ಯು ಟು ಕ್ಯಾಲ್ಕುಲೇಟ್ ದ ರಿಫ್ರಾಕ್ಟಿವ್ ಇಂಡೆಕ್ಸ್ ಆಫ್ ದಿಸ್ ಮಟೀರಿಯಲ್. ಈಸಿ ಐತಿ, ಟ್ರೈ ಮಾಡ್ಬೋದು, ಸ್ವಲ್ಪ ವಿಚಾರ ಮಾಡಿದರೆ ಸಾಲ್ವ್ ಮಾಡ್ಬೋದು ಇದನ್ನು. ಓಕೆ, ಸೊ ಇದಕ್ಕೆ ಆನ್ಸರ್ ಆಪ್ಷನ್ ಸಿ 3 ಬರ್ಬೇಕು. ಹೆಂಗಂದ್ರೆ ಕ್ವೈಟ್ ಸಿಂಪಲ್ ಐತಿ. ರಿಫ್ರಾಕ್ಟಿವ್ ಇಂಡೆಕ್ಸ್ ಈಸ್ ಈಕ್ವಲ್ಸ್ ಟು ಸ್ಪೀಡ್ ಆಫ್ ಲೈಟ್ ವಿಚ್ ಇಸ್ 3×10⁸ ಡಿವೈಡೆಡ್ ಬೈ ವೆಲಾಸಿಟಿ ಆಫ್ ಲೈಟ್ ಇನ್ ದ್ಯಾಟ್ ಮೀಡಿಯಮ್. ಆ್ಯಂಡ್ ವಿ ಹ್ಯಾವ್ ಅ ಫಾರ್ಮುಲಾ ಫಾರ್ ವೆಲಾಸಿಟಿ ಆಫ್ ಲೈಟ್ ವಿಚ್ ಈಸ್ ಫ್ರೀಕ್ವೆನ್ಸಿ ಇನ್ ಟು ವೇವ್ ಲೆಂತ್. ಸೊ ಇದ್ರ ವ್ಯಾಲ್ಯೂಸ್ ನಾವಿಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ಬೇಕಷ್ಟೆ. ಸೊ ಫ್ರೀಕ್ವೆನ್ಸಿ ಅವ್ರು ಕೊಟ್ಟಾರೆ 2×10⁴ ಇಂಟು 5×10⁻¹ ಅದು 5000 ಆ್ಯನ್ಸ್ಟ್ರಾಮ್ ಕೊಟ್ಟಾರಲ್ಲ ಅದನ್ನು ಹಿಂಗೆ ಮೀಟರ್ನೊಳಗೆ ಕನ್ವರ್ಟ್ ಮಾಡಿದಾಗ ಇದು ಬರ್ತೈತಿ. ಸೊ ಇದನ್ನು ನಾವು ಕೆಳಗೆ 2 5 10 ಮಾಡಿಕೊಂಡು ಅದನ್ನು 3/3 ಮಾಡಿಕೊಂಡು ಇವನ್ನಿಷ್ಟು ವಿಚಾರ ಮಾಡಿಕೊಂಡ್ರೆ ಆನ್ಸರ್ ಆ್ಯಕ್ಚುಲಿ 3 ಅಂತ ಬರ್ತೈತಿ. ಓಕೆ, ಕ್ವೈಟ್ ಸಿಂಪಲ್ ಕ್ವಶನ್, ಬಟ್ ಇವಿಷ್ಟು ಅಪಿಯರ್ಡ್ ಕ್ವಶನ್ ಅದಾವೆ. ನೆಕ್ಸ್ಟ್, ದ ಟ್ವಿಂಕ್ಲಿಂಗ್ ಎಫೆಕ್ಟ್ ಆಫ್ ಸ್ಟಾರ್ ಲೈಟ್ ಈಸ್ ಡ್ಯೂ ಟು. ಸೊ ಫಸ್ಟ್ ಆಫ್ ಆಲ್ ನಾವು ಥಿಯರಿ ಕ್ಲಾಸ್ನ ಡಿಸ್ಕಸ್ ಮಾಡಿದ್ವಿ. ಇನ್ ಫ್ಯಾಕ್ಟ್ ಸ್ಟಾರ್ಸ್ ಡು ನಾಟ್ ಟ್ವಿಂಕಲ್, ಇಟ್ ಅಪಿಯರ್ಸ್ ಟು ಟ್ವಿಂಕಲ್. ಈಗ ಸ್ಕೂಲ್ನೊಳಗೆ ಹೇಳ್ತಾರಲ್ರಿ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಅಂತೇಳಿ, ಅದು ಆ್ಯಕ್ಚುಲಿ ರಾಂಗ್ ಪೋಯಮ್. ಅದು ಟ್ವಿಂಕಲ್ ಆಗಂಗಿಲ್ಲ, ನಮ್ಗೆ ಹಂಗೆ ಅನಿಸುತ್ತೆ. ಸೊ ದ್ಯಾಟ್ ಟ್ವಿಂಕ್ಲಿಂಗ್ ಆಫ್ ಸ್ಟಾರ್ ಈಸ್ ಡ್ಯೂ ಟು ಅಂತ ಕೇಳಾಕತ್ತಾರ ಅವ್ರು ಇದ್ರಾಗ. ಜಸ್ಟ್ ಎ ಮಿನಿಟ್. ಹಾಂ, ಇಸ್ ಇಟ್ ಡ್ಯೂ ಟು ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಆರ್ ಇಸ್ ಇಟ್ ಡ್ಯೂ ಟು ದ ಹೈ ಡೆನ್ಸ್ ಮ್ಯಾಟರ್ ವಿಚ್ ಇಸ್ ಪ್ರೆಸೆಂಟ್ ಇನ್ ದ ಸ್ಟಾರ್? ಇಸ್ ಇಟ್ ಡ್ಯೂ ಟು ಕಾನ್ಸ್ಟೆಂಟ್ ಬರ್ನಿಂಗ್ ಆಫ್ ದ ಹೈಡ್ರೋಜನ್ ಇನ್ ದ ಸ್ಟಾರ್? ಆರ್ ಇಸ್ ಇಟ್ ಡ್ಯೂ ಟು ದ ಫ್ಲಕ್ಚುವೇಟಿಂಗ್ ಅಪರೆಂಟ್ ಪೊಸಿಷನ್ ಆಫ್ ದ ಸ್ಟಾರ್ ಬೀಯಿಂಗ್ ಸ್ಲೈಟ್ಲಿ ಡಿಫ್ರೆಂಟ್ ಫ್ರಮ್ ದ ಆ್ಯಕ್ಚುವಲ್ ಪೊಸಿಷನ್ ಆಫ್ ದ ಸ್ಟಾರ್? ಅದು ಆ್ಯಕ್ಚುಲಿ ರಿಪೀಟ್ ಆಗಿದ್ದಲ್ಲಿ. ಸೊ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದ್ರೆ ಟಿಕ್ ಮಾಡ್ಬೋದು, ಇಲ್ಲ ಏನು ಮಾಡೋಕ್ಕೆ ಬರೋಂಗಿಲ್ಲ. ಸೊ ಆನ್ಸರ್ ಇದಕ್ಕೆ ಆ್ಯಕ್ಚುಲಿ ಆಪ್ಷನ್ ಡಿ ಬರ್ತೈತಿ. ಯಾಕೆ ಹಿಂಗಾಗ್ತೈತಿ ಅಂದರೆ, ಒಂದು ಕ್ವಿಕ್ಕಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ಅರ್ತ್. ಸೊ ಅರ್ತ್ ಮೇಲೆ ನಾವು ಇಲ್ಲಿ ನಿಂತು ಒಂದು ಸ್ಟಾರ್ ನೋಡಾಕತ್ತೀವಿ ಅಂತ ಅಂದ್ಕೊಡಿ. ಸೊ ಇಲ್ಲಿಂದ ಸ್ಟಾರ್ ಐತಿ. ಸೊ ಆ ಸ್ಟಾರದ್ದು ಲೈಟ್ ರೇಸ್ ಅರ್ತ್ ಕಡೆ ಬರಬೇಕಾದ್ರೆ ದೇ ವಿಲ್ ಹ್ಯಾವ್ ಟು ಪಾಸ್ ಥ್ರೂ ಡಿಫರೆಂಟ್ ಲೇಯರ್ಸ್ ಆಫ್ ಅರ್ತ್ಸ್ ಅಟ್ಮಾಸ್ಫಿಯರ್. ಆಸ್ ದ ಲೈಟ್ ರೇ ಎಂಟರ್ಸ್ ದ ಅರ್ತ್ಸ್ ಅಟ್ಮಾಸ್ಫಿಯರ್ ಇಟ್ ವಿಲ್ ಬೆಂಡ್ ಸಮಟೈಮ್ಸ್ ಅವೇ ಫ್ರಮ್ ದಿ ನಾರ್ಮಲ್ ಟುವರ್ಡ್ಸ್ ದಿ ನಾರ್ಮಲ್ ಡಿಪೆಂಡಿಂಗ್ ಆನ್ ವೆದರ್ ಇಟ್ ಈಸ್ ಟ್ರಾವೆಲಿಂಗ್ ಫ್ರಮ್ ರೇರ್ ಟು ಡೆನ್ಸರ್ ಆರ್ ಡೆನ್ಸರ್ ಟು ರೇರರ್ ಅದರ ತಕ್ಕಂಗೆ. ಬಿಕಾಸ್ ಡೆನ್ಸಿಟಿ ಆಫ್ ದಿ ಡಿಫರೆಂಟ್ ಲೇಯರ್ಸ್ ಆಫ್ ಅರ್ತ್ಸ್ ಅಟ್ಮಾಸ್ಫಿಯರ್ ಕೀಪ್ಸ್ ಚೇಂಜಿಂಗ್. ಸೊ ಬಿಕಾಸ್ ಆಫ್ ದ್ಯಾಟ್ ಫಾರ್ ಹ್ಯೂಮನ್ ಐ ದ ಸ್ಟಾರ್ಸ್ ಪೊಸಿಷನ್ ಅಪಿಯರ್ಸ್ ಟು ಡಿಫರ್ ಕಂಟಿನ್ಯೂಸ್ಲಿ. ಒಮ್ಮೆ ಇಲ್ಲಿದ್ದಂಗೆ ಒಮ್ಮೆ ಇಲ್ಲಿದ್ದಂಗೆ ಆ ಲೈಟ್ ರೇ ಹೆಂಗೆ ಬೆಂಡ್ ಹಾಕ್ಕೊಂಡು ಬರ್ತಾವಲ್ಲ ಆ ರೀತಿ ಹಿಂಗೆ ಸ್ಟ್ರೇಟ್ ಟ್ರಾವರ್ಸ್ ಏನು ರಿಟ್ರೇಸ್ ಮಾಡಿಬಿಡ್ತೈತಿ ನಮ್ಮ ಐ. ಸೊ ನಮಗೆ ಒಮ್ಮೆ ಸ್ಟಾರ್ ಇಲ್ಲೇ ಒಮ್ಮೆ ಇಲ್ಲೇ ಒಮ್ಮೆ ಇಲ್ಲೇ ಒಮ್ಮೆ ಇಲ್ಲೇ, ಸೊ ಅದರದ್ದು ಅಪರೆಂಟ್ ಪೊಸಿಷನ್ ಕೀಪ್ಸ್ ಚೇಂಜಿಂಗ್. ದ್ಯಾಟ್ ಪ್ರೊಡ್ಯೂಸಸ್ ಸಮ್ ಕೈಂಡ್ ಆಫ್ ಅ ಅಪರೆಂಟ್ ಟ್ವಿಂಕ್ಲಿಂಗ್ ಏನ್ರಿ ಎಫೆಕ್ಟ್ ಪ್ರೊಡ್ಯೂಸ್ ಮಾಡ್ತೈತೆ ಅದು. ಸೊ ಆನ್ಸರ್ ಆಪ್ಷನ್ ಡಿ ಅದಕ್ಕೆ. ನೆಕ್ಸ್ಟ್, ಟು ಅ ಫಿಶ್ ಅಂಡರ್ ವಾಟರ್ ವೀವಿಂಗ್ ಆಪ್ಲಿಕಲಿ, ಅ ಫಿಶರ್ ಮ್ಯಾನ್ ಸ್ಟ್ಯಾಂಡಿಂಗ್ ಆನ್ ದ ಬ್ಯಾಂಕ್ ಆಫ್ ಅ ಲೇಕ್ ದ ಮ್ಯಾನ್ ಲುಕ್ಸ್. ಈಗ ಆ್ಯಕ್ಚುಲಿ ಇದು ಕನ್ಸೆಪ್ಟ್ ಅಪರ್ ಆ್ಯಂಡ್ ಡೆಪ್ತ್ ರಿಯಲ್ ಡೆಪ್ತಿಗೆ ಸಂಬಂಧಪಟ್ಟಂಥ ಒಂದು ಕನ್ಸೆಪ್ಟ್ ಇದು.
ಇದ್ರ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡ್ರಿ ಫಸ್ಟಿಗೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಬೀಕರ್ ಕನ್ಸಿಡರ್ ಮಾಡಿರಿ, ಇದ್ರೊಳಗೆ ನಾವಿಲ್ಲೊಂದು ಕಾಯಿನ್ ಹಾಕಿವಿ. ಸೊ ಅಕಸ್ಮಾತ್ ನಾವು ಇಲ್ಲೇ ಮ್ಯಾಲಿನಿಂದ ಓಕೆ, ಇದು ಒಂದು ಹ್ಯೂಮನ್ ಐ ಡ್ರಾ ಮಾಡೋಕ್ಕೆ ಹೋದಿನ, ಜನರಲಿ ಬೆಟರ್ ಡ್ರಾ ಮಾಡಿರ್ತೀನಿ. ಸೊ ಇದೊಂದು ಪೆನ್ ತೊಗೊಂಡು ಬರೋಕ್ತೀನಿ ಆ್ಯಕ್ಚುಲಿ ಒಂದು ಸ್ಕ್ರೀನ್ ಮೇಲೆ. ಇದು ಕೆಪಾಸಿಟಿವ್ ಸ್ಟೈಲಸ್ ಪೆನ್, ಸೊ ಕಂಫರ್ಟಬಲ್ ಆಗೋದು, ಇಟ್ಸ್ ಓಕೆ. ಸೊ ಇದು ಕಾಯಿನ್ ನಾವು ಆ್ಯಕ್ಚುಲಿ ಇಟ್ಸ್ ಅಟ್ ದಿ ಬಾಟಮ್ ಓಕೆ. ಸೊ ಈಗದ ಇದರ ಅಪರೆಂಟ್ ಪೊಸಿಷನ್ ನಮಗೆ ಇಲ್ಲ ಅನ್ಸುತ್ತೆ ಮ್ಯಾಲೆ ಸಮ್ವೇರ್ ಕಸ್ಟಮರ್. ಸೊ ದಿಸ್ ಈಸ್ ಆ್ಯಕ್ಚುಲಿ ಕಾಲ್ಡ್ ಆಸ್ ಅಪರೆಂಟ್ ಡೆಪ್ತ್. ಸೊ ವೇರ್ ಆಸ್ ದಿಸ್ ಈಸ್ ರಿಯಲ್ ಡೆಪ್ತ್. ಸೊ ದಿಸ್ ಈಸ್ ಬಿಕಾಸ್ ಆಫ್ ರಿಫ್ರಾಕ್ಷನ್, ಆರ್ ವಿ ಕ್ಯಾನ್ ಆಲ್ಸೋ ಕಾಲ್ ಇಟ್ ಆಸ್ ನಾರ್ಮಲ್ ಶಿಫ್ಟ್. ಇದು ಯಾವಾಗಂದ್ರೆ ಹಿಯರ್ ಇಫ್ ಯು ಕ್ಯಾನ್ ಫೋಕಸ್ ಅಬ್ಸರ್ವರ್ ಹಿಯರ್ ಇನ್ ದಿಸ್ ಡಯಾಗ್ರಾಮ್, ಅಬ್ಸರ್ವರ್ ದಟ್ ಈಸ್ ದ ಹ್ಯೂಮನ್ ಬೀಯಿಂಗ್ ಈಸ್ ಇನ್ ರೇರರ್ ಮೀಡಿಯಮ್, ಫೇರ್ ಆಸ್ ದ ಆಬ್ಜೆಕ್ಟ್ ವಿಚ್ ಈಸ್ ಬೀಯಿಂಗ್ ವ್ಯೂವ್ಡ್ ದಟ್ ಇಸ್ ದ ಕಾಯಿನ್, ಕಾಯಿನ್ ಈಸ್ ಇನ್ ಡೆನ್ಸರ್ ಮೀಡಿಯಮ್. ಸೊ ಪ್ಲೀಸ್ ಲುಕ್ ಕೇರ್ಫುಲಿ. ಇನ್ ದಿಸ್ ಕೇಸ್ ವೆನ್ ದಿ ಅಬ್ಸರ್ವರ್ ಈಸ್ ಇನ್ ರೇರರ್ ಮೀಡಿಯಮ್ ಆ್ಯಂಡ್ ದ ಕಾಯಿನ್ ಈಸ್ ಇನ್ ಡೆನ್ಸರ್ ಮೀಡಿಯಮ್, ಅಪರೆಂಟ್ ಡೆಪ್ತ್ ವಿಲ್ ಬಿ ಲೆಸ್ ದ್ಯಾನ್ ರಿಯಲ್ ಡೆಪ್ತ್. ಫಾರ್ ಎಕ್ಸಾಂಪಲ್ ಮೇ ಬಿ ಹಿಯರ್ ದ ರಿಯಲ್ ಡೆಪ್ತ್ ಮೈಟ್ ಬಿ, ಫಾರ್ ಎಕ್ಸಾಂಪಲ್ ಇಫ್ ಇಟ್ ಈಸ್ 20 cm, ಅಪರೆಂಟ್ ಡೆಪ್ತ್ ಮೇ ಬಿ ಸಮ್ವೇರ್ ಅರೌಂಡ್ 10 cm. ಲೈಕ್ ಫಾರ್ ಎಕ್ಸಾಂಪಲ್ ದಟ್ ಮೀನ್ಸ್ ಅಪರೆಂಟ್ ಡೆಪ್ತ್ ವಿಲ್ ಬಿ ಲೆಸ್ ದ್ಯಾನ್ ರಿಯಲ್ ಡೆಪ್ತ್. ಬಟ್ ಇನ್ ದಿಸ್ ಕ್ವಶನ್ ದೆರ್ ಈಸ್ ಅ ಜಸ್ಟ್ ಮನೆ ಅ ಫಿಶ್ ಹೂ ಈಸ್ ಲುಕಿಂಗ್ ಆ್ಯಟ್ ಅ ಫಿಶರ್ ಮ್ಯಾನ್ ಹೂ ಈಸ್ ಸ್ಟ್ಯಾಂಡಿಂಗ್ ಆನ್ ದ ಬ್ಯಾಂಕ್ ಆಫ್ ಅ ಲೇಕ್. ಸೊ ಇದು ಲೇಕ್ದ ಟಾಪ್ ಸರ್ಫೇಸ್. ಸೊ ಇಲ್ಲಿ ಫಿಶ್ ಐತೆ, ಫಿಶ್ ಡ್ರಾ ಮಾಡ್ಕೊಂಡು ಕೊಡೋಕೆ ಹೋಗಿಲ್ಲ ಈಗ. ಸೊ ಫಿಶರ್ ಮ್ಯಾನ್ ಹೊರಗದಾನ. ಸೊ ಹಿಂಗಿದ್ದಾಗ ಸಮ್ವೇರ್ ಹೀ ಸ್ಟ್ಯಾಂಡಿಂಗ್ ಹಿಯರ್ ಓಕೆ. ಸೊ ಇಲ್ಲಿ ನಿಂತಾಗ ಈಗ ಅಬ್ಸರ್ವರ್ ಯಾವುದು, ಅಬ್ಸರ್ವರ್ ಯಾರು ಅಥವಾ ಯಾವುದು ಆ್ಯಂಡ್ ಆಬ್ಜೆಕ್ಟ್ ಯಾವುದು ಅಂತ ನೋಡೋಣ. ಫಸ್ಟ್ ಆಫ್ ಆಲ್ ಫಿಶರ್ ಮ್ಯಾನ್ ಡೆಫಿನೆಟ್ಲಿ ಏರ್ನೊಳಗಿರ್ತಾನೆ, ದಟ್ ಮೀನ್ಸ್ ಫಿಶರ್ ಮ್ಯಾನ್ ಈಸ್ ಇನ್ ರಿಯರ್ ಮೀಡಿಯಮ್. ಸೊ ಆ್ಯಕ್ಚುಲಿ ಇನ್ ದಿಸ್ ಕ್ವಶನ್ ಫಿಶ್ ಈಸ್ ದ ಅಬ್ಸರ್ವರ್. ಇನ್ ಅವರ್ ಪ್ರೀವಿಯಸ್ ಎಕ್ಸಾಂಪಲ್ ಆಬ್ಜೆಕ್ಟ್ ವಾಸ್ ಇನ್ ಡೆನ್ಸರ್ ಮೀಡಿಯಮ್, ಹಿಯರ್ ಆಬ್ಜೆಕ್ಟ್ ಈಸ್ ಫಿಶರ್ ಮ್ಯಾನ್. ಸೊ ಆಬ್ಜೆಕ್ಟ್ ಈಸ್ ಫಿಶರ್ ಮ್ಯಾನ್ ಹೂ ಈಸ್ ಇನ್ ರಿಯರ್ ಮೀಡಿಯಮ್ ಆ್ಯಂಡ್ ಫಿಶ್, ಸಾರಿ, ಆಬ್ಜೆಕ್ಟ್ ಈಸ್ ಫಿಶರ್ ಮ್ಯಾನ್ ಹೂ ಈಸ್ ಇನ್ ರಿಯರ್ ಮೀಡಿಯಮ್, ಅಬ್ಸರ್ವರ್ ಈಸ್ ಫಿಶ್ ವಿಚ್ ಈಸ್ ಇನ್ ಡೆನ್ಸರ್ ಮೀಡಿಯಮ್. ಸೊ ಇನ್ ದ ಪ್ರೀವಿಯಸ್ ಕ್ವಶನ್ ಅಬ್ಸರ್ವರ್ ವಾಸ್ ಇನ್ ರಿಯರ್ ಮೀಡಿಯಮ್, ಆಬ್ಜೆಕ್ಟ್ ವಾಸ್ ಇನ್ ಡೆನ್ಸರ್ ಮೀಡಿಯಮ್. ಸೊ ಇನ್ ದಿಸ್ ಕೇಸ್ ವಾಟ್ ಆ್ಯಕ್ಚುಲಿ ಹ್ಯಾಪನ್ಸ್ ಈಸ್ ಹಿಯರ್ ಅಪರೆಂಟ್ ಡೆಪ್ತ್ ವಿಲ್ ಬಿ ಗ್ರೇಟರ್ ದ್ಯಾನ್ ರಿಯಲ್ ಡೆಪ್ತ್. ಅಂದ್ರೆ ಇವ ಆ್ಯಕ್ಚುಲಿ ಎಷ್ಟು ಟಾಲ್ ಇರ್ತಾನಲ್ಲ ಅದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಅನಿಸಿರ್ತಾನೆ ರೀ, ಇದಕ್ಕೆ ಫಿಶ್ಗೆ ಸ್ವಲ್ಪ ಹೆಚ್ಚಿಗೆ ಟಾಲ್ ಅನಿಸಿರ್ತಾನೆ. ಇಲ್ಲಿರ್ತದೆ ಒಂದು ಮಾರಿ ಸಮ್ವೇರ್ ಓವರ್ಲ್ಯಾಪ್ ಆಗ್ತೈತೆ, ಈಗ ಅದು ಡ್ರಾ ಮಾಡೋಕ್ಕೆ ಹೋದರೆ ಸ್ವಲ್ಪ ಅವನದು ಹೈಟ್ ಇಷ್ಟಿತ್ತಂದರೆ ಸ್ವಲ್ಪ ಎಕ್ಸ್ಟ್ರಾ ಅನಿಸುತ್ತೆ ಫಿಶ್ಗೆ. ಇದು ರಿವರ್ಸ್ ಎಫೆಕ್ಟ್ ಆಫ್ ದ ಪ್ರೀವಿಯಸ್ ಕೇಸ್. ಸೊ ಫಸ್ಟ್ ಕೇಸ್ನೊಳಗೆ ನಾ ಆಗಲೇ ಹೇಳಿದ್ನಲ್ಲ ಅದು ಬೀಕರ್ ಎಕ್ಸಾಂಪಲ್ ನೋಡೋದು, ಕಾಯಿನ್ ಇದ್ದು ನಾವು ಇಲ್ಲಿಂದ ನೋಡ್ತಿರ್ತೀವಲ್ಲ ಅವಾಗ ಅಲ್ಲೇ ರಿಫ್ರಾಕ್ಟಿವ್ ಇಂಡೆಕ್ಸಿಗೆ ಒಂದು ಫಾರ್ಮುಲಾ ಬರುತ್ತೆ, ಇದು ಮುಂದೆ ಯೂಸ್ ಆಗ್ತದೆ. ಅದಕ್ಕೆ ಹೇಳಾಗತ್ತೀನಿ ರಿಯಲ್ ಡೆಪ್ತ್ ಡಿವೈಡೆಡ್ ಬೈ ಅಪರೆಂಟ್ ಡೆಪ್ತ್. ಸೊ ದಿಸ್ ಈಸ್ ವೆನ್ ಆಬ್ಜೆಕ್ಟ್ ಈಸ್ ಇನ್ ಡೆನ್ಸರ್ ಮೀಡಿಯಮ್ ಆ್ಯಂಡ್ ಹಿಯರ್ ಅಪರೆಂಟ್ ಡೆಪ್ತ್ ಈಸ್ ಲೆಸ್ ದ್ಯಾನ್ ರಿಯಲ್ ಡೆಪ್ತ್. ದಿಸ್ ಈಸ್ ಫಸ್ಟ್ ಕೇಸ್ ವೆನ್ ದ ಆಬ್ಜೆಕ್ಟ್ ಈಸ್ ಇನ್ ಡೆನ್ಸರ್ ಮೀಡಿಯಮ್. ಆ್ಯಂಡ್ ವೆನ್ ಆಬ್ಜೆಕ್ಟ್ ಈಸ್ ಇನ್ ರೇರರ್ ಆ್ಯಂಡ್ ಬೀಯಿಂಗ್ ವೀವ್ಡ್ ಫ್ರಾಮ್ ಡೆನ್ಸರ್ ಮೀಡಿಯಮ್ ದೆನ್ ರಿಫ್ರಾಕ್ಟಿವ್ ಇಂಡೆಕ್ಸ್ ಫಾರ್ಮುಲಾ ಗೆಟ್ಸ್ ರಿವರ್ಸ್ಡ್ ದ ರೆಸಿಪ್ರೋಕಲ್ ಆಫ್ ದ ಪ್ರೀವಿಯಸ್ ಫಾರ್ಮುಲಾ ಅಪರೆಂಟ್ ಡೆಪ್ತ್ ಡಿವೈಡ್ ಬೈ ರಿಯಲ್ ಡೆಪ್ತ್. ಆ್ಯಂಡ್ ಇನ್ ದಿಸ್ ಕೇಸ್ ಅಪರೆಂಟ್ ಡೆಪ್ತ್ ವಿಲ್ ಬಿ ಗ್ರೇಟರ್ ದ್ಯಾನ್ ರಿಯಲ್ ಡೆಪ್ತ್ ಓಕೆ. ದಟ್ ಮೀನ್ಸ್ ಅಕಾರ್ಡಿಂಗ್ ಟು ಆಲ್ ದಿಸ್ ಡಿಸ್ಕಷನ್ ದಿ ಆನ್ಸರ್ ಈಸ್ ಫಾರ್ ದ ಫಿಶ್ ದ ಫಿಶರ್ ಮ್ಯಾನ್ ಲುಕ್ಸ್ ಟಾಲರ್ ದ್ಯಾನ್ ವಾಟ್ ಹೀ ಆ್ಯಕ್ಚುಲಿ ಈಸ್ ಓಕೆ. ನೆಕ್ಸ್ಟ್ ಇನ್ ಅ ಪಾಂಡ್ ಆಫ್ ವಾಟರ್ ಅ ಫ್ಲೇಮ್ ಈಸ್ ಹೆಲ್ಡ್ 2 meters ಅಬೌವ್ ದ ಸರ್ಫೇಸ್ ಆಫ್ ವಾಟರ್. ಫ್ಲೇಮ್ ಅಂದರೆ ಬೆಂಕಿ ಹಚ್ಚಾರ ಒಂದು ಪಾಂಡ್ ಆಫ್ ವಾಟರ್ ಬಾಜು. ಅ ಫಿಶ್ ವಿಚ್ ಈಸ್ ಅಟ್ ಡೆಪ್ತ್ ಆಫ್ 4 meters ಫ್ರಾಮ್ ವಾಟರ್ ಸರ್ಫೇಸ್.
Okay, then our water surface, other the refractive index 4 by 3. The apparent height of the flame from the eyes of the fish is. So just previous nano one topic no laga formula helindala refractive index is equals to real depth by apparent depth, that is when the object is in denser medium. So here flame is the object which is in air. That means object is in rarer medium. So that means illi now formula use madbekagutte, refractive index is equals to apparent depth divided by real depth. So idrinda nanu ಈಗ ನೋಡ್ರಿ ಅಥವಾ ಒಂದು ಸರ್ತಿ ಟ್ರೈ ಮಾಡಿರ್ತೀನಿ ಅಥವಾ ಡೈಗ್ರಾಮ್ ನಾನು ಬೇಕಾದ್ರೆ ಇಲ್ಲೇ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದು. ಏನಂದರೆ ಸೊ ಇಲ್ಲೇ ಫಿಶ್ ಐತಿಗ ಹಿಂಗೆ ಅನೇಬಾರ ಈ ಫಿಶ್ಗೆ ಇಟ್ ಈಸ್ ಲುಕಿಂಗ್ ಅಟ್ ಅ ಫ್ಲೇಮ್. ಓಕೆ, ಇಲ್ಲೇ ಫ್ಲೇಮ್ ಐತಿ. ಸೊ ಆ್ಯಕ್ಚುಲಿ ಫ್ಲೇಮ್ 2 meter ಹೈಟ್ ಐತಂತೆ. ಆ್ಯಕ್ಚುಲಿ ಇದು ಡೈಗ್ರಾಮ್ ಸರಿ ಆಗಲಿಲ್ಲ, ಬಿಕಾಸ್ ಯಾಕಂದ್ರೆ ಇದು 2 meter ಹೈಟ್ ಐತಿ, ಪ್ಲಸ್ ಇದು 4 meter ಐತಿ. ಈಗ ಫಿಶ್ ಈಸ್ 4 meter ಬಿಲೋ ದ ವಾಟರ್ ಸರ್ಫೇಸ್ ಆಫ್ ದ ಲೇಕ್. ಆ್ಯಕ್ಚುಲಿ ಈ ಡೈಗ್ರಾಮ್ ಹೆಂಗಾತಂದರೆ 2 meter ದೊಡ್ಡದು ಕಾಣಿಸಾಗತೈತಿ, ಇಟ್ಸ್ ಲುಕಿಂಗ್ ಬಿಗರ್, 4 meter ಸಣ್ಣ ಕಾಣಿಸಾಗತೈತಿ. ಸೊ ಆ್ಯಕ್ಚುಲಿ ಹೈಟ್ ಆಫ್ ದ ಫ್ಲೇಮ್ ಈ ಫಿಶಿಗೆ ಎಷ್ಟು ಅನಿಸ್ಬೇಕು, ಆ್ಯಕ್ಚುಲಿ ಎಷ್ಟು ಅನಿಸ್ಬೇಕು, 4 plus 2 ಆನ್ಸರ್ ಇಸ್ 6 ನಾಟ್ ಸೆಂಟಿಮೀಟರ್, 6 meter ಅನಿಸ್ಬೇಕು. ಬಟ್ ಇಟ್ಸ್ ನಾಟ್ ದ ಕೇಸ್, ಯಾಕಂದರೆ ಇದು 4 meter ಅಂತೂ ಇರ್ತೈತಿ, ಪ್ಲಸ್ ಅದಕ್ಕೆ ಇದರ ಹೈಟ್ 2 meter ಅನ್ಸಂಗಿಲ್ಲ, ಇಟ್ ವಿಲ್ ಬಿ ಸಮಥಿಂಗ್ ಎಲ್ಸ್. ಅಪರೆಂಟ್ ಹೈಟ್ ಆರ್ ಅಪರೆಂಟ್ ಡೆಪ್ತ್ ವಿಲ್ ಬಿ ಡಿಫರೆಂಟ್. ಸೊ ಯು ಟು ಕ್ಯಾಲ್ಕುಲೇಟ್ ದ್ಯಾಟ್ ಆ್ಯಂಡ್ ಆ್ಯಡ್ ವಿತ್ 4 meter. 4 meter ಅಂತೂ ಆ್ಯಕ್ಚುಯಲ್ ಡಿಸ್ಟೆನ್ಸ್ ಐತಿ ಅಪ್ ಟು ಟಾಪ್ ಸರ್ಫೇಸ್ ಆಫ್ ದ ಲೇಕ್, ಪ್ಲಸ್ ನೀವು ಇಲ್ಲಿ ಎಷ್ಟು ಆ್ಯಡ್ ಮಾಡ್ತೀರಿ ಅನ್ನೋದು ಮ್ಯಾಟರ್ ಆಗ್ತೈತಿ. ಓಕೆ, ಟ್ರೈ ದಿಸ್ ಒನ್. ಓಕೆ, ಸೊ ಹಿಯರ್ ಆನ್ಸರ್ ಈಸ್ ಆಪ್ಷನ್ ಡಿ, 20 divided by 3 meter. ಸೊ ಹೌ ದಿಸ್ ಹ್ಯಾಪನ್ಸ್ ಅಂತ ಅನ್ನೋದನ್ನು ನಾನು ಹೇಳ್ತೀನಿ. ನಾನು ಆಗಲೇ ಹೇಳಿದೆ, ಇನ್ ದಿಸ್ ಕೇಸ್ ವಿ ವಿಲ್ ಹ್ಯಾವ್ ಟು ಯೂಸ್ ದ ಫಾರ್ಮುಲಾ ರಿಫ್ರಾಕ್ಟಿವ್ ಇಂಡೆಕ್ಸ್ ಇಸ್ ಈಕ್ವಲ್ಸ್ ಟು ಅಪರೆಂಟ್ ಡೆಪ್ತ್ ಡಿವೈಡೆಡ್ ಬೈ ರಿಯಲ್ ಡೆಪ್ತ್. ಸೊ ಹಿಯರ್ ವಿ ವುಡ್ ಲೈಕ್ ಟು ಕ್ಯಾಲ್ಕುಲೇಟ್ ದ ಅಪರೆಂಟ್ ಡೆಪ್ತ್ ಆರ್ ಅಪರೆಂಟ್ ಹೈಟ್ ಆಫ್ ದ ಫ್ಲೇಮ್. ಸೊ ಅಪರೆಂಟ್ ಡೆಪ್ತ್ ಬೇಕಾದ್ರೆ ನಿಮಗಂದರೆ ವಿಲ್ ಟೇಕ್ ರಿಯಲ್ ಡೆಪ್ತ್ ಆನ್ ದ ಲೆಫ್ಟ್ ಹ್ಯಾಂಡ್ ಸೈಡ್ ಆ್ಯಂಡ್ ಮಲ್ಟಿಪ್ಲೈಡ್ ವಿತ್ ರಿಫ್ರಾಕ್ಟಿವ್ ಇಂಡೆಕ್ಸ್. ಹಿಯರ್ ರಿಫ್ರಾಕ್ಟಿವ್ ಇಂಡೆಕ್ಸ್ ಈಸ್ 4 by 3 ಮಲ್ಟಿಪ್ಲೈಡ್ ಬೈ ಆ್ಯಕ್ಚುವಲ್ ಹೈಟ್ ಆಫ್ ದ ಫ್ಲೇಮ್ ಈಸ್ 2 meter. ಈಗ ಸರ್ಫೇಸ್ ತನಕ ಅಂತೂ 4 meter ಐತಿ ಫಿಶ್ನಿಂದ, ಅಲ್ಲಿಂದ ಮುಂದೆ ಹೈಟ್ ಆಫ್ ದ ಫ್ಲೇಮ್ ಆ್ಯಕ್ಚುಲಿ ಈಸ್ 2 meter. ಸೊ ಅದನ್ನು ನಾವು ರಿಯಲ್ ಡೆಪ್ತ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಇದನ್ನು ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ 8 by 3 meter ಈಸ್ ದ ಅಪರೆಂಟ್ ಹೈಟ್ ಆಫ್ ದ ಫ್ಲೇಮ್. ಸೊ ಈಗ ಫಿಶ್ಗೆ ಒಂದು ನಿಮಿಷ, ಫಿಶ್ಗೆ 4 meter ಅಂತೂ ಐತಿಲ್ಲೇ. ಓಕೆ, ಟಾಪ್ ಸರ್ಫೇಸ್ ತನಕ. ನೆಕ್ಸ್ಟ್ ಇಲ್ಲೇ ಹೈಟ್ ಆಫ್ ದ ಫ್ಲೇಮ್ 2 meter ಅಂತ ಅನಿಸ್ಬೇಕಾಗಿತ್ತು, ಬಟ್ ಬಿಕಾಸ್ ಆಫ್ ರಿಫ್ರಾಕ್ಷನ್ ಇಟ್ ಅಪಿಯರ್ಸ್ ಫಾರ್ ದ ಫಿಶ್ ದಟ್ ದ ಹೈಟ್ ಆಫ್ ದ ಫ್ಲೇಮ್ ಈಸ್ 8 by 3. ಸೊ ಟೋಟಲ್ ಹೈಟ್ ಇಲ್ಲಿಂದಿಲ್ಲೇ ನಾವು ತೊಗೊಂಡ್ರೆ ವಿ ವಿಲ್ ಹ್ಯಾವ್ ಟು ಆ್ಯಡ್ 4 plus 8 by 3. ಸೊ ಆನ್ಸರ್ ಈಸ್ 20 by 3 meter. ಓಕೆ, ಸೊ ಮೂವಿಂಗ್ ಆನ್ ಟು ದ ನೆಕ್ಸ್ಟ್ ಕ್ವಶನ್. ದ ಇನ್ಸ್ಟ್ರೂಮೆಂಟ್ ಯೂಸ್ಡ್ ಬೈ ಡಾಕ್ಟರ್ಸ್ ಫಾರ್ ಎಂಡೋಸ್ಕೋಪಿ, ಅಂದರೆ ಟು ಲುಕ್ ಆ್ಯಟ್ ವಾಟ್ ಎಕ್ಸಾಕ್ಟ್ಲಿ ಈಸ್ ಹ್ಯಾಪನಿಂಗ್ ವಿತ್ ದ ಇಂಟರ್ನಲ್ ಆರ್ಗನ್ಸ್ ಲೈಕ್ ಸ್ಟಮಕ್ ಆ ರೀತಿ, ದ್ಯಾಟ್ ಎಂಡೋಸ್ಕೋಪಿ ಇನ್ಸ್ಟ್ರೂಮೆಂಟ್ ಇಟ್ ವರ್ಕ್ಸ್ ಆನ್ ವಿಚ್ ಪ್ರಿನ್ಸಿಪಲ್ ಅಂತ ಕೇಳಾರೆ. ಸೊ ಲೆಟ್ಸ್ ನಾಟ್ ವೇಸ್ಟ್ ಟೈಮ್. ದಿ ಆನ್ಸರ್ ಈಸ್ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್. ಅದು ಹಿಂಗೆ ಪೈಪ್ ಇರ್ತದೆ ಒಂದು ಎಂಡೋಸ್ಕೋಪಿಕ್. ಸೊ ಆ ಪೈಪ್ನೊಳಗೆ ಲೈಟ್ ಟ್ರಾವೆಲ್ ಆಗಿ ಇಂಟರ್ನಲ್ ಆರ್ಗನ್ಸ್ ಕಾಣಿಸ್ಬೇಕಂದ್ರೆ ಆ ಲೈಟ್ ಈ ರೀತಿ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಹಾಕುವಂಥ ಕಂಪ್ಲೀಟ್ ಇಟ್ ಶುಡ್ ರೀಚ್ ದಿ ಅದರ್ ಎಂಡ್. ಸೊ ಫಾರ್ ದ್ಯಾಟ್ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಈಸ್ ಅ ಮಸ್ಟ್. ದಿಸ್ ಈಸ್ ಸಮ್ವಾಟ್ ಲೈಕ್ ಆಪ್ಟಿಕ್ ಫೈಬರ್ಸ್, ಆಪ್ಟಿಕಲ್ ಫೈಬರ್ಸ್. ಓಕೆ, ಸೊ ಆಪ್ಷನ್ ಎ, ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್. ನೆಕ್ಸ್ಟ್ ಒನ್, ಇಫ್ ದ ಫೋಕಲ್ ಲೆಂತ್ ಆಫ್ ಅ ಲೆನ್ಸ್ ಇಸ್ 10 centimeter, ವಾಟ್ ಈಸ್ ಪವರ್ ಆಫ್ ದ್ಯಾಟ್ ಲೆನ್ಸ್ ಇನ್ ಡಯಾಪ್ಟರ್ ಅಂತ ಕೇಳಾರೆ. ಓಕೆ, ಟ್ರೈ ಮಾಡಿರ್ತೀನಿ. ಪವರ್ ಮತ್ತು ಫೋಕಲ್ ಲೆಂತ್ ರಿಲೇಷನ್ ಯೂಸ್ ಮಾಡಿಕೊಂಡು ಕರ್ನಾಟಕ ಸಿರಿ ಒಳಗೆ ಅಪಿಯರ್ಡ್ ಕ್ವಶನ್ ಐತಿ. ಕ್ವೈಟ್ ಸಿಂಪಲ್ ಒನ್. ಒಂದಿಲ್ಲೇ ನೀವು ಮಿಸ್ಟೇಕ್ ಮಾಡೋ ಚಾನ್ಸ್ ಇರುತ್ತೆ ಸ್ವಲ್ಪ ಲಕ್ಷ ಕೊಟ್ಟು. ಓಕೆ, ನೀವು ಸಾಲ್ವ್ ಮಾಡಿರಿ ಅಂತ ಅಂದ್ಕೊಂಡಿನೀಗ. ಸೊ ಆಪ್ಷನ್ ಬಿ, 10 ಡಯಾಪ್ಟರ್ ಬರ್ಬೇಕು ಇದಕ್ಕೆ.
सो फॉर्मुला ऐसी का पावर इज इक्वल्स टू रेसिप्रोकल ऑफ फोकल लेंथ सो दैट इज इक्वल्स टू फोकल लेंथ एस्ट को 10 सेंटीमीटर सो आंसर इज 0.1 अंत ना बरंगिला यदक सेंटीमीटर ना मीटर कनवर्ट मोबूल सो इत 10^-2 आगे सो इले 10^-1 आता एर मल्टिप्लाई अद्वन न्यूमरेटर तक हाद्रे 10^-1 दट इस 10 डायोप्टर डायोप्टर इज द एस आई यूनिट आफ् पवर आफ् लेंस ओके नेक्स्ट अ डबल कॉन्वेक्स लेंस अंदर विच इस विच वि जनरली कॉल इट एज बाई कॉन्वेक्स लेंस लाइक दिस ओके अ डबल कॉन्वेक्स लेंस आफ् ग्लास आफ् रिफ्रैक्टिव इंडेक्स म्यू म्यू अंत करितर इदक्के नावु जनरली एन अंत यूज माड्तीवि रिफ्रैक्टिव इंडेक्स सिंबल समटाइम्स म्यू इज आल्सो यूज्ड इज इमर्ज्ड इन अ मीडियम आफ् रिफ्रैक्टिव इंडेक्स म्यू वन इफ अ पैरलल बीम एमर्जेस अनडीविएटेड थ्रू द लेंस देन अंत केळ्तार सो ओंदु मीडियम ऐति अदरोळगे अदरद रिफ्रैक्टिव इंडेक्स म्यू वन अदरोळगे इदु बाय कॉन्वेक्स लेंस अन्नु इट्टार So, either the refractive index mu, what they are telling us is a parallel beam which was incident at the lens inside that medium, it emerges undeviated. Actually, what a convex lens should do? On convex lens, parallel beam of light rays in actually hinga converge madabeku. But they are saying the light rays are getting emerged undeviated. So, what does this mean? ಅಂತ ಕೇಳ ಸೋ ಆನ್ಸರ್ ಏನಿದಕ್ಕೆ ಇಟ್ ಮೀನ್ಸ್ ದಟ್ ರಿಫ್ರಾಕ್ಟಿವ್ ಇಂಡೆಕ್ಸ್ ಆಫ್ ಬೋತ್ ದ ಮೀಡಿಯಾ ಆರ್ ಸೇಮ್ ಇಲ್ಲಾಂದ್ರೆ ವೇರಿಯೇಷನ್ ಇನ್ ರಿಫ್ರಾಕ್ಟಿವ್ ಇಂಡೆಕ್ಸ್ ಇದ್ದಿತ್ತಂದ್ರಷ್ಟೇ ಲೈಟು ವೆಲಾಸಿಟಿ ಚೇಂಜ್ ಆಗಿ ಡಿವಿಯೇಷನ್ ಆಗ್ತಿತ್ತು ಸೋ ದಿಸ್ ಓನ್ಲಿ ಮೀನ್ಸ್ ದಟ್ ದ ರಿಫ್ರಾಕ್ಟಿವ್ ಇಂಡೆಕ್ಸಸ್ ಆಫ್ ಬೋತ್ ದ ಮೀಡಿಯಾ ಆರ್ ಸೇಮ್ ಓಕೆ ನೆಕ್ಸ್ಟ್ ಕ್ವೆಶನ್ The relation between refractive index N1 and N2 as shown in the figure, if the behavior of light ray is as shown in the figure is, Antkelar. Andra, this is definitely a convex lens. So and here we have a parallel beam of light, which is actually getting diverged. It should actually get converged in case of a convex lens, but it is getting diverged. So this is possible actually. ಅದಿರಲಿ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಆನ್ಸರ್ ಏನಂತ ವಿಚಾರ ಮಾಡಿರಿ ಅಂದ್ರೆ ವಾಟ್ ಈಸ್ ರಿಲೇಷನ್ ಬಿಟ್ವೀನ್ N1 ಆ್ಯಂಡ್ N2 ಓಕೆ ಸೊ ಇದ್ರ ಬಗ್ಗೆ ನೀವು ವಿಚಾರ ಮಾಡಿರಿ ಅಂದರೆ ಆನ್ಸರ್ ಆಪ್ಷನ್ ಬಿ N2 ಈಸ್ ಗ್ರೇಟರ್ ದ್ಯಾನ್ N1 ಬರ್ತೈತಿ ಎದಕ್ಕೆ ಅಂತ ಹೇಳ್ತೀನಿ ಈಗ ಜನರಲ್ಲಿ ಒಂದು ಕಾನ್ವೆಕ್ಸ್ ಲೆನ್ಸ್ ನಾವು ತೊಗೊಂಡಾಗ ಅದು ಗ್ಲಾಸ್ನಿಂದ ಮಾಡಿರ್ತಾರೆ ಅದರದ್ದು ರಿಫ್ರಾಕ್ಟಿವ್ ಇಂಡೆಕ್ಸ್ ಇರುತ್ತೆ 1.5 ಜನರಲಿ ದಟ್ ಲೆನ್ಸ್ ಈಸ್ ಪ್ಲೇಸ್ಡ್ ಇನ್ ಏರ್ ಹೂಸ್ ರಿಫ್ರಾಕ್ಟಿವ್ ಇಂಡೆಕ್ಸ್ ಈಸ್ 1 ಸೊ ವೆನ್ ಎವರ್ ದ ರಿಫ್ರಾಕ್ಟಿವ್ ಇಂಡೆಕ್ಸ್ ಆಫ್ ದ ಮಟೀರಿಯಲ್ ಆಫ್ ದ ಲೆನ್ಸ್ ಈಸ್ ಗ್ರೇಟರ್ ದ್ಯಾನ್ ಆಫ್ ದ ಲೆನ್ಸ್ ಈಸ್ ಗ್ರೇಟರ್ ದ್ಯಾನ್ ರಿಫ್ರಾಕ್ಟಿವ್ ಇಂಡೆಕ್ಸ್ ಆಫ್ ದ ಸರೌಂಡಿಂಗ್ ಮೀಡಿಯಮ್ ಜನರಲಿ ಸರೌಂಡಿಂಗ್ ಮೀಡಿಯಮ್ ಈಸ್ ಏರ್ ಸೊ ದಟ್ ಮೀನ್ಸ್ ಆಬ್ವಿಯಸ್ಲಿ ದ ರಿಫ್ರಾಕ್ಟಿವ್ ಇಂಡೆಕ್ಸ್ ಆಫ್ ದ ಮಟೀರಿಯಲ್ ಆಫ್ ದ ಲೆನ್ಸ್ ಈಸ್ ಜನರಲಿ ಗ್ರೇಟರ್ ದ್ಯಾನ್ ಇಟ್ಸ್ ಸರೌಂಡಿಂಗ್ಸ್ then it behaves like a normal convex lens that means it converges the beam of light but in this diagram it's very clear that the light rays are getting diverged that is the convex lens actually is behaving like a concave lens and this happens only when the refractive index of the lens is less than refractive index of its surroundings or we can say refractive index of surroundings of the lens is greater than refractive index of the lens so according to this the answer is N2 is greater than N1 okay next one when monochromatic red light is used instead of blue light in a convex lens its focal length will ant kelagutare ಸೊ ಇಲ್ಲೊಂದು ಕ್ವಶನ್ ಏನಂತ ಎಕ್ಸ್ಪ್ಲೇನ್ ಮಾಡ್ತೀನಿ ನೀವು ವಿಚಾರ ಮಾಡಿರಿ ಅಂತ ಆನ್ಸರ್ ಸೊ ಇದನ್ನು ಕಾನ್ವೆಕ್ಸ್ ಲೆನ್ಸ್ ಇನಿಷಿಯಲಿ ಬ್ಲೂ ಕಲರ್ ಲೈಟ್ ಯೂಸ್ ಮಾಡ್ತಿದ್ರಂತ ಓಕೆ ಅವಾಗ ಒಂದು ಪರ್ಟಿಕ್ಯುಲರ್ ಇದಕ್ಕೊಂದು ಪ್ರಿನ್ಸಿಪಲ್ ಫೋಕಸ್ ಇರ್ತೈತಿ ಆ್ಯಂಡ್ ದಿಸ್ ಲೆನ್ಸ್ ಹ್ಯಾಸ್ ಅ ಪರ್ಟಿಕ್ಯುಲರ್ ಫೋಕಲ್ ಲೆಂತ್ ನೌ
instead of blue light, they are saying that they are making use of red light. Now, what will happen to the focal length of the lens? Anth question kelagatara. So first option says it does not depend on color of light, or will it increase? Anth kelatara. Second option nolaga, will it decrease or will it remain same? Actually, ille option A matta option D almost same adanga athilla. It does not depend on color of light andra, it remains same andanga athu. ಹೋಗಲ್ಬಿಡ್ರಿ, ಇದನ್ನು ಅಪಿಯರ್ಡ್ ಕ್ವಶನ್ ಆಯ್ತದೆ ಆ್ಯಕ್ಚುಲಿ ಜಿ ಡಬ್ಲ್ಯೂ ಎನ್ ಒಳಗೆ. ಇಟ್ಸ್ ಓಕೆ. ಸೊ ಆ್ಯಕ್ಚುಲಿ ಬೇಕಾದ್ರೆ ಇದನ್ನು ವೀಡಿಯೋ ಪಾಸ್ ಮಾಡಿ ವಿಚಾರ ಮಾಡಿರಿ ನೀವು, ಇದು ಏನಾಗ್ತದೆ ಅಂಥೇಳಿ. ಹೌ ದ ಫೋಕಲ್ ಲೆಂತ್ ಡಿಪೆಂಡ್ಸ್ ಆನ್ ಕಲರ್ ಆಫ್ ಲೈಟ್ ಆರ್ ಡಸ್ ಇಟ್ ಡಿಪೆಂಡ್ ಎಟ್ ಆಲ್ ಅಂತ. ಸೊ ಇಫ್ ಯು ಆರ್ ರೆಡಿ ವಿತ್ ದಿ ಆನ್ಸರ್ ಮಸ್ಟ್ ಬಿ ಆಪ್ಷನ್ ಬಿ, ದ ಫೋಕಲ್ ಲೆಂತ್ ಇನ್ಕ್ರೀಸಸ್. ಸೊ ವೈ ಇಟ್ ಈಸ್ ಸೋ ಅಂತ ಹೇಳ್ತೀನಿ. ಈಗ ಫೋಕಲ್ ಲೆಂತಿಗೂ ಮತ್ತು ಕಲರ್ ಆಫ್ ಲೈಟಿಗೆ ಹೆಂಗೆ ಸಂಬಂಧ? ಈಗೊಂದು ಫಾರ್ಮುಲಾ ಬರುತ್ತೆ, ಲೆನ್ಸ್ ಮೇಕರ್ಸ್ ಫಾರ್ಮುಲಾ. 1/F ಇಸ್ ಈಕ್ವಲ್ಸ್ ಟು ರಿಫ್ರಾಕ್ಟಿವ್ ಇಂಡೆಕ್ಸ್ ಆಫ್ ದ ಲೆನ್ಸ್ ಸೆಕೆಂಡ್ ಮೀಡಿಯಂ ವಿತ್ ರೆಸ್ಪೆಕ್ಟ್ ಟು ಫಸ್ಟ್ ಮೈನಸ್ 1 ಇಂಟು ಬ್ರಾಕೆಟ್ 1/R1 ಮೈನಸ್ 1/R2, ವೇರ್ R1 ಆ್ಯಂಡ್ R2 ಆರ್ ದ ರೇಡಿಯಾಯ್ ಆಫ್ ಕರ್ವೇಚರ್ಸ್ ಆಫ್ ದ ಲೆನ್ಸ್. ಸೊ ಹಿಯರ್ from this formula it's very clear that focal length is inversely proportional to refractive index of the lens. Also we know that refractive index is inversely proportional to wavelength. According to the formula, n2/n1 is equals to λ1/λ2. It's clear that refractive index is inversely proportional to wavelength. So if focal length is inversely proportional to refractive index and refractive index is inversely proportional to wavelength, u2 inversely proportional irthavandre u2 directly proportional irbeku. It's very clear, if focal length is inversely proportional to refractive index and refractive index is inversely proportional to wavelength, then definitely focal length has to be directly proportional to wavelength. So that means higher the wavelength, higher is the focal length. So in this question, instead of blue light, they are making use of red light. And you should be knowing that as we move from violet to red, the wavelength goes on increasing. Violet has highest frequency, red has highest wavelength. Idukna actually on trick helirthini class nolaga. While writing WebGR, particularly while writing V, violet, we can write it like this. Hengandra, ee frequency symbol use maadthiyo notu na, aa riti, hinga. V bariyu badli, frequency. Then, idella common hanga baradu, idu R. So, idu somewhat looks like lambda. Avada? So, idrinda namu gothakuthi, for violet, frequency is highest. For red, wavelength is highest. So instead of blue, if they are making use of red, that means wavelength is increasing. Focal length is directly proportional to wavelength. So definitely the answer must be the focal length increases. Okay, moving on to the next question. Two thin lenses of a focal length 20 cm and 25 cm are placed in contact. The effective power of the combination is, ಓಕೆ ಟ್ರೈ ಮಾಡಿರಿ. ಇದನ್ನು ಫೋಕ್ ಈಕ್ವಿವಲೆಂಟ್ ಫೋಕಲ್ ಲೆಂತದೊಂದು ಫಾರ್ಮುಲಾ ಬರ್ತದೆ ನೋಡಿರಿ. 1/ ಈಕ್ವಿವಲೆಂಟ್ ಫೋಕಲ್ ಲೆಂತ್ ಇಸ್ ಈಕ್ವಲ್ಸ್ ಟು 1/F1 ಪ್ಲಸ್ 1/F2. ಸೊ ಅವ್ರು ಆ್ಯಕ್ಚುಲಿ ಇಲ್ಲೇ ಮೆನ್ಷನ್ ಮಾಡಿಲ್ಲ ವೆದರ್ ದ ಲೆನ್ಸಸ್ ಆರ್ ಕಾನ್ವೆಕ್ಸ್ ಆರ್ ಕಾನ್ಕೇವ್. ಯಾಕಂದರೆ ಪರ್ಟಿಕ್ಯುಲರ್ಲಿ ವೆನ್ ಇಟ್ ಈಸ್ ಕಾನ್ವೆಕ್ಸ್ ವಿ ಟೇಕ್ ದ ಫೋಕಲ್ ಲೆಂತ್ ಆ್ಯಸ್ ಪಾಸಿಟಿವ್, and if it is concave we take it as negative. So yavudu mention madilla andra we will take we'll consider that the two lenses are convex, yakandre thin convex lenses anta we actually discuss madirthivi. So idu formula use ma try madidana solve madaka. Okay, so if you are ready with the answer, answer must be option A, 9 diopter. Okay, ಸೊ ಹೆಂಗೆ ಮಾಡ್ಬೋದು ನಾವು ಇದನ್ನು ಅಂದರೆ ಕ್ಯಾಲ್ಕುಲೇಷನ್ ಈಸಿ ಐತಿದೆ. ಅವ್ರು ಆ್ಯಕ್ಚುಲಿ ಈಕ್ವಿವಲೆಂಟ್ ಫೋಕಲ್ ಲೆಂತ್ ಕೇಳಿಲ್ಲ, ಪವರ್ ಕೇಳಾರೆ. ಈಕ್ವಿವಲೆಂಟ್
ಪವರ್ ಕೇಳಾರ. ಬಟ್ ಸ್ಟಿಲ್ ಈಗ ಹೆಂಗಂದ್ರೆ, ಒನ್ ಡಿವೈಡೆಡ್ ಬೈ ಇಕ್ವಿವೆಲೆಂಟ್ ಫೋಕಲ್ ಲೆಂತ್ ಇಸ್ ಈಕ್ವಲ್ಸ್ ಟು ಒನ್ ಬೈ ಎಫ್ ಒನ್ ಪ್ಲಸ್ ಒನ್ ಬೈ ಎಫ್ ಟು. ಹೌದಾ? ಸೊ ಪವರ್ ಇಸ್ ಈಕ್ವಲ್ಸ್ ಟು ಒನ್ ಡಿವೈಡ್ ಬೈ ಫೋಕಲ್ ಲೆಂತ್ ಅಂದರೆ, ಒನ್ ಡಿವೈಡ್ ಬೈ ಇಕ್ವಿವೆಲೆಂಟ್ ಫೋಕಲ್ ಲೆಂತ್ ವಿಲ್ ಡೆಫಿನೆಟ್ಲಿ ಬಿ ಇಕ್ವಿವೆಲೆಂಟ್ ಪವರ್. ಸೊ ಬಟ್ ಇದನ್ನು ರೆಸಿಪ್ರೋಕಲ್ ಮಾಡ್ಕೊಂಡು ಕೊಡ್ಬಾರ್ದು, ಅಲ್ಲಿ ವ್ಯಾಲ್ಯೂ ಹಾಕ್ಬೇಕು. ಈಗ ಒನ್ ಡಿವೈಡ್ ಬೈ ಟ್ವೆಂಟಿ ಸೆಂಟಿಮೀಟರ್ ಐತದೆ, ಅದನ್ನು ಕೇರ್ ತೊಗೋಬೇಕು, ಪ್ಲಸ್ ಒನ್ ಡಿವೈಡ್ ಬೈ 25. ಸೊ ಇದನ್ನು ನಾವೀಗ ಕ್ಯಾಲ್ಕುಲೇಷನ್ ಮಾಡೋದಾದ್ರೆ ಇಕ್ವಿವೆಲೆಂಟ್ ಪವರ್ ಇಸ್ ಈಕ್ವಲ್ಸ್ ಟು, ಕೆಳಗೆ ನಾನು ಏನು ಮಾಡಿಬಿಡ್ತೀನಿ, 20 × 25, ಸಿಂಪಲ್ ಕೈಂಡ್ ಆಫ್ ಎಲ್ಸಿಯಂ, ಮ್ಯಾಲ್ 20 + 25, ಸೊ ದಟ್ ವಿಲ್ ಗಿವ್ ಅಸ್ 45. ಸೊ ನೆಕ್ಸ್ಟ್ ನಾವೇನು ಮಾಡ್ಬೋದು ಅಂದರೆ, 5 4s 5 9s ಮಾಡಿ ಮೇಲೆ 9 ಇದ್ದದನ್ನು ಅಪ್ರಾಕ್ಸಿಮೇಟ್ಲಿ 10 ಮಾಡಿಕೊಂಡು, ಇಲ್ಲಿ ಕೆಳಗೆ ನಾನು ಹೇಳಿದ್ದೀನಿ ಒಂದು ಸೆಂಟಿಮೀಟ್ರ್ ಇರ್ತದೆ, ಅದನ್ನು ಕೇರ್ ತೊಗೋಬೇಕಂಥೇಳಿ. ಇಲ್ಲಿ ಎರಡೆರಡು ವ್ಯಾಲ್ಯೂಸ್ ಇರೋದ್ರಿಂದ 10⁻⁴ ಬರ್ತದೆ ಡಿನಾಮಿನೇಟರ್ನೊಳಗೆ, ನ್ಯೂಮಿನೇಟರ್ನೊಳಗೆ 10⁻²⁠ ಬರ್ತದೆ. ಸೊ ದಟ್ ಈಸ್, ಇಫ್ ವಿ ಮೇಕ್ ದಿಸ್ 9 as 10, ಸೊ ದೆನ್ ನ್ಯೂಮಿನೇಟರ್ನೊಳಗೆ ಉಳಿತೈತಿ 10⁻⁠ ಡಿವೈಡೆಡ್ ಬೈ 4 × 25 ಮಾಡಿದಾಗ 100 ಬಂತು. ಸೊ 100 × 10⁻⁴ ಮಾಡಿದರೆ ದ್ಯಾಟ್ ವಿಲ್ ಬಿ 10⁻². ಸೊ ಅಕಾರ್ಡಿಂಗ್ ಟು ದಿಸ್, 10⁻², ಮ್ಯಾಲ್ ತೊಗೊಂಬಂದ್ರೆ ಆಬ್ವಿಯಸ್ಲಿ 10⁻⁶ ಉಳಿತೈತಿ, ಆನ್ಸರ್ ಈಸ್ 10 diopter ಅಂತ ಬಂತು. ಸ್ವಲ್ಪ ನಾವು ಅಪ್ರಾಕ್ಸಿಮೇಷನ್ಸ್ ಮಾಡ್ಕೊಂಡಿದ್ದಕ್ಕೆ ನಿಯರೆಸ್ಟ್ ವ್ಯಾಲ್ಯೂ ಅಲ್ಲೇ ಆಪ್ಷನ್ ಎ 9 diopter ಬರ್ತದೆ. ಓಕೆ, ಸೊ ನೆಕ್ಸ್ಟ್ ಸ್ವಲ್ಪ ಇದು ಇಮೇಜ್ ಕ್ಲಿಯರ್ ಇಲ್ಲ, ನಾನು ಕ್ವಶನ್ ಓದ್ತೀನಿ, ಹಂಗೆ ಕಾಣಿಸುವಷ್ಟು ಬರಬಹುದು ಅದು ಮೋಸ್ಟ್ಲಿ. ಒನ್ಸ್ ಐ ಅಪ್ಲೋಡ್ ಇಟ್ ಇನ್ ಆನ್ ಯೂಟ್ಯೂಬ್. ಫಾರ್ ಅ ಪ್ರಿಸಮ್ ಆಫ್ ರಿಫ್ರಾಕ್ಟಿವ್ ಇಂಡೆಕ್ಸ್ 1.732, ದಿ ಆ್ಯಂಗಲ್ ಆಫ್ ಮಿನಿಮಮ್ ಡಿವಿಯೇಷನ್ ಇಸ್ ಈಕ್ವಲ್ ಟು ದ ಆ್ಯಂಗಲ್ ಆಫ್ ಪ್ರಿಸಮ್, ದೆನ್ ದಿ ಆ್ಯಂಗಲ್ ಆಫ್ ಪ್ರಿಸಮ್ ಈಸ್ ಅಂತ ಕೇಳಿದೆ. ಸೊ ಆ್ಯಂಗಲ್ ಆಫ್ ಪ್ರಿಸಮ್ ಮತ್ತು ಆ್ಯಂಗಲ್ ಆಫ್ ಮಿನಿಮಮ್ ಡಿವಿಯೇಷನ್ ಎರಡು ಈಕ್ವಲ್ ಇದ್ದರೆ ಆ್ಯಂಗಲ್ ಆಫ್ ಪ್ರಿಸಮದ್ದು ವ್ಯಾಲ್ಯೂ ಎಷ್ಟು ಬರ್ತೈತಿ ಅಂತ ಕೇರ್. ಸೊ ಆ್ಯಕ್ಚುಲಿ ಒಂದು ಪ್ರಿಸಮ್ ಬೇಸ್ಡ್ ನಾವು ಲಾಸ್ಟ್ ಟೈಮ್ ಒಂದು ಕ್ವಶನ್ ಮಾಡಿದ್ವಿ ಲಾಸ್ಟ್ ವೀಡಿಯೋದೊಳಗೆ. ಸೊ ದಿಸ್ ಇಸ್ ಅಗೇನ್ ಡಿಫ್ರೆಂಟ್ ಕೈಂಡ್ ಆಫ್ ಅ ಕ್ವಶನ್ ವಿಚ್ ಇಸ್ ಬೇಸ್ಡ್ ಆನ್ ದ ರಿಫ್ರಾಕ್ಟಿವ್ ಇಂಡೆಕ್ಸ್ ಫಾರ್ಮುಲಾ ಆಫ್ ಪ್ರಿಸಮ್. ಸೊ ಹೋಪ್ಫುಲಿ ಯು ನೋ ದ್ಯಾಟ್. ಸೊ ಸ್ವಲ್ಪ ಟೈಮ್ ತೊಗೊಂಡು ಸಾಲ್ವ್ ಮಾಡಿರಿದ್ರೆ ನೋಡೋಣ ಏನು ಬರ್ತದೆ ಆನ್ಸರ್. ಓಕೆ, ಸೊ ನೀವು ಸಾಲ್ವ್ ಮಾಡಿದ್ರೆ ಅಥವಾ ನಾ ಸಾಲ್ವ್ ಮಾಡೋದನ್ನು ವೇಟ್ ಮಾಡೋಕತ್ತಿದ್ರೆ ಜಸ್ಟ್ ನಾನು ನೋಡ್ಕೊಂಬಿಡ್ತೀವಿ ಸಾಕಂತಂದರೆ ಆಪ್ಷನ್ ಬಿ 60° ಬರ್ಬೇಕು ಇದಕ್ಕೆ. ಸೊ ಹೆಂಗಂಥೇಳಿ ಕ್ವಿಕ್ಲಿ ಕ್ಯಾಲ್ಕುಲೇಷನ್ ಮಾಡಿಬಿಡೋಣ. ಸೊ ವಿ ಹ್ಯಾವ್ ಅ ಫಾರ್ಮುಲಾ ಏನಂದರೆ, ರಿಫ್ರಾಕ್ಟಿವ್ ಇಂಡೆಕ್ಸ್ ಇಸ್ ಈಕ್ವಲ್ಸ್ ಟು, ನಾ ವ್ಯಾಲ್ಯೂ ಹಾಕೊಂತ ಹೋಗ್ಬಿಡ್ತೀನಿ ನೋಡ್ರಿ, ಸೈನ್ ಆಫ್ a + d/2 ಡಿವೈಡೆಡ್ ಬೈ ಸೈನ್ a/2 ಅಂತ ಫಾರ್ಮುಲಾ ಬರ್ತೈತಿ, ಡೆಫಿನೆಟ್ಲಿ ವಿಲ್ ಬಿ ನೋಯಿಂಗ್ ದ್ಯಾಟ್. ಓಕೆ, ಸೊ ರಿಫ್ರಾಕ್ಟಿವ್ ಇಂಡೆಕ್ಸ್ n is 1.732, ದಟ್ ಈಸ್ ಈಕ್ವಲ್ಸ್ ಟು ಸೈನ್ ಆಫ್ a + d/2 ಅಂದರೆ, ಇನ್ ದಿಸ್ ಕ್ವಶನ್ ದೇ ಹ್ಯಾವ್ ಮೆನ್ಷನ್ ದ್ಯಾಟ್ ಆ್ಯಂಗಲ್ ಆಫ್ ಪ್ರಿಸಮ್ ಈಸ್ ಈಕ್ವಲ್ಸ್ ಟು ಮಿನಿಮಮ್ ಡಿವಿಯೇಷನ್. ಸೊ ನಾನು ಏನು ಮಾಡ್ತೀನಿ, ಮಿನಿಮಮ್ ಡಿವಿಯೇಷನ್ d ಜಗದಾಗ a ಸಬ್ಸ್ಟಿಟ್ಯೂಟ್ ಮಾಡಿಬಿಟ್ರೆ ಅಲ್ಲಿ ಏನು ಬರ್ತೈತದೆ, ಸೈನ್ ಆಫ್ a + d/2 ಒಳಗೆ a + a is 2a by 2 ಕ್ಯಾನ್ಸಲ್ ಆಗಿ ಸೈನ್ a ಅಷ್ಟೇ ಉಳಿತೈತಿ, ಡಿವೈಡೆಡ್ ಬೈ ಸೈನ್ a/2 ವಿಚ್ ಇಸ್ ಇನ್ ದ ಫಾರ್ಮುಲಾ. ನೆಕ್ಸ್ಟ್ ನಾವಿಲ್ಲಿ ಟ್ರಿಗ್ನೋಮೆಟ್ರಿ ಯೂಸ್ ಮಾಡಬೇಕಾಗ್ತದೆ, ಡೆಫಿನೆಟ್ಲಿ ವಿಲ್ ಬಿ ನೋಯಿಂಗ್ ದ್ಯಾಟ್. ವಿ ಕ್ಯಾನ್ ರೈಟ್, ಈಗ ಲೈಕ್ ಒಂದು ಫಾರ್ಮುಲಾ ಬರುತ್ತೆ ನೋಡ್ರಿ, sin 2 theta can be written as 2 sin theta × cos theta. ಸಿಮಿಲರ್ಲಿ ಯೂಸಿಂಗ್ ದ್ಯಾಟ್ ವಿ ಐ ಕ್ಯಾನ್ ರೈಟ್ ಸೈನ್ ಎ ಈಸ್ ಈಕ್ವಲ್ಸ್ ಟು 2 sin a/2 × cos a/2, ಡಿನಾಮಿನೇಟರ್ನೊಳಗೆ ಮತ್ತೊಂದು ಸೈನ್ a/2 ಐತೆ. ಸೊ ದೀಸ್ 2 ವಿಲ್ ಗೆಟ್ ಕ್ಯಾನ್ಸಲ್ಡ್, ಇಲ್ಲೇ 2 1s, ಇದು 0.866 ಬರ್ತೈತೆ. ಸೊ ಅದರ ಹಾಫ್ ನೀವು ಇಂಥ ಒಂದಿಷ್ಟು ಕ್ವಶನ್ ಸಾಲ್ವ್ ಮಾಡಿದ್ರೆ ಮ್ಯಾಥ್ಸ್ ಆ್ಯಂಡ್ ಫಿಸಿಕ್ಸ್ನೊಳಗೆ ಅದು ಆ್ಯಕ್ಚುಲಿ 1.732 ಹಾಫ್ 0.866 ಅಂತ ಗೊತ್ತಾಗ್ಬೋದು, ಅಥವಾ ಅಪ್ರಾಕ್ಸಿಮೇಷನ್ ನೀವು ಅಲ್ಲಿ ಮಾಡಬೇಕಾಗ್ತದೆ. ನೆಕ್ಸ್ಟ್ ಇಲ್ಲಿ ಏನು ಉಳಿತಂದ್ರೆ, ಈಗ ಕಾಸ್ ಎ ಬೈ ಟು ಇಸ್ ಈಕ್ವಲ್ಸ್ ಟು 0.866. ಸೊ ಎ ಬೈ ಟು ಇಸ್ ಈಕ್ವಲ್ಸ್ ಟು ಕಾಸ್ ಇನ್ವರ್ಸ್ ಆಫ್ 0.866. ಸೊ ನಿಮಗೆ ಇನ್ನೊಂದು ವಿಷಯ ಇಲ್ಲಿ ಗೊತ್ತಿರಬೇಕಾಗ್ತದೆ, ಈಗ ಏನಂದ್ರೆ √3 is 1.732, ಅದಕ್ಕೆ ಡಿವೈಡೆಡ್ ಬೈ 2 ನಾವು ಮಾಡಿದರೆ
ಅದು ಆ್ಯಕ್ಚುಲಿ 0.866 ಆಗಿರ್ತೈತಿ. ದಟ್ ಮೀನ್ಸ್ 0.866 ಈಸ್ ರೂಟ್ 3/2. ಸೊ ಕಾಸ್ ಇನ್ವರ್ಸ್ ಆಫ್ ರೂಟ್ 3/2 ಈಸ್ 30 ಡಿಗ್ರಿ. ಸೊ ಎ ಬೈ ಟೂ ಈಸ್ 30 ಡಿಗ್ರಿ ಅಂದರೆ ಎ ಈಸ್ ಈಕ್ವಲ್ಸ್ ಟು 2 ಆ ಕಡೆ ತೊಗೊಂಡ್ರೆ ಆನ್ಸರ್ ವಿಲ್ ಬಿ 60 ಡಿಗ್ರಿ. ಓಕೆ, ಸೊ ಇದರ್ಥ ಆಯ್ತು ಅಂತ ಅಂದ್ಕೊಂಡಿನಿ. ನೆಕ್ಸ್ಟ್, ದ ಫಿಗರ್ ಶೋಸ್ ಅ ಮಿಕ್ಸ್ಚರ್ ಆಫ್ ಬ್ಲೂ ಗ್ರೀನ್ ಆ್ಯಂಡ್ ರೆಡ್ ಕಲರ್ಡ್ ರೇಸ್ ವಿಚ್ ಆರ್ ಇನ್ಸಿಡೆಂಟ್ ನಾರ್ಮಲಿ ಅಂದರೆ ಆ್ಯಟ್ 90 ಡಿಗ್ರಿ ಟು ಅ ರೈಟ್ ಆ್ಯಂಗಲ್ಡ್ ಪ್ರಿಸಮ್. ದ ಕ್ರಿಟಿಕಲ್ ಆ್ಯಂಗಲ್ಸ್ ಆಫ್ ದ ಮಟೀರಿಯಲ್ ಆಫ್ ದ ಪ್ರಿಸಮ್ ಫಾರ್ ರೆಡ್, ಗ್ರೀನ್ ಆ್ಯಂಡ್ ಬ್ಲೂ ಆರ್ 46 ಡಿಗ್ರಿ, 44 ಡಿಗ್ರಿ ಆ್ಯಂಡ್ 43 ಡಿಗ್ರಿ ರೆಸ್ಪೆಕ್ಟಿವ್ಲಿ. ದೆನ್ ದಿ ಅರೇಂಜ್ಮೆಂಟ್ ವಿಲ್ ಸಪರೇಟ್. ಅಂದರೆ ಈ ಅವರು ಕ್ವಶನ್ ಏನು ಕೇಳಾಕತ್ತಾರಂದ್ರೆ, ಇವು ಮೂರು ರೇಸ್ ಬಂದವ ಈಗಲ್ಲಿ, ಒಂದು ಬ್ಲೂ, ಒಂದು ಗ್ರೀನ್, ಒಂದು ರೆಡ್, ಅವಿಷ್ಟು ಈ ಸರ್ಫೇಸಿಗೆ 90 ಡಿಗ್ರಿ ಒಳಗೆ ಎಂಟರ್ ಆಗ್ತಾವ. ಎಂಟರ್ ಆಗಿ ಒಳಗಂತೂ ಬರ್ತಾವೆ, ಬಿಕಾಸ್ 90 ಡಿಗ್ರಿ ಒಳಗೆ ಎಂಟರ್ ಆದಾಗ ದೇ ವಿಲ್ ಪ್ರೊಸೀಡ್ ಅನ್ಡಿವಿಯೇಟೆಡ್. ಒಳಗೆ ಬಂದ ಮೇಲೆ ಇಲ್ಲಿ ಮೂರಕ್ಕೂ ನಾವು ಸಪರೇಟ್ ನಾರ್ಮಲ್ ಸ್ಟ್ರಾ ಮಾಡ್ತೀವಿ. ದೆನ್ ಅಕಾರ್ಡಿಂಗ್ ಟು ಜಾಮೆಟ್ರಿ ವಿ ಕ್ಯಾನ್ ಪ್ರೂವ್ ದ್ಯಾಟ್ ಫಾರ್ ಆಲ್ ದ ಕಲರ್ಸ್ ಹಿಯರ್ ದಿ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಆ್ಯಟ್ ದಿಸ್ ಫೇಸ್, ದ ಸೆಕೆಂಡ್ ಫೇಸ್ ಹಿಯರ್ ಫಾರ್ ಆಲ್ ದ ಕಲರ್ಸ್ ದಿ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ವಿಲ್ ಬಿ 45 ಡಿಗ್ರಿ ಈಚ್. ಅವು 90 ಡಿಗ್ರಿ ಒಳಗೆ ಹಿಂಗೆ ಎಂಟರ್ ಆಗಿ ಇಲ್ಲಿ ಬಂದು ಬಿದ್ದಾಗ, ಓಕೆ ವೆರಿ ಸಿಂಪಲ್, ಇಲ್ಲಿ ನೋಡ್ರಿ ಈ ರೀತಿ ಇದು ಹಿಂಗೆ ಎಂಟರ್ ಆಗಿ ಬಂತಂದ್ರೆ ಇಲ್ಲೊಂದು ನಾರ್ಮಲ್ ಡ್ರಾ ಮಾಡ್ತೀವಿ ನಾವು, ಇಲ್ಲೇ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಅದರದ್ದು 45 ಡಿಗ್ರಿ ಇರ್ತೈತಿ. ಓಕೆ, ಸೊ ಇಲ್ಲಿ ವ್ಯಾಲ್ಯೂಸ್ ಕಡೆ ನೋಡೋಣ ನಾವು. ಈಗ ಬ್ಲೂ ಕಲರಿಗೆ ಮತ್ತು ಗ್ರೀನ್ ಕಲರಿಗೆ ಕ್ರಿಟಿಕಲ್ ಆ್ಯಂಗಲ್ ಈಸ್ 43 ಆ್ಯಂಡ್ 44, ವಿಚ್ ಈಸ್ ಲೆಸ್ ದ್ಯಾನ್ ದ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ದ್ಯಾಟ್ ಇಟ್ ಈಸ್ ಗೋಯಿಂಗ್ ಟು ಹ್ಯಾವ್ ಹಿಯರ್. ಹೌದಾ, ಈಗ ನಾನು ಏನು ಹೇಳಿ ಟ್ರೈ ಮಾಡಾಕತ್ತೀನಿ, ಆ ಟ್ರಯಾಂಗಲ್ನೊಳಗೆ ಸಾರಿ ಪ್ರಿಸಮ್ನೊಳಗೆ ಎಂಟರ್ ಆದಮೇಲೆ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಫಾರ್ ಆಲ್ ದ ಕಲರ್ಸ್ ಈಸ್ 45 ಡಿಗ್ರಿ. ಓಕೆ, ಆ್ಯಂಡ್ ಫಾರ್ ಪರ್ಟಿಕ್ಯುಲರ್ಲಿ ಬ್ಲೂ ಆ್ಯಂಡ್ ಗ್ರೀನ್, ಫಾರ್ ಬ್ಲೂ ಆ್ಯಂಡ್ ಗ್ರೀನ್ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಆಫ್ ಬ್ಲೂ ಆ್ಯಂಡ್ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಆಫ್ ಗ್ರೀನ್ ದೇ ಆರ್ ಗ್ರೇಟರ್ ದ್ಯಾನ್ ದ ಕ್ರಿಟಿಕಲ್ ಆ್ಯಂಗಲ್ ಆಫ್ ಬ್ಲೂ ಆ್ಯಂಡ್ ಕ್ರಿಟಿಕಲ್ ಆ್ಯಂಗಲ್ ಆಫ್ ಗ್ರೀನ್ ರೆಸ್ಪೆಕ್ಟಿವ್ಲಿ. ಆ್ಯಂಡ್ ವಿ ನೋ ದ್ಯಾಟ್ ವೆನ್ ಯುವರ್ ಅ ಲೈಟ್ ರೇ ಫಾಲ್ಸ್ ಗ್ರೇಟರ್ ದ್ಯಾನ್ ದ ಕ್ರಿಟಿಕಲ್ ಆ್ಯಂಗಲ್ ಇಟ್ ವಿಲ್ ಅಂಡರ್ಗೋ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್. ಓಕೆ, ವೇರ್ ಆ್ಯಸ್ ಫಾರ್ ದಿ ಅದರ್ ಕಲರ್ ವಿಚ್ ಈಸ್ ರೆಡ್ ಕ್ರಿಟಿಕಲ್ ಆ್ಯಂಗಲ್ ಈಸ್ 46 ಡಿಗ್ರಿ. ಸೊ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಫಾರ್ ರೆಡ್ ಈಸ್ ಲೆಸ್ ದ್ಯಾನ್ ಇಟ್ಸ್ ಕ್ರಿಟಿಕಲ್ ಆ್ಯಂಗಲ್. ದಟ್ ಮೀನ್ಸ್ ರೆಡ್ ಕಲರ್ ವಿಲ್ ನಾಟ್ ಅಂಡರ್ಗೋ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್, ಸೊ ರೆಡ್ ವಿಲ್ ಗೆಟ್ ಸಪರೇಟೆಡ್. ಸೊ ಅಂದ್ರೆ ಏನಾಗ್ತೈತಿ ಈಗ, ಅದು ಇದು ಬ್ಲೂ, ಸಾರಿ ಒಂದು ನಿಮಿಷ, ಬ್ಲೂ ಟೋಟಲ್ ಇಂಟರ್ ರಿಫ್ಲೆಕ್ಷನ್ ಹಾಕಿ ಹಿಂಗೆ ಬಂದುಬಿಡ್ತೈತಿ, ಗ್ರೀನು ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಹಾಕಿ ಹಿಂಗೆ ಬಂದುಬಿಡುತ್ತೆ, ರೆಡ್ ರಿಫ್ರ್ಯಾಕ್ಷನ್ ಆಗಿ ಇಟ್ ಎಂಟರ್ಸ್ ಅಥವಾ ಇಟ್ ಗೋಸ್ ಔಟ್ ಆಫ್ ದ ಪ್ರಿಸಮ್ ರೆಡ್. ಸೊ ರೆಡ್ ಗೆಟ್ಸ್ ಸಪರೇಟೆಡ್ ಫ್ರಮ್ ದಿ ಅದರ್ ಟೂ ಕಲರ್ಸ್. ಸೊ ಅಕಾರ್ಡಿಂಗ್ ಟು ದಿಸ್ ಆಪ್ಷನ್ ಎ ಈಸ್ ಕರೆಕ್ಟ್, ರೆಡ್ ಕಲರ್ ದಿ ಅರೇಂಜ್ಮೆಂಟ್ ವಿಲ್ ಸಪರೇಟ್ ರೆಡ್ ಕಲರ್ ಫ್ರಮ್ ಬ್ಲೂ ಆ್ಯಂಡ್ ಗ್ರೀನ್. ಓಕೆ, ನೆಕ್ಸ್ಟ್ ಕ್ವಶನ್, ಬ್ಲೂ ಕಲರ್ ಆಫ್ ಸೀ ವಾಟರ್ ಈಸ್ ಡ್ಯೂ ಟು. ಸೊ ಇದನ್ನು ಜಲ್ದಿ ಹೇಳ್ಬಿಡ್ತೀನಿ. ಜನರಲಿ ವಿ ಇನ್ ಥಿಯರಿ ಕ್ಲಾಸ್ ಜನರಲಿ ವಿ ಡಿಸ್ಕಸ್ ಅಬೌಟ್ ಬ್ಲೂ ಕಲರ್ ಆಫ್ ಸ್ಕೈ ಆ್ಯಂಡ್ ವಿ ಸೇ ದ್ಯಾಟ್ ಬ್ಲೂ ಕಲರ್ ಆಫ್ ಸ್ಕೈ ಈಸ್ ಡ್ಯೂ ಟು ಸ್ಕ್ಯಾಟರಿಂಗ್ ಆ್ಯಸ್ ದ ಲೈಟ್ ರೇ ಎಂಟರ್ಸ್ ಥ್ರೂ ದ ಡಿಫರೆಂಟ್ ಲೇಯರ್ಸ್ ಆಫ್ ಅಟ್ಮಾಸ್ಫಿಯರ್. ವೈಲೆಟ್ ಕಲರ್ ಗೆಟ್ಸ್ ಸ್ಕ್ಯಾಟರ್ಡ್ ಫಸ್ಟ್ ಬಿಕಾಸ್ ಆಲ್ವೇಸ್ ಇಂಟೆನ್ಸಿಟಿ ಆಫ್ ಸ್ಕ್ಯಾಟರಿಂಗ್ ಈಸ್ ಇನ್ವರ್ಸ್ಲಿ ಪ್ರಪೋರ್ಷನಲ್ ಟು 4th ಪವರ್ ಆಫ್ ದ ವೇವ್ ಲೆಂತ್ ಅಕಾರ್ಡಿಂಗ್ ಟು ರೇಲೇ ಸ್ಕ್ಯಾಟರಿಂಗ್ ಅಂತ ಬರ್ತದೆ. ವೈಲೆಟ್ ಹ್ಯಾಸ್ ಲೀಸ್ಟ್ ವೇವ್ ಲೆಂತ್. ಸೊ ವೈಲೆಟ್ ಇಂಡಿಗೋ ಜಲ್ದಿ ಸ್ಕ್ಯಾಟರ್ ಆಗಿ ಆಲ್ಮೋಸ್ಟ್ ಎಂಟಿ ಆಗ್ತವೆ. ವೆನ್ ದ ಲೈಟ್ ರೇ ಕಮ್ಸ್ ನಿಯರರ್ ಟು ಅರ್ತ್ ಸರ್ಫೇಸ್ ಬ್ಲೂಸ್ ಗೆಟ್ಸ್ ಸ್ಕ್ಯಾಟರ್ಡ್ ಮೋರ್. ದಟ್ ಈಸ್ ವೈ ಸ್ಕೈ ಲುಕ್ಸ್ ಬ್ಲೂ ಅಂತ ನಾವು ಹೇಳ್ತೀವಿ. ಬಟ್ ದ ಕ್ವಶನ್ ಹಿಯರ್ ಈಸ್ ನಾಟ್ ಅಬೌಟ್ ಬ್ಲೂ ಕಲರ್ ಆಫ್ ಸ್ಕೈ, ಇಟ್ ಈಸ್ ಅಬೌಟ್ ಬ್ಲೂ ಕಲರ್ ಆಫ್ ಸೀ ವಾಟರ್. ಇದನ್ನು ಥಿಯರಿ ಒಳಗೆ ನಾವು ಡಿಸ್ಕಸ್ ಮಾಡಿರೋಂಗಿಲ್ಲ, ಇಟ್ಸ್ ನಾಟ್ ಇನ್ ಯುವರ್ ಸಿಲೆಬಸ್. ಸೊ ಟ್ರೈ ಮಾಡಿದ್ದನ್ನು ಕ್ವಶನ್ ಏನಿರ್ಬೋದು, ಇಸ್ ಇಟ್ ಡ್ಯೂ ಟು ಇಂಟರ್ಫರೆನ್ಸ್ ಆಫ್ ಸನ್ಲೈಟ್ ರಿಫ್ಲೆಕ್ಟೆಡ್ ಫ್ರಮ್ ವಾಟರ್ ಸರ್ಫೇಸ್ ಆರ್ ಸ್ಕ್ಯಾಟರಿಂಗ್ ಆಫ್ ಸನ್ಲೈಟ್ ಬೈ ವಾಟರ್ ಮಾಲಿಕ್ಯೂಲ್ಸ್, ಇಸ್ ಇಟ್ ಬಿಕಾಸ್ ಇಮೇಜ್ ಆಫ್ ಸ್ಕೈ ಇನ್ ವಾಟರ್, ಸ್ಕೈ ಈಸ್ ಬ್ಲೂ ಸೊ ಅದ್ರ ಇಮೇಜ್ ನೀರೊಳಗೆ ಬೀಳ್ತೈತಿ ಅದಕ್ಕೆ ಅದು ಬ್ಲೂ ಆಗ್ತೈತಿ, ಆರ್ ಇಸ್ ಇಟ್ ಡ್ಯೂ ಟು ರಿಫ್ರಾಕ್ಷನ್ ಆಫ್ ಸನ್ಲೈಟ್. ಅಟ್ಲೀಸ್ಟ್ ಗೆಸ್ ಮಾಡಿರಿ, ರೀಸನ್ ಎಕ್ಸಾಕ್ಟ್ಲಿ ಗೊತ್ತಿಲ್ಲ ಅಂದ್ರೂ ಬಿಕಾಸ್
ಇದು ಥಿಯರಿಗಳು ಡಿಸ್ಕಸ್ ಮಾಡಿರೋಂಗಿಲ್ಲ ನಾವು. ಓಕೆ, ಸೊ ಇದಕ್ಕೆ ಆನ್ಸರ್ ಈಸ್ ಆಪ್ಷನ್ ಬಿ, ಸ್ಕ್ಯಾಟರಿಂಗ್ ಆಫ್ ಸನ್ಲೈಟ್ ಬೈ ದ ವಾಟರ್ ಮಾಲಿಕ್ಯೂಲ್ಸ್. ಇದು ಅಷ್ಟು ಅರ್ಥ ಮಾಡ್ಕೊರಿ, ಈಗ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ಕೊಡೋಕೆ ಬರೋಂಗಿಲ್ಲ ವೈ ಎಕ್ಸಾಕ್ಟ್ಲಿ ಇಟ್ ಹ್ಯಾಪನ್ಸ್ ಅಂಥೇಳಿ. ನೆಕ್ಸ್ಟ್ ಹಾಂ, ಆ್ಯಂಡ್ ಅಕ್ರೋಮ್ಯಾಟಿಕ್ ಕಾಂಬಿನೇಷನ್ ಆಫ್ ಲೆನ್ಸಸ್ ಪ್ರೊಡ್ಯೂಸಸ್ ಅಕ್ರೋಮ್ಯಾಟಿಕ್ ಕಾಂಬಿನೇಷನ್ ಆಫ್ ಲೆನ್ಸಸ್. ಆ್ಯಕ್ಚುಲಿ ಒಂದು ಕೈಂಡ್ ಆಫ್ ಲೆನ್ಸಸ್ ಸಿಗ್ತಾವೆ. ದೇರ್ ಆರ್ ಸ್ಪೆಷಲ್ ಕೈಂಡ್ಸ್ ಆಫ್ ಲೆನ್ಸಸ್ ವಿಚ್ ಆರ್ ಕಾಲ್ಡ್ ಆಸ್ ಅಕ್ರೋಮ್ಯಾಟಿಕ್ ಲೆನ್ಸ್. ಸೊ ವಾಟ್ ಈಸ್ ದ ಯೂಸ್ ಆಫ್ ದೋಸ್ ಅಂತ ಕೇಳಾಕತ್ತಾರೆ ಆ್ಯಕ್ಚುಲಿ ಈ ಕ್ವಶನ್ ಒಳಗೆ. ಆ್ಯಂಡ್ ಅಕ್ರೋಮ್ಯಾಟಿಕ್ ಕಾಂಬಿನೇಷನ್ ಆಫ್ ಲೆನ್ಸಸ್ ಪ್ರೊಡ್ಯೂಸಸ್ ಇಮೇಜಸ್ ಇನ್ ಬ್ಲ್ಯಾಕ್ ಆ್ಯಂಡ್ ವೈಟ್. ಅಂದ್ರೆ ಆ ಲೆನ್ಸ್ನಿಂದ ಬ್ಲ್ಯಾಕ್ ಆ್ಯಂಡ್ ವೈಟ್ ಇಮೇಜ್ ಬರ್ತಾವೆ, ಅಥವಾ ಆಪ್ಷನ್ ಬಿ ಕಲರ್ಡ್ ಇಮೇಜಸ್, ಆಪ್ಷನ್ ಸಿ ಇಮೇಜಸ್ ಅನ್ಎಫೆಕ್ಟೆಡ್ ಬೈ ವೇರಿಯೇಷನ್ ಆಫ್ ರಿಫ್ರಾಕ್ಟಿವ್ ಇಂಡೆಕ್ಸ್ ವಿತ್ ವೇವ್ ಲೆಂತ್, ಆಪ್ಷನ್ ಡಿ ಹೈಲಿ ಎನ್ಲಾರ್ಜ್ಡ್ ಇಮೇಜಸ್ ಆರ್ ಫಾರ್ಮ್ಡ್. ಅಂದರೆ ಈ ಅಕ್ರೋಮ್ಯಾಟಿಕ್ ಲೆನ್ಸ್ನಿಂದ ಏನು ಯೂಸ್ ಅಂತೇಳಿ ಇಂಡೈರೆಕ್ಟ್ಲಿ ಕೇಳಾಕತ್ತಾರೆ ಇವರು. ಓಕೆ, ಸೊ ಆನ್ಸರ್ ಆ್ಯಕ್ಚುಲಿ ಈಸ್ ಇಮೇಜಸ್ ಅನ್ಎಫೆಕ್ಟೆಡ್ ಬೈ ವೇರಿಯೇಷನ್ ಆಫ್ ರಿಫ್ರಾಕ್ಟಿವ್ ಇಂಡೆಕ್ಸ್ ವಿತ್ ವೇವ್ ಲೆಂತ್. ಏನು ಹಿಂಗಂದ್ರೆ ಅಂತ ಹೇಳ್ತೇನೆ. ಸೊ ನಾವು ಆಗಲೇ ಡಿಸ್ಕಸ್ ಮಾಡಿದ್ವಿ ಒಂದು ಪರ್ಟಿಕ್ಯುಲರ್ ಫಾರ್ಮುಲಾ ವಿಚ್ ಇಸ್ ಕಾಲ್ಡ್ ಎಸ್ ಲೆನ್ಸ್ ಮೇಕರ್ ಫಾರ್ಮುಲಾ. ಇದ್ರ ಪ್ರಕಾರ ನಾನು ಆಗಲೇ ಹೇಳಾಗುತ್ತಿದ್ದೆ ಏನಂತ, ರಿಫ್ರಾಕ್ಟಿವ್ ಇಂಡೆಕ್ಸ್ ಅಥವಾ ಉಲ್ಟಾ ಹೇಳ್ಬೋದು ನಾವು, ಫೋಕಲ್ ಲೆಂತ್ ಡಿಪೆಂಡ್ಸ್ ಆನ್ ರಿಫ್ರಾಕ್ಟಿವ್ ಇಂಡೆಕ್ಸ್ ಆ್ಯಂಡ್ ರಿಫ್ರಾಕ್ಟಿವ್ ಇಂಡೆಕ್ಸ್ ಡಿಪೆಂಡ್ಸ್ ಆನ್ ವೇವ್ ಲೆಂತ್. ದ್ಯಾಟ್ ಮೀನ್ಸ್ ಫೋಕಲ್ ಲೆಂತ್ ಡಿಪೆಂಡ್ಸ್ ಆನ್ ವೇವ್ ಲೆಂತ್. ದ್ಯಾಟ್ ಮೀನ್ಸ್ ಫೋಕಲ್ ಲೆಂತ್ ಡಿಪೆಂಡ್ಸ್ ಆನ್ ಕಲರ್. ಸೊ ಇದ್ರ ಮೀನಿಂಗ್ ಏನಂತಂದರೆ, ನಾನು ಒಂದು ಕಾನ್ವೆಕ್ಸ್ ಲೆನ್ಸ್ ತೊಗೊಂಡು ಇದ್ರ ಮೇಲೆ ವೈಟ್ ಲೈಟ್ ಇನ್ಸಿಡೆಂಟ್ ಮಾಡಿದ್ರೆ, ವಿಚ್ ಈಸ್ ದ ಮಿಕ್ಸ್ಚರ್ ಆಫ್ ಆಲ್ ಕಲರ್ಸ್, ಆವಾಗ ವೈಲೆಟ್ ಒಂದು ಕಡೆ ಬಂದು ಫೋಕಸ್ ಆಗ್ತೈತಿ, ಇಂಡಿಗೋ ಇನ್ನೊಂದು ಕಡೆ ಬಂದು ಫೋಕಸ್ ಆಗುತ್ತೆ, ಬ್ಲೂ ಇನ್ನೊಂದು ಕಡೆ ಬಂದು ಫೋಕಸ್ ಆಗುತ್ತೆ. ದ್ಯಾಟ್ ಮೀನ್ಸ್ ಈಚ್ ಕಲರ್ ವಿಲ್ ಹ್ಯಾವ್ ದೇರ್ ಓನ್ ಪ್ರಿನ್ಸಿಪಲ್ ಫೋಕಸ್. ಆವಾಗ ಇಟ್ ಬಿಕಮ್ಸ್ ಡಿಫಿಕಲ್ಟ್ ಟು ಕ್ಯಾಚ್ ಆಲ್ ದೋಸ್ ಕಲರ್ಸ್ ಆನ್ ಒನ್ ಸ್ಕ್ರೀನ್. ಹೌದಾ? ಸೊ ನಾರ್ಮಲಿ ಲೆನ್ಸಸ್ ನೋಡೋಕೆ ಹಿಂಗಾಗೋ ಚಾನ್ಸಸ್ ಇರ್ತೈತಿ. ದಿಸ್ ಶುಡ್ ನಾಟ್ ಹ್ಯಾಪನ್, ಹಿಂಗಾಗಬಾರ್ದು. ಆಲ್ ದ ಕಲರ್ಸ್ ಶುಡ್ ಗೆಟ್ ಫೋಕಸ್ಡ್ ಆನ್ ಅ ಸಿಂಗಲ್ ಪಾಯಿಂಟ್ ಆ್ಯಂಡ್ ದ್ಯಾಟ್ ಈಸ್ ಡನ್ ಬೈ ಅ ಸ್ಪೆಷಲ್ ಕೈಂಡ್ ಆಫ್ ಲೆನ್ಸ್ ದ್ಯಾಟ್ ಐ ಆಮ್ ಟ್ರೈಂಗ್ ಟು ಎಕ್ಸ್ಪ್ಲೈನ್. ದೋಸ್ ಆರ್ ಕಾಲ್ಡ್ ಆಸ್ ಅಕ್ರೋಮ್ಯಾಟಿಕ್ ಲೆನ್ಸಸ್. ಸೊ ದ ವರ್ಕ್ ಆಫ್ ಅಕ್ರೋಮ್ಯಾಟಿಕ್ ಲೆನ್ಸ್ ಈಸ್ ಟು ಫೋಕಸ್ ಆಲ್ ದ ಕಲರ್ಸ್ ಆ್ಯಟ್ ಒನ್ ಪರ್ಟಿಕ್ಯುಲರ್ ಪ್ರಿನ್ಸಿಪಲ್ ಫೋಕಸ್. ಸೊ ಆನ್ಸರ್ ಇದಕ್ಕೆ, ಇಮೇಜಸ್ ಅಕ್ರೋಮ್ಯಾಟಿಕ್ ಲೆನ್ಸ್ ಪ್ರೊಡ್ಯೂಸಸ್ ಇಮೇಜಸ್ ವಿಚ್ ಆರ್ ನಾಟ್ ಅಫೆಕ್ಟೆಡ್ ಬೈ ವೇರಿಯೇಷನ್ ಆಫ್ ರಿಫ್ರಾಕ್ಟಿವ್ ಇಂಡೆಕ್ಸ್ ವಿತ್ ಕಲರ್. ವೇವ್ ಲೆಂತ್ ರೆಫರ್ಸ್ ಟು ಕಲರ್. ಓಕೆ, ನೆಕ್ಸ್ಟ್ ಇಲ್ಲೇ ಐತದೆ ನೆಕ್ಸ್ಟ್ ಕ್ವಶನ್. ರೈಸಿಂಗ್ ಆ್ಯಂಡ್ ಸೆಟ್ಟಿಂಗ್ ಸನ್ ಅಪಿಯರ್ಸ್ ಟು ಬಿ ರೆಡ್ಡಿಶ್ ಬಿಕಾಸ್ ಅಂಥೇಳಿ ನಾಲ್ಕು ಆಪ್ಷನ್ ಅದಾವ. ಅದು ನೆಕ್ಸ್ಟ್ ಪೇಜ್ನೊಳಗೆ ಐತಿ, ಅದರ ಆನ್ಸರ್ ಇವ ಎರಡು ಆಪ್ಷನ್ನಾಗ ಐತೆ ಅದು. ಹೀಗಾಗಿ ತಲೆಕ್ಷೊಳಕ್ಕೆ ಹೋಗ್ಬಿಡ್ರಿ. ರೈಸಿಂಗ್ ಆ್ಯಂಡ್ ಸೆಟ್ಟಿಂಗ್ ಸನ್ ಎಕ್ಸಾಮ್ನಾಗ ಹಿಂಗೆ ಕೊಡ್ತಾರೆ ನಮಗೆ ಎರಡು ಆಪ್ಷನ್ ಕೊಟ್ಟು ಇದ್ರಾಗ ತಗೋಂತ. ಹಾಗೆ ಇಲ್ಲೇ ಸಿಚುವೇಶನ್ ಜಲ್ದಿ ಇವು ಕ್ವಶನ್ ಮುಗಿಸ್ಬೇಕಾಗೈತಲ್ಲ ಅದ್ರ ಸಲುವಾಗಿ ಅಷ್ಟೆ. ಓಕೆ, ರೈಸಿಂಗ್ ಆ್ಯಂಡ್ ಸೆಟ್ಟಿಂಗ್ ಸನ್ ಅಪಿಯರ್ಸ್ ಟು ಬಿ ರೆಡ್ಡಿಶ್ ಬಿಕಾಸ್. ಓಕೆ, ಆನ್ಸರ್ ಈಸ್ ಸ್ಕ್ಯಾಟರಿಂಗ್ ಆಫ್ ಲೈಟ್ ಡ್ಯೂ ಟು ದ ಡಸ್ಟ್ ಪಾರ್ಟಿಕಲ್ಸ್. ಸೊ ಎದಕ್ಕಂದರೆ ಡ್ಯೂರಿಂಗ್ ಸನ್ರೈಸ್ ಆ್ಯಂಡ್ ಸನ್ಸೆಟ್, ಇದು ಅರ್ಥ್ ಸರ್ಫೇಸ್, ಇದು ಸನ್ ಅಂತಂದರೆ ಅರ್ಥ್ ಸರ್ಫೇಸ್ ಸುತ್ತಲ ಹಿಂಗೆ ಡಿಫ್ರೆಂಟ್ ಲೇಯರ್ಸ್ ಆಫ್ ಅಟ್ಮಾಸ್ಫಿಯರ್ ಇರ್ತಾವೆ. ಡ್ಯೂರಿಂಗ್ ಸನ್ರೈಸ್ ಆ್ಯಂಡ್ ಸನ್ಸೆಟ್ ದ ಸನ್ ಲೈಟ್ ಹ್ಯಾಸ್ ಟು ಟ್ರಾವೆಲ್ ಥ್ರೂ ಅ ಗ್ರೇಟರ್ ಡಿಸ್ಟೆನ್ಸ್ ಆಫ್ ಅಟ್ಮಾಸ್ಫಿಯರ್. ಸ್ವಲ್ಪ ಜಾಸ್ತಿ ಅಟ್ಮಾಸ್ಫಿಯರ್ನಾಗ ಪಾಸ್ ಆಗಿ ಬರಬೇಕಾಗ್ತೈತಿ. ಡ್ಯೂ ಟು ದ್ಯಾಟ್ ವೈಲೆಟ್ ಕಲರ್ ಜಲ್ದಿ ಸ್ಕ್ಯಾಟರ್ ಆಗಿ ಹೋಗ್ಬಿಡ್ತೈತಿ, ಇಂಡಿಗೋ ಜಲ್ದಿ ಖಾಲಿಯಾಗಿ ಬ್ಲೂ ಹೋಗಿ ಗ್ರೀನ್ ಹೋಗಿ ಯೆಲ್ಲೋ ಆರೆಂಜ್ ಹೋಗಿ ಇಲ್ಲಿ ಯಾರೋ ಒಬ್ಬರು ಅರ್ಥ್ ಸರ್ಫೇಸ್ ಮೇಲೆ ನಿಂತಾರಂದ್ರೆ ಅವ್ರ ಕಡೆ ಲೈಟ್ ರೇಸ್ ಬರೋದ್ರೊಳಗೆ ಆಲ್ಮೋಸ್ಟ್ ರೆಡ್ಡಿಶ್ ಅಥವಾ ಆರೆಂಜ್ ಕಲರ್ ಇದು ಜಾಸ್ತಿ ಸ್ಕ್ಯಾಟರ್ ಆಗ್ತಿರ್ತೈತಿ. ಸೊ ದೋಸ್ ಲೈಟ್ ರೇಸ್ ವಿಲ್ ರೀಚ್ ದ ಐಸ್ ಆಫ್ ಎನಿ ಪರ್ಸನ್ ಹೂ ಇಸ್ ಸ್ಟ್ಯಾಂಡಿಂಗ್ ದೇರ್ ಲುಕಿಂಗ್ ಎಟ್ ದ ಸನ್. ಸೊ ದ ರೈಸಿಂಗ್ ಆ್ಯಂಡ್ ಸೆಟ್ಟಿಂಗ್ ಸನ್ ಅಪಿಯರ್ಸ್ ರೆಡ್ಡಿಶ್ ಬಿಕಾಸ್ ಡ್ಯೂ ಟು ದ ಸ್ಕ್ಯಾಟರಿಂಗ್ ಆಫ್ ಲೈಟ್. ನಾನು ಆಗಲೇ ಹೇಳಿದ್ದಲ್ಲ, ಇಂಟೆನ್ಸಿಟಿ ಆಫ್ ಸ್ಕ್ಯಾಟರ್ಡ್ ಲೈಟ್ ಈಸ್ ಇನ್ವರ್ಸ್ಲಿ ಪ್ರಪೋರ್ಷನಲ್ ಟು ಫೋರ್ತ್ ಪವರ್ ಆಫ್ ದ ವೇವ್ ಲೆಂತ್. ವೇವ್ ಲೆಂತ್ ಕಡಿಮೆ ಇದ್ರೆ ಜಾಸ್ತಿ ಲೈಟ್ ಸ್ಕ್ಯಾಟರ್ ಆಗ್ತೈತಿ.
okay. Okay, so moving on to the next question. Red color is used for danger signals because ಈಗ ಟ್ರಾಫಿಕ್ ಸಿಗ್ನಲ್ ಆಗಿರ್ಬೋದು ಅಥವಾ ಟ್ರೈನ್ನೊಳಗೆ ನೀವು ಹೋಗಬೇಕಾರೆ ಅಥವಾ ನೀವು ರೋಡ್ನೊಳಗೆ ಹೊಂಟಿರಿ ಅಲ್ಲಿ ಟ್ರೈನದು ಪಾಸಿಂಗ್ ಐತಿ ಅಥವಾ ರೈಲ್ವೆ ಕ್ರಾಸ್ ಬರ್ತೈತಲ್ಲ ಅಥವಾ ರೈಲ್ವೆ ಗೇಟ್ ಅಂತ ಕರೀತಾರೆ ಅದಕ್ಕೆ ಸೊ ಲೈಕ್ ನಾನು ಟ್ರೈ ಮಾಡತ್ತೀನಿ ಪರ್ಫೆಕ್ಟಾಗಿ ಹೇಳಿಲ್ಲ ಅದನ್ನು ಸೊ ಹಿಂಗೆ ರೋಡ್ನೊಳಗೆ ಹೊಂಟಿರಿ ಇಲ್ಲಿ ರೈಲ್ವೆ ಗೇಟ್ ಬರ್ತೈತಿ ಸೊ ರೈಲ್ವೆ ಗೇಟ್ ಬಂದಾಗ ಅಲ್ಲಿ ಟ್ರಾಫಿಕ್ ಸಿಗ್ನಲ್ಸ್ ಯೂಸ್ ಮಾಡ್ತಾರೆ ಸೊ ಟ್ರಾಫಿಕ್ ಸಿಗ್ನಲ್ಸ್ ಯೂಸ್ ಮಾಡಿದ್ದಕ್ಕೆ ಅದು ರೆಡ್ ಲೈಟ್ ಅಲ್ಲಿ ಯೂಸ್ ಮಾಡಿರ್ತಾರೆ ಇಲ್ಲಿ ಟ್ರೈನ್ ಪಾಸ್ ಆಗಿ ಹೋಗೋದಿತ್ತಂದ್ರೆ ಆ್ಯಂಡ್ ಆ್ಯಂಬುಲೆನ್ಸ್ ಮೇಲೆ ಆ್ಯಂಬುಲೆನ್ಸ್ ಅಂತ ಬರ್ದಿದ್ದು ರೆಡ್ ಕಲರ್ ಇರ್ತೈತಿ ಆ್ಯಂಡ್ ನಾವು ಇದರೊಳಗೆ ಇನ್ನೊಂದು ಎಕ್ಸಾಂಪಲ್ ಏನು ತೊಗೋಬೋದ್ರಿ ಅಂದ್ರೆ ಈ ಎಲೆಕ್ಟ್ರಿಸಿಟಿದು ಟರ್ಬೈನ್ ಸಾರಿ ಟ್ರಾನ್ಸ್ಫಾರ್ಮರ್ಸ್ ಇರ್ತಾವಲ್ಲ ಅಲ್ಲೂ ಸತ್ಯಕ್ಕೆ ಡೇಂಜರ್ ಅಂತ ಎಲ್ಲೆಲ್ಲ ಬರೀಬೇಕಾಗಿರ್ತಾರೆ ಎಲ್ಲ ಕಡೆ ರೆಡ್ ಕಲರ್ ಯೂಸ್ ಮಾಡ್ತಾರೆ ಸೊ ವಾಟ್ ಈಸ್ ಅ ರೀಸನ್ ಬಿ ಫಾರ್ ದ್ಯಾಟ್ ಅಂತ ಹೇಳಿ ಕ್ವಶನ್ ಇದೆ ಸೊ ಫಸ್ಟ್ ಆಪ್ಷನ್ ಇಟ್ ಕಾಸಸ್ ಫಿಯರ್ ರೆಡ್ ಕಲರ್ ಕಾಸಸ್ ಫಿಯರ್ ಇದಂತೂ ಸಾಧ್ಯನೇ ಇಲ್ಲ ಇಟ್ ಅಂಡರ್ಗೋಸ್ ಲೀಸ್ಟ್ ಸ್ಕ್ಯಾಟರಿಂಗ್ ಇಟ್ ಅಂಡರ್ಗೋಸ್ ಮ್ಯಾಕ್ಸಿಮಮ್ ಸ್ಕ್ಯಾಟರಿಂಗ್ ಇಟ್ ಈಸ್ ಇನ್ ಅಕಾರ್ಡೆನ್ಸ್ ವಿತ್ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಇವು ಹುಚ್ಚರಂಗ ಆಪ್ಷನ್ ಎ ಆಪ್ಷನ್ ಡಿ ಅಂತೂ ಅಲ್ಲ ಓಕೆ ಇದು ನಿಮ್ಗೆ ಗೊತ್ತಿರ್ಬೋದು ಇಲ್ಲ ಡೈರೆಕ್ಟ್ಲಿ ಆನ್ಸರ್ ಹೇಳ್ತೀನಿ ನಾನು ಆನ್ಸರ್ ಇಟ್ ಅಂಡರ್ಗೋಸ್ ಲೀಸ್ಟ್ ಸ್ಕ್ಯಾಟರಿಂಗ್ ಎದಕ್ಕಂದ್ರೆ ಈ ಟ್ರಾಫಿಕ್ ಸಿಗ್ನಲ್ಸ್ ನೀವೇನಾರ ವೈಲೆಟ್ ಕಲರ್ಲೇ ಮಾಡಿಬಿಟ್ರೆ ಅಂತ ಕೊರಿ ನಿಮ್ಮ ಕಾರ್ ಇಲ್ಲಿ ಬರಾಕತೈತಿ ಇಲ್ಲಿ ಆ್ಯಕ್ಚುಲಿ ರೈಲ್ವೆ ಗೇಟ್ ಇಲ್ಲಿ ಟ್ರೈನ್ ಪಾಸ್ ಆಗ್ಬೇಕೀಗ ಹೌದಾ ಸೊ ಆ ಗೇಟ್ ಕೆಟ್ಬಿಟ್ಟೈತಿ ಅಂದ್ರೆ ಓಪನ್ ಕ್ಲೋಸ್ ಆಗಂಗಿಲ್ಲ ಇಟ್ ಈಸ್ ಆಲ್ವೇಸ್ ಓಪನ್ ಹೌದಾ ಸೊ ಈಗ ನೀವು ಕಾರ್ನೊಳಗೆ ಜೋರ್ ಮ್ಯೂಸಿಕ್ ಹಚ್ಚಿಕೊಂಡು ಅಥವಾ ಇಯರ್ಫೋನ್ ಹೆಡ್ಫೋನ್ನೊಳಗೆ ಹಾಡು ಕೇಳ್ಕೊ ಅಂತ ಬರಾಗತ್ತೀರಿ ಟ್ರೈನ್ ಸೌಂಡ್ ನಿಮಗೆ ಕೇಳಿಸ್ವಲ್ತೆ ಆಮೇಲೆ ಇಲ್ಲಿ ಎಲ್ಲ ಕಡೆ ಟ್ರೀಸ್ ಅದಾವೆ ನಿಮಗೆ ಟ್ರೈನ್ ಕಾಣಿಸುವಲ್ತೆ ಸೊ ಇಲ್ಲಿ ರೈಲ್ವೆ ಹಳಿ ಬಂತು ಈಗೇನು ಟ್ರೈನ್ ಬರುತ್ತೆ ಬಿಡು ಅಂತ ನೀವು ಹೊಂಟೀರಿ ಬಟ್ ಇಲ್ಲೊಂದು ಟ್ರಾಫಿಕ್ ಸಿಗ್ನಲ್ ಐತಿ ಟು ಇಂಡಿಕೇಟ್ ದಟ್ ದ ಟ್ರೈನ್ ಈಸ್ ಕಮಿಂಗ್ ಬಟ್ ಆ ಕಲರ್ ವೈಲೆಟ್ ಯೂಸ್ ಮಾಡಿಬಿಟ್ಟಾರ ವೈಲೆಟ್ಟಿಗೆ ಲೀಸ್ಟ್ ವೇವ್ ಲೆಂತ್ ವೈಲೆಟ್ ಹ್ಯಾಸ್ ಲೀಸ್ಟ್ ವೇವ್ ಲೆಂತ್ ಸೊ ಇಟ್ ವಿಲ್ ಗೋ ಅಂಡರ್ ಗೋ ಲಾರ್ಜ್ ಸ್ಕ್ಯಾಟರಿಂಗ್ ಜಲ್ದಿ ಸ್ಕ್ಯಾಟರ್ ಆಗಿ ಈಗ ಫಾರ್ ಎಕ್ಸಾಂಪಲ್ ಅದು ವೈಲೆಟ್ದು ಟ್ರಾಫಿಕ್ ಸಿಗ್ನಲ್ ಇಲ್ಲಿ ಇತ್ತಂದ್ರೆ ನಿಮ್ಮ ತನಕ ಲೈಟ್ ಬರೋದ್ರೊಳಗೇ ಸ್ಕ್ಯಾಟರ್ ಆಗಿ ಹೋಗ್ಬಿಡ್ತೈತಿ ಯು ವಿಲ್ ನಾಟ್ ಬಿ ಏಬಲ್ ಟು ಸಿ ದಿಸ್ ವೈಲೆಟ್ ಏನು ರೀ ಸಿಗ್ನಲ್ ಅದನ್ನು ರೆಡ್ ಸಿಗ್ನಲ್ ಯೂಸ್ ಮಾಡಿಬಿಟ್ರೆ ಅದು ಕಡಿಮೆ ಸ್ಕ್ಯಾಟರ್ ಆಗ್ತೈತಿ ಬಿಕಾಸ್ ಫಾರ್ ರೆಡ್ ಕಲರ್ ವೇವ್ ಲೆಂತ್ ಈಸ್ ಹೈಯೆಸ್ಟ್ ಸೊ ಇದು ಕಾರ್ ನಿಮ್ದು ಇಲ್ಲಿ ಇತ್ತಂದ್ರೆ ಡೆಫಿನೆಟ್ಲಿ ಆ ರೆಡ್ ಕಲರ್ ಸಿಗ್ನಲ್ ವಿಲ್ ರೀಚ್ ಟಿಲ್ ಯು ಅದಕ್ಕೆ ಎಷ್ಟೇ ಡಿಸ್ಟೆನ್ಸ್ನೊಳಗೂ ಈಗ ಒಂದು ಆ್ಯಂಬುಲೆನ್ಸ್ ಹಿಂದೆ ಬರಾಕತೈತಿ ಅಂದ್ರೆ ಈಗ ನಾವು ಕಾರ್ ಹೊಡಿಬೇಕಾರೆ ರೇರ್ ವ್ಯೂ ಕ್ಯಾಮ್ರಾದೊಳಗೆ ಸಾರಿ ಕ್ಯಾಮ್ರಾ ಅಲ್ಲ ಮಿರರ್ನೊಳಗೆ ಅದು ಕಾಣಿಸ್ಬೇಕು ಆ್ಯಂಡ್ ಇನ್ನೊಂದೇನಂದ್ರೆ ಆ್ಯಂಬುಲೆನ್ಸನ್ನು ಏನ್ರಿ ಉಲ್ಟಾ ಕಾಣಿಸುವಂಗೆ ರಿಫ್ಲೆಕ್ಷನ್ ಆಗಿ ಮಿರರ್ನೊಳಗೆ ಅದು ನಮ್ಗೆ ನೋಡಿದಾಗ ಆ್ಯಂಬುಲೆನ್ಸ್ ಅಂತ ಕಾಣಿಸುವಂಗೆ ಬರ್ತೈತೆ ದಟ್ ಈಸ್ ಡಿಫ್ರೆಂಟ್ ಮ್ಯಾಟರ್ ಆ್ಯಕ್ಚುಲಿ ದಟ್ಸ್ ಕಂಪ್ಲೀಟ್ಲಿ ಡಿಫ್ರೆಂಟ್ ನಾ ಹಂಗೆ ಎಕ್ಸಾಂಪಲ್ ಹೇಳಾಗ್ತದೆ ಸೊ ರೆಡ್ ಕಲರ್ ಈಸ್ ಯೂಸ್ಡ್ ಬಿಕಾಸ್ ಇಟ್ ಅಂಡರ್ಗೋಸ್ ಲೀಸ್ಟ್ ಸ್ಕ್ಯಾಟರಿಂಗ್ ಓಕೆ ನೆಕ್ಸ್ಟ್ ಕ್ವಶನ್ ಸೊ ನೆಕ್ಸ್ಟ್ ಕ್ವಶನ್ ಆ್ಯಕ್ಚುಲಿ ಈಸ್ ಬೇಸ್ಡ್ ಆನ್ ಡಿಫೆಕ್ಟ್ಸ್ ಆಫ್ ಐ ಮಯೋಪಿಯಾ ಹೈಪರ್ಮೆಟ್ರೋಪಿಯಾ ಇವೆಲ್ಲ ಬರ್ತಾವೆ ಸೊ ಬೇಕಾದ್ರೆ ಒಂದು ಕೆಲಸ ಮಾಡಿರಿ ಈ ಕ್ವಶನ್ ನೀವು ಟ್ರೈ ಮಾಡಿರಿ ಈಗ ನಾನು ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ ಸ್ವಲ್ಪ ಕ್ವಿಕ್ ಆಗಿ ವಾಟ್ ಡು ವಿ ಮೀನ್ ಬೈ ಮಯೋಪಿಯಾ ಹೈಪರ್ಮೆಟ್ರೋಪಿಯಾ ಅದ್ರದ್ದು ಏನು ಫಾರ್ಮುಲಾ ಬರ್ತಾವೆ ಅದೆಲ್ಲ ಓಕೆ ಇಲ್ಲ ಅವರು ಮಿಸ್ಮ್ಯಾಚ್ನ ಐಡೆಂಟಿಫೈ ಮಾಡಿರಿ ಅಂತ ಕೊಟ್ಟಾರೆ ಅಂದರೆ ಎಲ್ಲ ಮಿಸ್ಮ್ಯಾಚ್ ಐತಿ ಆ ಆಪ್ಷನ್ ನೀವು ಟಿಕ್ ಮಾಡ್ಬೇಕು ಮಯೋಪಿಯಾ ಕಾನ್ಕೇವ್ ಲೆನ್ಸ್ ಅಂದರೆ ಕಾನ್ಕೇವ್ ಲೆನ್ಸ್ ಈಸ್ ಯೂಸ್ಡ್ ಟು ಕರೆಕ್ಟ್ ಅ ಮಯೋಪಿಕ್ ಐ ಆಮೇಲೆ ವೆಹಿಕಲ್ಸ್ನೊಳಗೆ ರೇರ್ ವ್ಯೂವಿಗೆ ಕಾನ್ಕೇವ್ ಮಿರರ್ ಯೂಸ್ ಮಾಡ್ತಾರೆ ಹೈಪರ್ಮೆಟ್ರೋಪಿಯಾ ಕರೆಕ್ಷನ್ ಮಾಡೋಕ್ಕೆ ಕಾನ್ವೆಕ್ಸ್ ಲೆನ್ಸ್ ಯೂಸ್ ಮಾಡ್ತಾರೆ ಆಮೇಲೆ ಅಸ್ಟಿಗ್ಮ್ಯಾಟಿಸಮ್ ಅಂತ ಒಂದು ಐ ಡಿಫೆಕ್ಟ್ ಬರುತ್ತೆ ಅದನ್ನು ಕರೆಕ್ಷನ್ ಮಾಡೋಕ್ಕೆ ಸಿಲಿಂಡ್ರಿಕಲ್ ಲೆನ್ಸ್ ಯೂಸ್ ಮಾಡ್ತಾರೆ ಆ್ಯಂಡ್ ದೇರ್ ಈಸ್ ಅ ಪರ್ಟಿಕ್ಯುಲರ್ ಕೈಂಡ್ ಆಫ್ ಟೆಲಿಸ್ಕೋಪ್ ಕಾಲ್ಡ್ ಆಸ್ ರಿಫ್ಲೆಕ್ಟಿಂಗ್ ಟೆಲಿಸ್ಕೋಪ್ ಅದರೊಳಗೆ ಕಾನ್ವೆಕ್ಸ್ ಮಿರರ್ ಯೂಸ್ ಮಾಡ್ತಾರೆ ಈ ರೀತಿ ಅದಾವೆ ಸೊ ವಿಚ್ ಈಸ್ ದ್ಯಾಟ್ ಮಿಸ್ಮ್ಯಾಚ್ ಓಕೆ ಆ್ಯಕ್ಚುಲಿ ಬೇಕಾದ್ರೆ ವಿಚಾರ ಮಾಡ್ತೀರಿ ಮಾಡಿರಿ ವಿಡಿಯೋ ಪಾಸ್ ಮಾಡಿರಿ ಇದನ್ನು ನಾನು ಆನ್ಸರ್ ಹೇಳಕ್ಕೆ ಹೊಂಟೀನಿ ಅದಕ್ಕೆ ಓಕೆ ಆನ್ಸರ್ ಈಸ್
ಫಾರ್ ರೇರ್ ವೀವ್ ಕಾನ್ಕೇವ್ ಮಿರರ್ ಯೂಸ್ ಮಾಡೋಂಗಿಲ್ಲ ವೆಹಿಕಲ್ಸ್ನೊಳಗೆ ಹಿಂದೆ ಬರುವಂಥ ಗಾಡಿ ನೋಡೋಕ್ಕೆ ಅಲ್ಲೇ ಮಿರರ್ ಯಾವುದು ಯೂಸ್ ಮಾಡ್ತಾರಲ್ಲ ಇಟ್ ಈಸ್ ಕಾನ್ವೆಕ್ಸ್ ಮಿರರ್ ನಾಟ್ ಕಾನ್ಕೇವ್ ಸೊ ಲೆಟ್ಸ್ ಡಿಸ್ಕಸ್ ಅಬೌಟ್ ಮಯೋಪಿಯಾ ಹೈಪರ್ಮೆಟ್ರೋಪಿಯಾ ಇನ್ ಅ ಲಿಟ್ಲ್ ಬಿಟ್ ಡೀಟೇಲ್ ಸೊ ಜನರಲಿ ನಾನು ಕ್ಲಾಸ್ನೊಳಗೆ ಒಂದು ಟ್ರಿಕ್ ಹೇಳಿರ್ತೀನಿ ಆ್ಯಕ್ಚುಲಿ ಇವು ಎರಡು ಡಿಸೀಸಸ್ ಒನ್ ಈಸ್ ರಿಲೇಟೆಡ್ ಟು ಶಾರ್ಟ್ ಸ್ಯಾಟರ್ಡ್ನೆಸ್ ಅನದರ್ ಈಸ್ ಕಾಲ್ಡ್ ಅಸ್ ಅನದರ್ ಈಸ್ ರಿಲೇಟೆಡ್ ಟು ಫಾರ್ ಸ್ಯಾಟರ್ಡ್ನೆಸ್ ಸೊ ಈಗಲೇ ಮಯೋಪಿಯಾ ಮತ್ತು ಹೈಪರ್ಮೆಟ್ರೋಪಿಯಾದೊಳಗೆ ಯಾವುದು ಶಾರ್ಟ್ ಸೈಟೆಡ್ನೆಸ್ ಯಾವುದು ಫಾರ್ ಸೈಟೆಡ್ನೆಸ್ ಇದನ್ನು ಅರ್ಥ ಮಾಡ್ಸೋಕ್ಕೆ ನಾನು ಒಂದು ಟ್ರಿಕ್ ಹೇಳಿರ್ತೀನಿ ಈಗ ಮಯೋಪಿಯಾ ವರ್ಡ್ ಶಾರ್ಟ್ ಐತೆ ನೋಡ್ರಿ ಸಣ್ಣದೈತಿ ಇದು ಇಷ್ಟೈತೆ ವೇರ್ ಆಸ್ ಹೈಪರ್ಮೆಟ್ರೋಪಿಯಾ ಇಷ್ಟು ದೊಡ್ಡದೈತಿ ಸೊ ಅದಕ್ಕೆ ಆ ಟ್ರಿಕ್ ನಾವು ಯೂಸ್ ಮಾಡ್ಬೋದು ಶಾರ್ಟ್ ಸೈಟೆಡ್ನೆಸ್ ಅಂತ ಸೊ ವಾಟ್ ಯು ಮೀನ್ ಬೈ ಶಾರ್ಟ್ ಸೈಟೆಡ್ನೆಸ್ ಅಂದರೆ ಯಾರೊಬ್ಬರಿಗೆ ಮಯೋಪಿಯಾ ಆಗಿರ್ತೈತಲ್ಲ ಅವರಿಗೆ ಶಾರ್ಟ್ ಅಂದರೆ ಹತ್ತಿರ ಇರುವಂಥ ಆಬ್ಜೆಕ್ಟ್ಸ್ ನಿಯರ್ ಬೈ ಆಬ್ಜೆಕ್ಟ್ಸ್ ಕಾಣಿಸ್ತಾವೋ ಏನು ಕಾಣಿಸಂಗಿಲ್ಲೋ ಕಾಣಿಸ್ತಾವ ಆ್ಯಕ್ಚುಲಿ ಈ ಡಿಸೀಸ್ ಹೆಂಗೆ ಹೆಸರು ಇಟ್ಟಾರಂದ್ರೆ ಲೆಟ್ಸ್ ಬಿ ಪಾಸಿಟಿವ್ ನಿಯರ್ ಬೈ ಆಬ್ಜೆಕ್ಟ್ಸ್ ಅರ ಕಾಣಿಸ್ತಾವಲ್ಲ ಈಗ ಅವರು ಈ ಡಿಸೀಸ್ ಹೆಸರು ಹೆಂಗೆ ಇಟ್ಟಿಲ್ಲ ಅಂದರೆ ಮಯೋಪಿಯಾದವರಿಗೆ ಹಸೆಯಾಗೋ ಹಂಗೆ ಇಟ್ಟಿಲ್ಲ ಅವರು ಈಗ ನೀವು ಮಯೋಪಿಯಾದವ್ರಿಗೆ ಹೋಗಿ ಕ್ವಶನ್ ಕೇಳಿದ್ರಂತಿಕ್ಕವ್ರು ಏನಂತ ನಿಂಗೆ ದೂರಿದ್ದು ಕಾಣಿಸಂಗಿಲ್ಲ ನಾನು ಅವ್ರು ಏನಂತಾರೆ ಏ ಇಲ್ಲಪ್ಪ ನನಗೆ ಹತ್ತಿರದ ಕಾಣಿಸುತ್ತೆ ಅಂದ್ರೆ ಏನಾಯ್ತು ಹತ್ತಿರದ ಕಾಣಿಸುತ್ತೆ ಈ ಈ ಈ ರೋಗದ ಹೆಸರೇನು ಹತ್ತಿರದ ಕಾಣಿಸುತ್ತೆ ಅಂದರೆ ದೂರದ ಕಾಣಿಸಂಗಿಲ್ಲ ಅಂತ ದೇ ಕೆನಾಟ್ ಸಿ ಫಾರ್ ಬೈ ಆಬ್ಜೆಕ್ಟ್ಸ್ ದೇ ಕ್ಯಾನ್ ಸಿ ನಿಯರ್ ಬೈ ಆಬ್ಜೆಕ್ಟ್ಸ್ ಸೊ ಸಿಮಿಲರ್ಲಿ ಹೈಪರ್ಮೆಟ್ರೋಪಿಯಾ ಈಸ್ ಫಾರ್ ಸೈಟೆಡ್ನೆಸ್ ದೇ ಕ್ಯಾನ್ ಸಿ ಆ್ಯಂಡ್ ಹೈಪರ್ಮೆಟ್ರೋಪಿಯಾ ಪೀಪಲ್ ಕ್ಯಾನ್ ಸಿ ಫಾರ್ ಬೈ ಆಬ್ಜೆಕ್ಟ್ಸ್ ಓಕೆ ದೇ cannot myopia people cannot see far objects whereas hypermetropia cannot see nearby objects so hesar hypermetropia dodididukke far sightedness far sightedness does not mean that they cannot see far objects they can see en kaanisutha adar mel disease hesar ittara now iga myopia na correction madakka ಯಾರಿಗೆ ಮಯೋಪಿಯಾ ಆಗಿರ್ತೈತಲ್ಲ ದೇ ವಿಲ್ ಹ್ಯಾವ್ ಟು ವೇರ್ ಸ್ಪೆಕ್ಟಕಲ್ ಚಶ್ಮಾ ಹಾಕೋಬೇಕು ಅವರು ಆ ಚಶ್ಮಾ ಯಾವ ಲೆನ್ಸ್ ಇರ್ತೈತದೆ ಕಾನ್ಕೇವ್ ಸೊ ಫಾರ್ ಹೈಪರ್ಮೆಟ್ರೋಪಿಯಾ ಪೀಪಲ್ ಅವರಿಗೆ ಕಾನ್ವೆಕ್ಸ್ ಲೆನ್ಸ್ ಕೊಡಿಸ್ತಾರೆ ಇದಕ್ಕೊಂದು ಟ್ರಿಕ್ ಐತೆ ಹಂಗೆ ಏನಂದ್ರೆ ನಾವು ಕೇವ್ನೊಳಗಿದ್ರೆ ಒಂದು ಗುಹೆ ಒಳಗೆ ಕೇವ್ನೊಳಗಿದ್ರೆ ನಮಗೆ ನಿಯರ್ ಬೈ ಆಬ್ಜೆಕ್ಟ್ಸ್ ಶಾರ್ಟ್ ಸೈಟೆಡ್ ಹತ್ತತ್ರಷ್ಟು ಕಾಣಿಸ್ತಾವೆ ದೂರದ್ದು ಕಾಣಿಸಂಗಿಲ್ಲ ಬಿಕಾಸ್ ಇಟ್ ವಿಲ್ ಬಿ ಡಾರ್ಕ್ ಇನ್ ಸೈಡ್ ಅ ಕೇವ್ ಇದು ಟ್ರಿಕ್ ಹಂಗೆ ಓಕೆ ಸೊ ಅದಕ್ಕೆ ಕಾನ್ಕೇವ್ ಶಾರ್ಟ್ ಹತ್ತಿರದಷ್ಟೇ ಕಾಣಿಸುತ್ತೆ ಕೇವ್ನೊಳಗೆ ಸೊ ಆಬ್ವಿಯಸ್ಲಿ ಇನ್ನೊಂದು ಕಡೆ ಕಾನ್ವೆಕ್ಸ್ ಯೂಸ್ ಮಾಡ್ಬೇಕು ನೆಕ್ಸ್ಟ್ ಇನ್ನೊಂದು ಕೈಂಡ್ ಆಫ್ ಡಿಸೀಸ್ ಬರ್ತೈತಿ ಕಾಲ್ಡ್ ಆ್ಯಸ್ ಅಸ್ಟಿಗ್ಮ್ಯಾಟಿಸಮ್ ನಾ ಆ್ಯಕ್ಚುಲಿ ಮಯೋಪಿಯಾ ಮತ್ತು ಹೈಪರ್ಮೆಟ್ರೋಪಿಯಾ ಬಗ್ಗೆ ಇನ್ ಸ್ವಲ್ಪ ಎಕ್ಸ್ಪ್ಲನೇಷನಿಗೆ ವಾಪಸ್ ಬರ್ತೀನಿ ಫರ್ದರ್ ಒಂದು ಕ್ವಶನ್ನೊಳಗೆ ಸೊ ಅಸ್ಟಿಗ್ಮ್ಯಾಟಿಸಮ್ನೊಳಗೆ ಇದು ಎಂಥ ಒಂದು ಐ ಡಿಫೆಕ್ಟ್ ಅಂದ್ರೆ ಈಗೊಂದು ಆಬ್ಜೆಕ್ಟನ್ನು ಯಾರಿಗೆ ಅಸ್ಟಿಗ್ಮ್ಯಾಟಿಸಮ್ ಆಗಿರ್ತೈತಲ್ಲ ಅವ್ರಿಗೆ ಆ ಆಬ್ಜೆಕ್ಟ್ ನೋಡಿದರೆ ಒಂದು ಐದರ್ ದೇ ವಿಲ್ ಫೀಲ್ ದ್ಯಾಟ್ ದ ಆಬ್ಜೆಕ್ಟ್ ಈಸ್ ಅ ಲಿಟ್ಲ್ ಬಿಟ್ ಟಾಲರ್ ಇನ್ ವರ್ಟಿಕಲ್ ಡೈರೆಕ್ಷನ್ ದ್ಯಾನ್ ಆ್ಯಕ್ಚುಲಿ ಇಟ್ ಈಸ್ ಸ್ವಲ್ಪ ಉದ್ದ ಕಾಣಿಸುತ್ತೆ ವರ್ಟಿಕಲ್ ಡಿಸ್ಟಾರ್ಷನ್ ಅಥವಾ ಆರ್ ಲೈಕ್ ದಿಸ್ ಆರ್ ಸಮ್ಟೈಮ್ಸ್ ಅದರ ಆ್ಯಕ್ಚುಲಿ ಎಷ್ಟು ಬಿಡ್ತೈತಲ್ಲ ಅದಕ್ಕಿಂತ ಹಾರಿಝಾಂಟಲ್ ಡೈರೆಕ್ಷನ್ ಒಳಗೆ ಸ್ವಲ್ಪ ಎಕ್ಸ್ಟ್ರಾ ಅನಿಸುತ್ತೆ ಐದರ್ ವರ್ಟಿಕಲ್ ಆರ್ ಹಾರ್ಟಿಕಲ್ ಆರ್ ವರ್ಟಿಕಲ್ ಅಥವಾ ಹಾರಿಝಾಂಟಲ್ ಈಗ ಅಂದ್ರೆ ಹೆಂಗಂದ್ರೆ ಒಂದು ಸ್ಮಾಲ್ ಪಾಯಿಂಟ್ ಇತ್ತಂದ್ರೆ ದೇ ಕೆನಾಟ್ ಸಿ ದಿಸ್ ಪಾಯಿಂಟ್ ಆ್ಯಸ್ ಅ ಪಾಯಿಂಟ್ ಐದರ್ ದೇ ವಿಲ್ ಲುಕ್ ಇಟ್ ಲೈಕ್ ಇಟ್ಸ್ ವಿಸಿಬಲ್ ಟು ದೆಮ್ ಲೈಕ್ ದಿಸ್ ಆರ್ ಲೈಕ್ ದಿಸ್ ಅಂದರೆ ಒಂದು ಹಾರಿಝಾಂಟಲ್ ಡಿಸ್ಟಾರ್ಷನ್ ಅಥವಾ ವರ್ಟಿಕಲ್ ಡಿಸ್ಟಾರ್ಷನ್ ದಿಸ್ ಈಸ್ ರೆಫರ್ ಟು ಆ್ಯಸ್ ಅಸ್ಟಿಗ್ಮ್ಯಾಟಿಸಮ್ ಟು ಕರೆಕ್ಟ್ ದಿಸ್ ಇದಕ್ಕೆ ಸಿಲಿಂಡ್ರಿಕಲ್ ಟೈಪ್ ಆಫ್ ಲೆನ್ಸ್ ಸಿಗ್ತಾವೆ ಇದನ್ನು ಕೊಡ್ತಾರೆ ಸರಿ ಮಾಡೋಕ್ಕೆ ಅಸ್ಟಿಗ್ಮ್ಯಾಟಿಸಮ್ಗೆ ಸೊ ಈಗ ನಾವು ವಾಪಸ್ ಆ ಕ್ವಶನ್ ಕಡೆ ಬಂದರೆ ಮಯೋಪಿಯಾ ಕಾನ್ಕೇವ್ ಲೆನ್ಸ್ ಕರೆಕ್ಟ್ ಐತೆ ಕೇವ್ ಶಾರ್ಟ್ ಮಯೋಪಿಯಾ ಈಸ್ ಶಾರ್ಟ್ ಓಕೆ ನೆಕ್ಸ್ಟ್ ಫಾರ್ ರೇರ್ ಓಕೆ ವಿಲ್ ಕಮ್ ಬ್ಯಾಕ್ ಟು ದಟ್ ಹೈಪರ್ಮೆಟ್ರೋಪಿಯಾ ಟು ಕರೆಕ್ಟ್ ದಿಸ್ ಕಾನ್ವೆಕ್ಸ್ ಲೆನ್ಸ್ ದಿಸ್ ಈಸ್ ಕರೆಕ್ಟ್ ಅಸ್ಟಿಗ್ಮ್ಯಾಟಿಸಮ್ ಕರೆಕ್ಷನ್ ಮಾಡೋಕ್ಕೆ ಸಿಲಿಂಡ್ರಿಕಲ್ ಲೆನ್ಸ್ ಯೂಸ್ ಮಾಡ್ತಾರೆ
ಟೆಲಿಸ್ಕೋಪ್ಸ್ ನೊಳಗೆ ದೇರ್ ಇಸ್ ಅ ಪರ್ಟಿಕ್ಯುಲರ್ ಕೈಂಡ್ ಆಫ್ ಟೆಲಿಸ್ಕೋಪ್ ಕಾಲ್ಡ್ ಆಸ್ ರಿಫ್ಲೆಕ್ಟಿಂಗ್ ಟೆಲಿಸ್ಕೋಪ್. ಅಲ್ಲಿ ಕಾನ್ವೆಕ್ಸ್ ಮಿರರ್ ಯೂಸ್ ಮಾಡ್ತಾರೆ. ದಿಸ್ ಎಕ್ಸ್ ಥಿಯರಿ ಪಾರ್ಟ್ನೊಳಗೆ ಲಾಸ್ಟ್ ಟಾಪಿಕ್ ಆಯ್ತದೆ ರಿಯಾಪ್ಟಿಕ್ಸ್ನೊಳಗೆ. ಸೊ ದ ಮಿಸ್ ಮ್ಯಾಚ್ ಈಸ್ ದಿಸ್ ಒನ್. ಫಾರ್ ರೇರ್ ವೀವ್ ಇನ್ ವೆಹಿಕಲ್ಸ್ ಕಾನ್ವೆಕ್ಸ್ ಮಿರರ್ ಈಸ್ ಯೂಸ್ಡ್, ನಾಟ್ ಕಾನ್ಕೇವ್. ಓಕೆ, ಅದು ಯಾಕಂತ ಮತ್ತೆ ಎಕ್ಸ್ಪ್ಲೈನ್ ಮಾಡ್ಕೊಂಡು ಕೊಡ್ಬೋದು ಈ ಸದ್ಯ ಬೇಡ. ನೆಕ್ಸ್ಟ್, ಇನ್ ಫಾಗ್ ಅಂದ್ರೆ ಈಗ ನಾವು ಕನ್ನಡದೊಳಗೆ ಮಂಜು ಅಂತ ಕರಿತೀವಿ. ಸೊ ಇನ್ ಫಾಗ್ ಫೋಟೋಗ್ರಾಫ್ಸ್ ಆಫ್ ದ ಆಬ್ಜೆಕ್ಟ್ಸ್ ಟೇಕನ್ ವಿತ್ ಇನ್ಫ್ರಾರೆಡ್ ರೇಡಿಯೇಷನ್ಸ್ ಆರ್ ಮೋರ್ ಕ್ಲಿಯರ್ ದ್ಯಾನ್ ದೋಸ್ ಆಪ್ಟೈನ್ಡ್ ಡ್ಯೂರಿಂಗ್ ವಿಸಿಬಲ್ ಲೈಟ್. ಬಿಕಾಸ್ ಈಗ ಲೈಕ್ ನಿಮಗೆ ಗೊತ್ತಿರ್ಬೇಕು, ಇಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ನೊಳಗೆ ಲೈಟ್ ಹ್ಯಾಸ್ ಆ್ಯಕ್ಚುಲಿ ಮೆನಿ ಕಾಂಪೊನೆಂಟ್ಸ್. ಇಟ್ ಸ್ಟಾರ್ಟ್ಸ್ ವಿತ್ ರೇಡಿಯೋ ವೇವ್ಸ್, ಮೈಕ್ರೋ ವೇವ್ಸ್, ದೆನ್ ಕಮ್ಸ್ ಇನ್ಫ್ರಾರೆಡ್, ದೆನ್ ಕಮ್ಸ್ ವಿಸಿಬಲ್ ಲೈಟ್ ವಿಚ್ ವಿ ದ ಹ್ಯೂಮನ್ ಬೀಯಿಂಗ್ಸ್ ಕ್ಯಾನ್ ಸಿ. ಓನ್ಲಿ ವಿ ಕ್ಯಾನ್ ಸಿ ಓನ್ಲಿ ದಿಸ್ ಪಾರ್ಟ್ ಆಫ್ ಲೈಟ್. ರೇಡಿಯೋ ವೇವ್ಸ್, ಮೈಕ್ರೋ ವೇವ್ಸ್, ಇನ್ಫ್ರಾರೆಡ್, ವಿಸಿಬಲ್ ಲೈಟ್, ದೆನ್ ಕಮ್ಸ್ ಅಲ್ಟ್ರಾ ವಯೊಲೆಟ್, ಎಕ್ಸ್ರೇ ಆ್ಯಂಡ್ ಗಾಮಾ ರೇಸ್. ಸೊ ಕ್ವಶನ್ ಅವ್ರು ಏನು ಕೇಳಾಗತ್ತಾರೆ, ಫಾಗ್ ಇದ್ದಾಗ ಇನ್ಸ್ಟೆಡ್ ಆಫ್ ವಿಸಿಬಲ್ ಲೈಟ್, ಜನರಲಿ ಕ್ಯಾಮರಾ ವರ್ಕ್ಸ್ ಆನ್ ವಿಸಿಬಲ್ ಲೈಟ್, ಇನ್ಸ್ಟೆಡ್ ಆಫ್ ವಿಸಿಬಲ್ ಲೈಟ್ ಇಫ್ ವಿ ಮೇಕ್ ಯೂಸ್ ಆಫ್ ಇನ್ಫ್ರಾರೆಡ್ ದ ಫೋಟೋಗ್ರಾಫ್ಸ್ ಆರ್ ಆ್ಯಕ್ಚುಲಿ ಮೋರ್ ಕ್ಲಿಯರ್ ಅಂತ ಕ್ಯಾಮರಾ ನಾವು ಯೂಸ್ ಮಾಡಿದರೆ ವೈ ದಿಸ್ ಹ್ಯಾಪನ್ಸ್ ಅಂತ ಕೇಳಾಗತ್ತಾರೆ. ಓಕೆ, ಆ್ಯಕ್ಚುಲಿ ಬೇಕಾದ್ರೆ ಆಪ್ಷನ್ಸ್ ಒಂದು ಸರ್ತಿ ಓದ್ತೀನಿ. ಇನ್ಫ್ರಾರೆಡ್ ರೇಡಿಯೇಷನ್ ಹ್ಯಾಸ್ ಲೆಸ್ಸರ್ ವೇವ್ ಲೆಂತ್ ದ್ಯಾನ್ ವಿಸಿಬಲ್ ಲೈಟ್. Or is it because scattering of infrared light is more than visible light? Is it that the intensity of infrared light from the object is less? Or is it because scattering of infrared light is less than the visible light? Okay, answer is scattering of infrared light is less than the visible light because ನಾನು ನಿಮ್ಗೆ ಆಗಲೇ ಹೇಳಿದ್ದೆ, ವೇವ್ ಲೆಂತ್ ಜಾಸ್ತಿ ಇದ್ರೆ ಸ್ಕ್ಯಾಟರಿಂಗ್ ಆಫ್ ಲೈಟ್ ಕಡಿಮೆ ಇರ್ತದೆ. ಇಂಟೆನ್ಸಿಟಿ ಆಫ್ ಸ್ಕ್ಯಾಟರ್ಡ್ ಲೈಟ್ ಈಸ್ ಇನ್ವರ್ಸ್ಲಿ ಪ್ರಪೋರ್ಷನಲ್ ಟು ಫೋರ್ತ್ ಪವರ್ ಆಫ್ ವೇವ್ ಲೆಂತ್. ಸೊ ಆಗಲೇ ನಾನು ನಿಮ್ಗೆ ಒಂದು ಟ್ರಿಕ್ ಹೇಳಿದೆ, ವಿಬ್ಜಿಆರ್ ವಿ ಕ್ಯಾನ್ ರೈಟ್ ದಿಸ್ ಲೈಕ್ ದಿಸ್ ಅಂತ ಹೇಳಿ, ಆರ್ ಬರೆಯುವ ಬದಲು ನಾವು ಸ್ವಲ್ಪ ಅದನ್ನು ಹಿಂಗೆ ಬರಿತೀವಿ. ದ್ಯಾಟ್ ಇಂಡಿಕೇಟ್ಸ್ ರೆಡ್ ಹ್ಯಾಸ್ ಹೈಯೆಸ್ಟ್ ವೇವ್ ಲೆಂತ್, ವೈಲೆಟ್ ಹ್ಯಾಸ್ ಹೈಯೆಸ್ಟ್ ಫ್ರೀಕ್ವೆನ್ಸಿ. ಸಿಮಿಲರ್ಲಿ ಈಗ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ನೊಳಗೆ ರೇಡಿಯೋ ವೇವ್ಸ್, ಮೈಕ್ರೋವೇವ್ಸ್, ಇನ್ಫ್ರಾರೆಡ್, ವಿಸಿಬಲ್ ಲೈಟ್, ಅಲ್ಟ್ರಾ ವಯೊಲೆಟ್, ಎಕ್ಸ್ರೇ, ಗಾಮಾರೆ ಇಷ್ಟು ಬರ್ತಾವಿಲ್ರಿ. ಈಗ ಇದ್ರೊಳಗೂ ಯಾವುದಕ್ಕೆ ಹೈಯೆಸ್ಟ್ ಫ್ರೀಕ್ವೆನ್ಸಿ, ಯಾವುದಕ್ಕೆ ಹೈಯೆಸ್ಟ್ ವೇವ್ ಲೆಂತ್, ಮತ್ತು ಸೇಮ್ ಟ್ರಿಕ್ ನಾವು ಯೂಸ್ ಮಾಡ್ಬೋದು. ಆಲ್ರೆಡಿ ಗಾಮಾರೆ ಲುಕ್ಸ್ ಲೈಕ್ ಫ್ರೀಕ್ವೆನ್ಸಿ, ಹೌದಾ? ಅದಕ್ಕೆ ಹೈಯೆಸ್ಟ್ ಫ್ರೀಕ್ವೆನ್ಸಿ ಇರ್ತದೆ. ಆ್ಯಂಡ್ ಯಾವುದಿದು ರೇಡಿಯೋ, ರೇಡಿಯೋ ಈಸ್ ಅಗೇನ್ ಇಟ್ ಅಗೇನ್ ಸ್ಟಾರ್ಟ್ಸ್ ಫ್ರಮ್ ಆರ್, ಐ ಕ್ಯಾನ್ ರೈಟ್ ಇಟ್ ಲೈಕ್ ದಿಸ್ which looks like lambda. So radio has highest wavelength. So visible light kinta, if you move towards infrared, micro and radio, you are moving towards higher wavelengths. So visible light kinta, infrared radiations the wavelength jaasti irudrinda, infrared radiation undergoes less scattering. Okay, and this is the reason for this question. Okay. ನೆಕ್ಸ್ಟ್, ಇನ್ ಆರ್ಡರ್ ಟು ಇನ್ಕ್ರೀಸ್ ದ ಆ್ಯಂಗ್ಯುಲಾರ್ ಮ್ಯಾಗ್ನಿಫಿಕೇಶನ್ ಆಫ್ ಅ ಸಿಂಪಲ್ ಮೈಕ್ರೋಸ್ಕೋಪ್ ಒನ್ ಶುಡ್ ಇನ್ಕ್ರೀಸ್. ಸೊ ಆ್ಯಕ್ಚುಲಿ ಅ ಸಿಂಪಲ್ ಮೈಕ್ರೋಸ್ಕೋಪ್ ಆಲ್ಸೋ ಮೀನ್ಸ್ ಮ್ಯಾಗ್ನಿಫೈಯಿಂಗ್ ಲೆನ್ಸ್. ಇದು ನೀವು ಥಿಯರಿಯೊಳಗೆ ನೋಡಿರ್ತೀರಿ, ಅಲ್ಲೇ ದೇರ್ ಇಸ್ ಸಮಥಿಂಗ್ ಕಾಲ್ಡ್ ಆಸ್ ಆ್ಯಂಗ್ಯುಲಾರ್ ಮ್ಯಾಗ್ನಿಫಿಕೇಶನ್, ಹೌ ಮಚ್ ಮ್ಯಾಗ್ನಿಫಿಕೇಶನ್ ದ ಸಿಂಪಲ್ ಮೈಕ್ರೋಸ್ಕೋಪ್ ಕ್ಯಾನ್ ಪ್ರೊಡ್ಯೂಸ್ ಅಂತ. ಆ್ಯಂಡ್ ದ ಫಾರ್ಮುಲಾ ಫಾರ್ angular magnification of a simple microscope or magnifying lens is 1 plus d by f ಅಂತ ಒಂದು ಫಾರ್ಮುಲಾ ಬರ್ತದೆ. ಆ್ಯಂಗ್ಯುಲರ್ ಮ್ಯಾಗ್ನಿಫಿಕೇಶನ್ ಆಫ್ ಸಿಂಪಲ್ ಮೈಕ್ರೋಸ್ಕೋಪ್ ಇಸ್ ಈಕ್ವಲ್ಸ್ ಟು 1 ಪ್ಲಸ್ ಡಿ ಅಂದರೆ ಲೀಸ್ಟ್ ಡಿಸ್ಟೆನ್ಸ್ ಆಫ್ ಡಿಸ್ಟಿಂಕ್ಟ್ ವಿಷನ್. ಇದ್ರ ಬಗ್ಗೆ ನಾನು ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಫ್ ಯು ನೋ ದ್ಯಾಟ್ ಇಟ್ ಈಸ್ ಆಲ್ಸೋ ಕಾಲ್ಡ್ ಆಸ್ ನಿಯರ್ ಪಾಯಿಂಟ್ ವಿಚ್ ಇಸ್ 25 ಸೆಂಟಿಮೀಟರ್ ಡಿವೈಡೆಡ್ ಬೈ ಫೋಕಲ್ ಲೆಂತ್ ಆಫ್ ದ ಮ್ಯಾಗ್ನಿಫೈಯಿಂಗ್ ಲೆನ್ಸ್. ಸೊ ಈ ಫಾರ್ಮುಲಾ ಬೇಸ್ಡ್ ಇಲ್ಲೊಂದು ಕ್ವಶನ್ ಕೇಳರ್ ಈಗ, ಎಮ್ ವಿಚ್ ಇಸ್ ಆ್ಯಂಗ್ಯುಲರ್ ಮ್ಯಾಗ್ನಿಫಿಕೇಶನ್ ಆಫ್ ದ ಸಿಂಪಲ್ ಮೈಕ್ರೋಸ್ಕೋಪ್ ಇಸ್ ಈಕ್ವಲ್ಸ್ ಟು 1 ಪ್ಲಸ್ ಡಿ ಬೈ ಎಫ್. ಅವ್ರೇನಂತಾರ ಈ ಕ್ವಶನ್ನೊಳಗೆ, ದೇ ವಾಂಟ್ ಟು ಇನ್ಕ್ರೀಸ್ ದ ಆ್ಯಂಗ್ಯುಲರ್ ಮ್ಯಾಗ್ನಿಫಿಕೇಶನ್. ಆ ಎಮ್ ವ್ಯಾಲ್ಯೂ ಇನ್ಕ್ರೀಸ್ ಆಗಬೇಕಂದ್ರೆ ಇವು ಇಷ್ಟರೊಳಗೆ ಏನು ಮಾಡಬಹುದು? ಒನ್ ಶುಡ್ ಇನ್ಕ್ರೀಸ್ ದ ಆಬ್ಜೆಕ್ಟ್ ಸೈಜ್,
the aperture of the lens, focal length of the lens, or power of lens. ಏನು ಇನ್ಕ್ರೀಸ್ ಮಾಡಿದ್ರೆ ಎಮ್ ಇನ್ಕ್ರೀಸ್ ಆಗ್ತದೆ. ಸೊ ಎಮ್ ಫಾರ್ಮುಲಾ ಏನೈತೆ ನೋಡ್ರಿ, ಎಮ್ ಇಸ್ ಈಕ್ವಲ್ಸ್ ಟು ಒನ್ ಪ್ಲಸ್ ಡಿ ಬೈ ಎಫ್. ಐ ಕ್ಯಾನ್ ಆಲ್ಸೋ ರೈಟ್ ದಿಸ್ ಆಸ್ ಒನ್ ಪ್ಲಸ್ ಡಿ ರೆಸಿಪ್ರೋಕಲ್ ಆಫ್ ಅ ಫೋಕಲ್ ಲೆಂತ್ ಈಸ್ ಪವರ್. ಸೊ ಅದನ್ನು ನಾನು ಮ್ಯಾಲ್ ಬರೆದ್ಬಿಡ್ತೀನಿ, ಹೌದಲ್ರಿ? ಸೊ ಇದ್ರ ಪ್ರಕಾರ ಇಟ್ಸ್ ವೆರಿ ಕ್ಲಿಯರ್ ದಟ್ ಮ್ಯಾಗ್ನಿಫಿಕೇಶನ್, ಆ್ಯಂಗುಲಾರ್ ಮ್ಯಾಗ್ನಿಫಿಕೇಶನ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಪವರ್ ಆಫ್ ಲೆನ್ಸ್. ಸೊ ಫೋಕಲ್ ಲೆಂತ್ ಅಂದ್ರೆ ಮತ್ತೆ ಡಿಕ್ರೀಸ್ ಮಾಡಬೇಕಾಗ್ತದೆ ನಾವು. ಸೊ ಅದಕ್ಕೆ ಆಪ್ಷನ್ ಡಿ, ಪವರ್ ಆಫ್ ಲೆನ್ಸನ್ನು ಜಾಸ್ತಿ ಮಾಡಿದರೆ ಮ್ಯಾಗ್ನಿಫಿಕೇಶನ್ ಜಾಸ್ತಿ ಮಾಡ್ಬೋದು. ಓಕೆ, ಸೊ ಈಗ ಲಾಸ್ಟ್ ಮೂರು ಕ್ವಶನ್ ಉಳಿದು. ಹಾಂ, ಈಗ ಇದು ಪರ್ಟಿಕ್ಯುಲರ್ ಕ್ವಶನ್ ನಾವು ಸಾಲ್ವ್ ಮಾಡೋಕ್ಕಿಂತ ಮೊದಲು ಮಯೋಪಿಯಾ ಮತ್ತು ಹೈಪರ್ಮೆಟ್ರೋಪಿಯಾ ಬಗ್ಗೆ ನಾನು ಇನ್ನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ನಾರ್ಮಲ್ ಹ್ಯೂಮನ್ ಐ ಇತ್ತಂದ್ರೆ, ಓಕೆ, ಹೋಗಲ್ಬಿಡ್ರಿ, ಇದ್ರೊಳಗೆ ಅದು ಕಂಫರ್ಟಬಲ್ ಆಗ್ಬೋದು. ಸೊ ಈಗ ನಾರ್ಮಲ್ ಹ್ಯೂಮನ್ ಐ ಇತ್ತಂದ್ರೆ ನಿಯರ್ ಪಾಯಿಂಟ್ ಈಸ್ 25 centimeters. ದಟ್ ಮೀನ್ಸ್ 25 centimeters ಫ್ರಾಮ್ ಹ್ಯೂಮನ್ ಐ, ಇಫ್ ಯು ಪ್ಲೇಸ್ ಅನ್ ಆಬ್ಜೆಕ್ಟ್ ದ ಹ್ಯೂಮನ್ ಐ ಶುಡ್ ಬಿ ಏಬಲ್ ಟು ಡಿಸ್ಟಿಂಕ್ಟ್ಲಿ ಸೀ ಇಟ್, ಕ್ಲಿಯರ್ಲಿ ಸೀ ಇಟ್. ಈ ಆಬ್ಜೆಕ್ಟ್ ನೀವು 25 centimeters ಒಳಗೆ ಇಟ್ಬಿಟ್ರಂದ್ರೆ ಅವಾಗ ಆ ಆಬ್ಜೆಕ್ಟ್ ಬ್ಲರ್ ಕಾಣಿಸುತ್ತೆ, ಬಟ್ ದಟ್ ಈಸ್ ನಾಟ್ ಅ ಪ್ರಾಬ್ಲಮ್. ಓಕೆ, ನಿಮಗೆ 25 centimeters ಒಳಗೆ ಒಂದು ಯಾವುದೋ ಆಬ್ಜೆಕ್ಟ್ ಇಟ್ಟರೆ ಅದು ಕಾಣಿಸ್ಬೇಕು, ಯು ಶುಡ್ ಬಿ ಏಬಲ್ ಟು ಸೀ ಅಂತ ಏನಿಲ್ಲ. ಇಟ್ಸ್ ನಾಟ್ ಲೈಕ್ ದಟ್. ಅಂದರೆ ಫಾರ್ ನಾರ್ಮಲ್ ಐ 25 centimeters ಈಸ್ ನಿಯರ್ ಪಾಯಿಂಟ್, ವಿಚ್ ಈಸ್ ಇಂಡಿಕೇಟೆಡ್ ಬೈ ದ ಸಿಂಬಾಲ್ ಡಿ, ನಿಯರ್ ಪಾಯಿಂಟ್. ಆ್ಯಂಡ್ ಫಾರ್ ಪಾಯಿಂಟ್ ಈಸ್ ಫಾರ್ ಅ ನಾರ್ಮಲ್ ಐ ಶುಡ್ ಬಿ ಏಬಲ್ ಟು ಸಿ ಅಪ್ ಟು ಇನ್ಫಿನಿಟಿ. ಇನ್ಫಿನಿಟಿ ಶುಡ್ ಬಿ ದ ಫಾರ್ ಪಾಯಿಂಟ್ ಫಾರ್ ಅ ನಾರ್ಮಲ್ ಐ. ಹೌ ಈಸ್ ಇಟ್ ಪಾಸಿಬಲ್ ಇನ್ಫಿನಿಟಿ ತನಕ ನನಗೊಂದು ಆಬ್ಜೆಕ್ಟ್ ಇಟ್ಟರೆ ಹೆಂಗೆ ಕಾಣಿಸುತ್ತೆ, ಇಲ್ಲ ಆಬ್ಜೆಕ್ಟ್ ನಾವು ಇನ್ಫಿನಿಟಿ ಒಳಗೆ ಇಟ್ಟರೆ ಹೆಂಗೆ ಕಾಣಿಸುತ್ತೆ? ಒಂದು ಬಸ್ಸು ಲಾರಿನ ನಾವು, ಓಕೆ, ನಾನು ಎಕ್ಸ್ಪ್ಲೇನ್ ಹೇಳಾಗ್ತದೆ ನೋಡು, ಸ್ವಲ್ಪ ವಿಡಿಯೋ ಪಾಸ್ ಮಾಡೋಕ್ಕಾಗಿತ್ತು. ಈಗ ಒಂದು ಬಸ್ಸು ಲಾರಿನ 1 kilometer ದೂರ ಹೋದಂದ್ರೆ ಕಾಣಿಸಂಗಿಲ್ಲ, ಮತ್ತು ಇನ್ಫಿನಿಟಿ ತನಕ ಹೆಂಗೆ ಕಾಣಿಸ್ಬೇಕಂದ್ರೆ, ಈಗ ನೋಡ್ರಿ, ನಮ್ಗೆ ಸನ್ ಕಾಣಿಸುತ್ತೆ, ಮೂನ್ ಕಾಣಿಸುತ್ತೆ, ಅವು 1.5 kilometer ಅದಾವ ಡಿಸ್ಟೆನ್ಸ್, ಇಲ್ಲ, ದೇ ಆರ್ ವೆರಿ ಫಾರ್ ಅವೇ. ವಿ ಕ್ಯಾನ್ ಇವನ್ ಸ್ಟಾರ್ಸ್ ಆ್ಯಕ್ಚುಲಿ, ಸನ್ ಮೂನ್ ಬಿಡ್ರಿ, ವಿಚ್ ಆರ್ ಆ್ಯಕ್ಚುಲಿ ಲೈಟ್ ಇಯರ್ಸ್ ಅವೇ ಫ್ರಮ್ ಅಸ್. ಸೊ ಆ್ಯಕ್ಚುಲಿ ನಮಗೆ ದೂರ ಇದ್ದಿದ್ದ ಆಬ್ಜೆಕ್ಟ್ಸ್ ಸಮಟೈಮ್ಸ್ ಯಾಕೆ ಕಾಣಿಸಂಗಿಲ್ಲ ಅಂದ್ರೆ, ಬಿಕಾಸ್ ದ್ಯಾಟ್ ಪರ್ಟಿಕ್ಯುಲರ್ ಆಬ್ಜೆಕ್ಟ್ ಈಸ್ ನಾಟ್ ಟೂ ಬಿಗ್, ಸೈಜ್ ಅದ್ರ ಸ್ವಲ್ಪ ಸಣ್ಣದೈತೆ ಅಷ್ಟೇ. ಇಫ್ ದ ಸೈಜ್ ಆಫ್ ದಿ ಆಬ್ಜೆಕ್ಟ್ ಈಸ್ ಬಿಗ್ ಇನಫ್, ದೆನ್ ಇನ್ಫಿನಿಟಿ ತನಕ ನಮಗೆ ಫಾರ್ ಪಾಯಿಂಟ್ ಕಾಣಿಸ್ಬೇಕು. ಸೊ ಈಗ ಯಾರಿಗೆ ಮಯೋಪಿಯಾ ಆಗಿರ್ತೈತಲ್ಲ ಅವರಿಗೆ ನಿಯರ್ ಪಾಯಿಂಟ್ ಕರೆಕ್ಟ್ ಇರ್ತದೆ, ಅವ್ರದ್ದು ನಿಯರ್ ಪಾಯಿಂಟ್ ಈಸ್ ಕರೆಕ್ಟ್. ಸೊ 25 centimeters ಡಿಸ್ಟೆನ್ಸ್ನೊಳಗೆ ಇಟ್ಟಾಗ ಅವ್ರಿಗೆ ಕಾಣಿಸ್ತಿರುತ್ತೆ. ಬಟ್ ಫಾರ್ ಪಾಯಿಂಟ್ ಅವ್ರದ್ದು ಎಲ್ಲಿ ಇರಬೇಕಾಗಿತ್ತು, ಜನರಲಿ ಫಾರ್ ಪಾಯಿಂಟ್ ಆಫ್ ಅ ನಾರ್ಮಲ್ ಹ್ಯೂಮನ್ ಐ ಈಸ್ ಇನ್ಫಿನಿಟಿ, ಬಟ್ ಅದು ಸಮ್ವೇರ್ 80 centimeters, 100 centimeters, ಸಮಟೈಮ್ಸ್ 1 kilometer, ಸೊ ಹಿಂಗೆ ಬೇರೆ ಬೇರೆ ಟೈಪ್ ವ್ಯಾಲ್ಯೂಸ್ ಕೊಡ್ತಾರೆ, ಅಲ್ಲಿಗೆ ಬಂದುಬಿಟ್ಟಿರ್ತೈತೆ. ಅಂದ್ರೆ ಮಯೋಪಿಯಾ ಆದವ್ರಿಗೆ, ಈಗ ಲೈಕ್ ನಿಮ್ಮ ಫ್ರೆಂಡ್ಸಿಗೆ ನೀವು ಯಾರು ಮಯೋಪಿಯಾ ಆದವ್ರದ್ದು ಗೊತ್ತಿತ್ತು ಅಂದ್ರೆ ಅವ್ರು ಚಸ್ಮಾ ತೆಗೆದ್ರೆ ಅಲ್ಲಿ ದೂರ ಯಾರು ಬರಾಕತ್ತಾರ, ಯಾರೋ ಬರಾಕತ್ತಾರ, ಯಾರನ್ನು ಗೊತ್ತಾಗಲ್ದು ಅಂತಿರ್ತಾರೆ ಅವ್ರು. ಅವರಿಗೆ ಹತ್ತಿರದ್ದು ಕಾಣಿಸ್ತಿರ್ತೈತೆ, ನಿಯರ್ ಪಾಯಿಂಟ್ ಕರೆಕ್ಟ್ ಇರುತ್ತೆ, ಬಟ್ ಫಾರ್ ಪಾಯಿಂಟ್ ಇನ್ಫಿನಿಟಿ ಒಳಗಿರ ಇರೋದು ಹತ್ತಿರ ಬಂದುಬಿಟ್ಟಿರ್ತೈತೆ. ಸೊ ಈಗ ಈ ಮಯೋಪಿಯಾ ಇದ್ದವರಿಗೆ ನೀವು ಕರೆಕ್ಷನ್ ಮಾಡ್ಬೇಕಂದ್ರೆ ಅವರಿಗೆ ಯಾವ ಲೆನ್ಸ್ ಕೊಡಿಸ್ಬೇಕಂತ ಹೇಳಿದ್ದೆ ಆಗಲೇ, ಕಾನ್ಕೇವ್, ಹೌದಾ? ಸೊ ಆ ಕಾನ್ಕೇವ್ ಲೆನ್ಸದ್ದು ನೀವು ಕೊಡಿಸ್ತಿರಲ್ಲ, ಅದರದ್ದು ಫೋಕಲ್ ಲೆಂತ್ ಎಷ್ಟಿರಬೇಕು ಅಂತ ಸಿಚುವೇಶನ್ ಬಂದಾಗ, ಈಗ ಇದು ಹೆಂಗೆ ಅಂತ ಹೇಳ್ತೀನಿ, ಅದು ನೀವು ಕನ್ಸೆಪ್ಟ್ನ ಹೇಳ್ತೀನಿ ಅಥವಾ ಡೈರೆಕ್ಟ್ ಫಾರ್ಮುಲಾ ಒಂದ್ಸರ್ತಿ ಹೇಳ್ಬಿಡ್ತೀನಿ ನೋಡ್ರಿ. ನೀವು ಬೇಕಂದ್ರೆ ಇಷ್ಟ ಬ್ಯಾಟ್ ಮಾಡಿಕೊಂಡು ಹೋಗ್ಬಿಡ್ಬೋದು, ನಮ್ಮ ಮುಂದಿನ ಕನ್ಸೆಪ್ಟ್ ಬ್ಯಾಡ ಅಂದರೆ. ಅವ್ರಿಗೇನು ಕಾನ್ಕೇವ್ ಲೆನ್ಸ್ ನೀವು ಕೊಡಿಸ್ತಿರಲ್ಲ, ದ್ಯಾಟ್ ಫೋಕಲ್ ಲೆನ್ ದ ಫೋಕಲ್ ಲೆಂತ್ ಆಫ್ ದ್ಯಾಟ್ ಕಾನ್ಕೇವ್ ಲೆನ್ಸ್ ಮಸ್ಟ್ ಬಿ ಈಕ್ವಲ್ ಟು ಮೈನಸ್ ಎಕ್ಸ್. ಹಿಯರ್ ಎಕ್ಸ್ ಈಸ್ ದ ಪರ್ಸನ್ಸ್ ಫಾರ್ ಪಾಯಿಂಟ್. ಈಗ ಫಾರ್ ಪಾಯಿಂಟ್ ಆ್ಯಕ್ಚುಲಿ ಎಲ್ಲಿರಬೇಕಾಗಿತ್ತು, ಇನ್ಫಿನಿಟಿ, ಬಟ್ ಅದು ಬೇರೆ ಯಾವುದೋ ಒಂದು ವ್ಯಾಲ್ಯೂವಿಗೆ ಬಂದುಬಿಡ್ತೈತೆ, ಫಾರ್ ಎಕ್ಸಾಂಪಲ್ 100 centimeters ಏನೋ. ಸೊ ಅಲ್ಲಿಗೆ ಆ ಎಕ್ಸಿಗೆನ ಈ ಫೋಕಲ್ ಲೆಂತ್ ಈಕ್ವಲ್ ಇರುತ್ತೆ. ಸೊ ಆ್ಯಕ್ಚುಲಿ ನಾವು ಇದನ್ನು ಪ್ರೂವ್ ಮಾಡಬಹುದು.
ಈಗ ನೋಡ್ರಿ, ಈಗ ನೀವು ಮಯೋಪಿಯಾದವರಿಗೆ ಈಗ ನಮ್ಮ ಕಡೆ ಒಂದು ಫಾರ್ಮುಲಾ ಐತೆ ಗೊತ್ತಿರ್ಬೇಕು ನಿಮಗೆ, ಕಾನ್ ಇದು ಲೆನ್ಸ್ ಫಾರ್ಮುಲಾ ಅಂತೇಳಿ. 1/F ಇಸ್ ಈಕ್ವಲ್ಸ್ ಟು 1/V ಮೈನಸ್ 1/U. ಸೊ ಮಯೋಪಿಯಾದವ್ರಿಗೆ ಫಾರ್ ಪಾಯಿಂಟ್ ಆ್ಯಕ್ಚುಲಿ ಎಲ್ಲಿರ್ಬೇಕು ಹ್ಯೂಮನ್ ಐಗೆ? ಇನ್ಫಿನಿಟಿ. ಸೊ ಇನ್ಫಿನಿಟಿ ಒಳಗೆ ಇಟ್ಟಾಗದು ಕಾಣಿಸಂಗಿಲ್ಲ ಅಂದಾಗ ನೀವು ಅವರಿಗೆ ಕಾನ್ಕೇವ್ ಲೆನ್ಸ್ ಕೊಡಿಸ್ತೀರಿ. ಒನ್ಸ್ ಯು ಬೈ ದೆಮ್ ಅ ಕಾನ್ಕೇವ್ ಲೆನ್ಸ್, ದೇ ಶುಡ್ ಆ್ಯಕ್ಚುಲಿ ನೌ ಬಿ ಏಬಲ್ ಟು ಸಿ ಆಬ್ಜೆಕ್ಟ್ಸ್ ವಿಚ್ ಆರ್ ಆ್ಯಟ್ ಇನ್ಫಿನಿಟಿ. ಹೌದಲ್ರಿ? ಸೊ ಅದಕ್ಕೆ ಅವಾಗ ಆಬ್ಜೆಕ್ಟ್ ಯಾರ ಇನ್ಫಿನಿಟಿ ಒಳಗೆ ಇಟ್ಬಿಟ್ರೆ ಈ ಕಾನ್ಕೇವ್ ಲೆನ್ಸ್ ಅವ್ರಿಗೆ ಚಸ್ಮಾ ಕೊಡಿಸಿರ್ತಿರಲ್ಲ, ದಿಸ್ ಕಾನ್ಕೇವ್ ಲೆನ್ಸ್ ಶುಡ್ ಮೇಕ್ ದ ಇಮೇಜ್ ಆಫ್ ದ ಆಬ್ಜೆಕ್ಟ್ ವಿಚ್ ಈಸ್ ಪ್ಲೇಸ್ಡ್ ಅಟ್ ಇನ್ಫಿನಿಟಿ ಟು ಅಪಿಯರ್ ಟು ಬಿ ಆಟ್ ದೇರ್ ಫಾರ್ ಪಾಯಿಂಟ್. ಈಗ ಮಯೋಪಿಯಾದವ್ರಿಗೆ ನೀವು ಕಾನ್ಕೇವ್ ಲೆನ್ಸ್ ಕೊಡಿಸಿದ್ರಿ, ಕೊಡಿಸಿದ ಮೇಲೆ ಒಂದು ಆಬ್ಜೆಕ್ಟನ್ನು ತೊಗೊಂಡು ಹೋಗಿ ನೀವು ಇನ್ಫಿನಿಟಿ ಒಳಗೆ ಇಡ್ರಿ, ಕಾಣಿಸುತ್ತೆ ಅಂತ ಕೇಳಿದರೆ ಚಸ್ಮಾ ಹಾಕ್ಕೊಂಡ ಮೇಲೆ ಅವಾಗ ಅವ್ರಿಗೆ ಕಾಣಿಸುತ್ತೆ. ಯಾಕಂದರೆ ಇನ್ಫಿನಿಟಿ ಒಳಗೆ ಆಬ್ಜೆಕ್ಟ್ ಇಟ್ಟರೂ ಈ ಕಾನ್ಕೇವ್ ಲೆನ್ಸ್ ಏನು ಮಾಡ್ತೈತಿ, ಅದ್ರ ಇಮೇಜನ್ನು ಇವರು ಫಾರ್ ಪಾಯಿಂಟ್ ಇರ್ತಲ್ಲ ಅಲ್ಲಿಗೆ ತೊಗೊಂಬಂದ್ಬಿಟ್ಟಿರ್ತೈತಿ. ನಾವು ಇಫ್ ಯು ಸಬ್ಸ್ಟಿಟ್ಯೂಟ್ ದೀಸ್ ವ್ಯಾಲ್ಯೂಸ್ ಹಿಯರ್, 1/F ಇಸ್ ಈಕ್ವಲ್ಸ್ ಟು ಇಲ್ಲಿ ಮೈನಸ್ ಇನ್ಫಿನಿಟಿ ಮತ್ತು ಮೈನಸ್ ಎಕ್ಸ್ ಎದುಕೊಂಡಿನ, ದಟ್ ಈಸ್ ಅಕಾರ್ಡಿಂಗ್ ಟು ಸೈನ್ ಕನ್ವೆನ್ಷನ್. ಆ ಲೆನ್ಸದ ಇದು ನಿಮ್ಗೆ ಗೊತ್ತ ಸೈನ್ ಕನ್ವೆನ್ಷನ್ ಹೆಂಗೆ ಯೂಸ್ ಮಾಡ್ತೀವಿ, ಡೈರೆಕ್ಷನ್ ಆಫ್ ಇನ್ಸಿಡೆಂಟ್ ರೇ, ಅದರ ಅಪೋಸಿಟ್ ನಾವು ಡಿಸ್ಟೆನ್ಸ್ ಮೆಜರ್ ಮಾಡ್ತಿರ್ತೀವಿ, ಇದೆಲ್ಲ ವ್ಯಾಲ್ಯೂಸ್ ನಾವು ಇಲ್ಲಿ ಹೋಗಿ ಹಾಕ್ತೀವಿ. ಈಗ 1/V ಇಸ್ 1/X ಮೈನಸ್ 1/∞ ಇಸ್ 0. ಸೊ ಇದಂತೂ ಹೋಗ್ಬಿಡುತ್ತೆ, ಇಷ್ಟು ಉಳಿತು. ಇವೆರಡು ರೆಸಿಪ್ರೋಕಲ್ ತೊಗೊಂಡ್ರೆ ವಿಲ್ ಗೆಟ್ ಎಫ್ ಇಸ್ ಈಕ್ವಲ್ಸ್ ಟು ಮೈನಸ್ ಎಕ್ಸ್. ದಟ್ ಮೀನ್ಸ್ ಟು ಕರೆಕ್ಟ್ ಅ ಮಯೋಪಿಕ್ ಐ ಯು ಶುಡ್ ಬೈ ದೆಮ್ ಅ ಕಾನ್ಕೇವ್ ಲೆನ್ಸ್ ಹೂಸ್ ಫೋಕಲ್ ಲೆಂತ್ ಈಸ್ ಈಕ್ವಲ್ಸ್ ಟು ಮೈನಸ್ ಆಫ್ ದೇರ್ ಫಾರ್ ಪಾಯಿಂಟ್. ಸಮಟೈಮ್ಸ್ ಪವರ್ ಕೇಳ್ತಾರೆ, ಪವರ್ ಅಂದರೆ ಅದ್ರದ್ದು ರೆಸಿಪ್ರೋಕಲ್ ತೊಗೋಬೇಕು. ಫಾರ್ ಪಾಯಿಂಟ್ ಅವ್ರು ಕೊಟ್ಟಿರ್ತಾರೆ ಕ್ವಶನ್ ಒಳಗೆ. ಓಕೆ, ಇದು ಮಯೋಪಿಯಾ. ಸೊ ಈ ಹೈಪರ್ಮೆಟ್ರೋಪಿಯಾ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿ ಇದಕ್ಕೆ ಸಂಬಂಧಪಟ್ಟಂಗೆ ಎರಡು ಕ್ವಶನ್ ನಾವು ಮಾಡಿಬಿಟ್ರೆ ಅಲ್ಲಿಗೆ ರೀ ಆಪ್ಟಿಕ್ಸ್ ಮುಗಿತೈತೆ. ಸೊ ಹೈಪರ್ಮೆಟ್ರೋಪಿಯಾದವ್ರಿಗೆ ಫಾರ್ ಪಾಯಿಂಟ್ ಕರೆಕ್ಟ್ ಇರ್ತದೆ, ಫಾರ್ ಪಾಯಿಂಟ್ ಈಸ್ ಕರೆಕ್ಟ್, ದೇ ಕ್ಯಾನ್ ಸಿ ಆಬ್ಜೆಕ್ಟ್ಸ್ ಅಪ್ ಟು ಇನ್ಫಿನಿಟಿ, ಬಟ್ ನಿಯರ್ ಪಾಯಿಂಟ್ ಈಸ್ ಡಿಸ್ಟರ್ಬ್ಡ್. ಯಾರಿಗೆ? ಹೈಪರ್ಮೆಟ್ರೋಪಿಯಾ. ಸೊ ಫಾರ್ ದೆಮ್ ವಿ ನೀಡ್ ಟು ಬೈ ಅ ಕಾನ್ವೆಕ್ಸ್ ಲೆನ್ಸ್. ಸೊ ಈಗ ನಿಯರ್ ಪಾಯಿಂಟ್ ಆ್ಯಕ್ಚುಲಿ ಎಲ್ಲಿರ್ಬೇಕು? 25 cm. ಬಟ್ ಅವರಿಗೆ ಅದು 40 cm ಹೋಗ್ಬಿಟ್ಟಿರ್ತೈತೆ. ದ್ಯಾಟ್ ಮೀನ್ಸ್ ದೇ ಕ್ಯಾನ್ ಸಿ, ಅಂದರೆ ಇವರಿಗೆ ಹೈಪರ್ಮೆಟ್ರೋಪಿಯಾದವ್ರಿಗೆ 40 cm ಹತ್ತಿರ ಒಂದು ಆಬ್ಜೆಕ್ಟ್ ಇಟ್ಕೊಂಡಿರೋದು ಕಾಣಿಸಂಗಿಲ್ಲ ಈಗ. ಸೊ ಈಗ ನೀವು ಅವ್ರಿಗೆ ಕಾನ್ವೆಕ್ಸ್ ಲೆನ್ಸ್ ಕೊಡಿಸಿದ್ರಿ ಟು ಕರೆಕ್ಟ್ ದ್ಯಾಟ್ ಹೈಪರ್ಮೆಟ್ರೋಪಿಯಾ, ಈಗ ಯಾರೋ ಒಬ್ಬರು ಬಂದು ನಿಯರ್ ಪಾಯಿಂಟ್ನೊಳಗೆ ಆಬ್ಜೆಕ್ಟ್ ಇಟ್ಬಿಟ್ರೆ, ಇಫ್ ಯು ಪ್ಲೇಸ್ ದಿ ಆಬ್ಜೆಕ್ಟ್ ಆ್ಯಟ್ ನಿಯರ್ ಪಾಯಿಂಟ್, ದಿಸ್ ಕಾನ್ವೆಕ್ಸ್ ಲೆನ್ಸ್ ಶುಡ್ ಮೇಕ್ ದ ಇಮೇಜ್ ಆಫ್ ದ್ಯಾಟ್ ಆಬ್ಜೆಕ್ಟ್ ಟು ಬಿ ಪ್ರೆಸೆಂಟ್ ಆ್ಯಟ್ ದ ಪರ್ಸನ್ಸ್ ನಿಯರ್ ಪಾಯಿಂಟ್. ಅಂದರೆ ಸೊ ಇಫ್ ಆ್ಯನ್ ಆಬ್ಜೆಕ್ಟ್ ಈಸ್ ಪ್ಲೇಸ್ಡ್ ಆಟ್ ದ ನಿಯರ್ ಪಾಯಿಂಟ್ ಮೈನಸ್ ಡಿ, ಡಿ ಈಸ್ ದ ಸಿಂಬಾಲ್ ಯೂಸ್ ಫಾರ್ ನಿಯರ್ ಪಾಯಿಂಟ್, ಇಮೇಜ್ ಶುಡ್ ಬಿ ಫಾರ್ಮ್ಡ್ ಆಟ್ ದ ಪರ್ಸನ್ಸ್ ನಿಯರ್ ಪಾಯಿಂಟ್ ಎಕ್ಸ್ ಅಂತ ನಾನು ತೊಗೊತೀನಿ ಈಗ, ಅದನ್ನು ಅದು 40 cm ಫಾರ್ ಎಕ್ಸಾಂಪಲ್. ಇದನ್ನು ನೀವು ವ್ಯಾಲ್ಯೂಸ್ ತೊಗೊಂಡು ಹೋಗಿ ನಮ್ಮ ಫಾರ್ಮುಲಾ 1/F ಇಸ್ ಈಕ್ವಲ್ಸ್ ಟು 1/V ಮೈನಸ್ 1/U, ಅದು ಮೈನಸ್ ಆಫ್ ಮೈನಸ್ ಪ್ಲಸ್ ಆಗಿ ಹಿಂಗಾಗ್ತದೆ. ಇದನ್ನು ನಾವು ಫರ್ದರ್ ಕ್ಯಾಲ್ಕುಲೇಷನ್ ಮಾಡಿದರೆ ರೆಸಿಪ್ರೋಕಲ್ ತೊಗೊಂಡ್ರೆ ಫೋಕಲ್ ಲೆಂತ್ xd/(x-d), xd/(x-d) ಅಂದರೆ ಎಕ್ಸ್ ಅಂದರೆ ಅವ್ರದ್ದು ಫಾರ್ ಪಾಯಿಂಟ್. ಈಗ ಹೇಳ್ತಾರೆ ಅವರು ಆ ಪೇಷಂಟ್ದು ಫಾರ್ ಪಾಯಿಂಟ್ 40 cm ಹೋಗೈತಿ. ಓಕೆ, ಸೊ 40 × ನಿಯರ್ ಪಾಯಿಂಟ್ ಎಷ್ಟಿರ್ಬೇಕಾಗಿತ್ತು? 25 / ಪೇಷಂಟ್ದು ನಿಯರ್ ಪಾಯಿಂಟ್ 40, ಆ್ಯಕ್ಚುಲಿ ಇರಬೇಕಾಗಿತ್ತು 25. ಸೊ ಈ ರೀತಿ ಕ್ಯಾಲ್ಕುಲೇಷನ್ ಮಾಡಿದರೆ ಯು ಕ್ಯಾನ್ ಕ್ಯಾಲ್ಕುಲೇಟ್ ಹೌ ವಾಟ್ ಫೋಕಲ್ ಲೆಂತ್, ವಾಟ್ ಶುಡ್ ಬಿ ದ ಫೋಕಲ್ ಲೆಂತ್ ಆಫ್ ದ ಕಾನ್ವೆಕ್ಸ್ ಲೆನ್ಸ್ ದ್ಯಾಟ್ ಯು ಬೈ ದೆಮ್. ಅದನ್ನು ಪವರ್ ಕೇಳಿದರೆ ಇದರ ರೆಸಿಪ್ರೋಕಲ್ ಆಗ್ತದೆ, x-d/(x-d). ಸೊ ಇದು ಮಯೋಪಿಯಾ ಹೈಪರ್ಮೆಟ್ರೋಪಿಯಾ ಬಗ್ಗೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್. ಈಗ ಅದನ್ನು ಯೂಸ್ ಮಾಡಿಕೊಂಡು ನೀವು ಇದನ್ನು ಸಾಲ್ವ್ ಮಾಡ್ಬೋದು. ಫಾರ್ ಪಾಯಿಂಟ್ ಆಫ್ ಅ ಮಯೋಪಿಕ್ ಪರ್ಸನ್ ಈಸ್ 80 cm. ಸೊ ಅವರಿಗೆ ನೀವು ಲೆನ್ಸ್ ಕೊಡಿಸಿದ್ರೆ ಆ ಲೆನ್ಸ್ದು ಪವರ್ ಎಷ್ಟು? ಸೊ ಡೈರೆಕ್ಟ್ಲಿ ನಾನು ಹೇಳ್ತೀನಿ ನೋಡ್ರಿ, ಈಗ ನಾನು ಆಗಲೇ ಹೇಳಿದ್ಮೇಲೆ ಫೋಕಲ್ ಲೆಂತ್ ಮಸ್ಟ್ ಬಿ ಈಕ್ವಲ್ ಟು ಮೈನಸ್ ಎಕ್ಸ್, ಎಕ್ಸ್ ಹಿಯರ್ ಈಸ್ 80 cm ಅವ್ರು ಕೊಟ್ಟಾರೆ. ಬಟ್ ಅವ್ರು ಫೋಕಲ್ ಲೆಂತ್ ಕೇಳಿಲ್ಲ, ಪವರ್ ಕೇಳ್ಯಾರ. ಸೊ ಪವರ್ ಈಸ್ ಈಕ್ವಲ್ಸ್ ಟು ಮೈನಸ್ 1/80 cm. 80 cm ಅಂದರೆ 10⁻²⁻ ಮೇಲೆ ಬಂದರೆ
10 ಟು ಪ್ಲಸ್ 2 ಆಗಿ 100 ಆಗ್ತೈತಿ. 0 0 ಕ್ಯಾನ್ಸಲ್, 8 1 ಇದು 1.25 ಬರುತ್ತೆ. ಆನ್ಸರ್ ಈಸ್ ಮೈನಸ್ 1.25 ಡಯಾಪ್ಟರ್, ವಿಚ್ ಈಸ್ ಆಪ್ಷನ್ ಎ. ಇಲ್ಲಿ ಮೈನಸ್ ಅನ್ನೋದು ಏನು ಇಂಡಿಕೇಟ್ ಮಾಡೋದು ಗೊತ್ತೇನು? ಇಟ್ ಇಂಡಿಕೇಟ್ಸ್ ಕಾನ್ಕೇವ್ ಲೆನ್ಸ್ ಅಂತ. ಪ್ಲಸ್ ಅಂದ್ರೆ ಈಗ ಈ ಲೈಕ್ ಚಸ್ಮಾ ಬಂದವರಿಗೆ ನೆಗೆಟಿವ್ನಾಗ ಮೈನಸ್ನಾಗ ನಂಬರ್ ಇರ್ತೈತಿ, ಪಾಸಿಟಿವ್ನಾಗ ನಂಬರ್ ಇರ್ತೈತಿ. ಪಾಸಿಟಿವ್ ಮೀನ್ಸ್ ಅವ್ರಿಗೆ ಕಾನ್ವೆಕ್ಸ್ ಲೆನ್ಸ್ ಕೊಟ್ಟಾರ, ನೆಗೆಟಿವ್ ಅಂದರೆ ಕಾನ್ಕೇವ್ ಲೆನ್ಸ್ ಕೊಟ್ಟಾರ. ಓಕೆ, ನೆಕ್ಸ್ಟ್ ಕ್ವಶನ್. ಓಕೆ, ಸೊ ಲಾಸ್ಟ್ ಟೂ ಕ್ವಶನ್ಸ್. ಅ ಪರ್ಸನ್ ಯೂಸಸ್ ಸ್ಪೆಕ್ಟಕಲ್ಸ್ ಆಫ್ ಪವರ್ ಪ್ಲಸ್ 2 ಡಯಾಪ್ಟರ್, ಅಂದರೆ ಅವಂಗ ಕಾನ್ವೆಕ್ಸ್ ಲೆನ್ಸ್ ಕೊಡಿಸಾರ ಈಗ ಪ್ಲಸ್ ಅಂದರೆ ಹೀ ಸಫರಿಂಗ್ ಫ್ರಾಮ್ ಪ್ಲಸ್ ಅಂದರೆ ಕಾನ್ವೆಕ್ಸ್. ಕಾನ್ವೆಕ್ಸ್ ಯಾರಿಗೆ ಕೊಡಿಸ್ತೀವಿ ನಾವು? ಹೈಪರ್ಮೆಟ್ರೋಪಿಯಾ, ಹೌದಲ್ಲ ರೀ? ನೆಕ್ಸ್ಟ್ ಲಾಸ್ಟ್ ಕ್ವಶನ್ ಸಿಂಪಲ್ ಇದೆ. ಫಾರ್ ನಾರ್ಮಲ್ ವಿಷನ್ ವಾಟ್ ಈಸ್ ಡಿಸ್ಟೆನ್ಸ್ ಆಫ್ ಆಬ್ಜೆಕ್ಟ್ ಫ್ರಾಮ್ ಐ? ನಾರ್ಮಲ್ ವಿಷನ್ ನಿಯರ್ ಪಾಯಿಂಟ್ ಅಂತ ಕೇಳಾಕತ್ತಾರ ಅವ್ರೆ. ಸೊ ಆಬ್ವಿಯಸ್ಲಿ ಆನ್ಸರ್ ಈಸ್ ಆಪ್ಷನ್ ಬಿ, 25 ಸೆಂಟಿಮೀಟರ್. ಇನ್ನು ಅವ್ರ ಕ್ವಶನ್ ಇನ್ನು ಸ್ವಲ್ಪ ಕ್ಲಿಯರ್ ಆಗಿ ಕೇಳ್ಬೋದಾಗಿತ್ತು. ಸೊ ಇಲ್ಲಿಗೆ ರೇ ಆಪ್ಟಿಕ್ಸ್ದು ಎಲ್ಲ ವೆರೈಟಿ, ಮೆಜಾರಿಟಿ ಆಫ್ ವೆರೈಟಿ ಕವರ್ ಮಾಡಿದ್ದೈತಿ. ಇವು ಮೈಕ್ರೋಸ್ಕೋಪ್ ಟೆಲಿಸ್ಕೋಪ್ಸ್ ಬಗ್ಗೆ ಒಂದು ಫಾರ್ಮುಲಾ ಬಂದಿತ್ತು ನೋಡ್ರಿ ಅಲ್ಲಿ, ಮ್ಯಾಗ್ನಿಫಿಕೇಶನ್ 1+D/F. ನೀವು ಥೇರಿ ಒಳಗೆ ಆ ಫಾರ್ಮುಲಾ ಸ್ವಲ್ಪ ಕರೆಕ್ಟಾಗಿ ಬ್ಯಾಟ್ ಮಾಡ್ಕೊಂಡಿದ್ರಿ ಅಂದರೆ ಆ ಕಂಪೌಂಡ್ ಮೈಕ್ರೋಸ್ಕೋಪ್ ಮತ್ತು ಟೆಲಿಸ್ಕೋಪದ್ದು ಫಾರ್ಮುಲಾ ಒಂದು ಸರ್ತಿ ನೋಡ್ಕೊಂಡು ಟ್ರೈ ಮಾಡಿರಿ. ಇಫ್ ನಾಟ್ ಬಿಟ್ಬಿಡ್ರಿ, ಒಟ್ಟವುದೇ ಇಲ್ಲ ಅಂತಂದರೆ. ಓಕೆ, ಸೊ ನೆಕ್ಸ್ಟ್ ಈಗ ನಾವು ವೇವ್ ಆಪ್ಟಿಕ್ಸಿಂದ ಮತ್ತೆ ಕಂಟಿನ್ಯೂ ಮಾಡೋಣಂತೆ. ಸೊ ಹೋಪ್ಫುಲಿ ಯು ಆರ್ ಮೇಕಿಂಗ್ ಯೂಸ್ ಆಫ್ ದೀಸ್ ವಿಡಿಯೋಸ್. ಟೆನ್ಷನ್ ಮಾಡ್ಕೊಳಾರ್ದು ಆರಾಮಾಗಿ ಪ್ರಿಪ್ರೇಷನ್ ಮಾಡಿರಿ. ನಾನು ಆ ಎಕ್ಸಾಮ್ ಫೇಸ್ ಮಾಡೋದ್ರ ಬಗ್ಗೆ ಮತ್ತೊಂದು ಲಾಸ್ಟ್ ಒಂದು 2-3 ದಿವಸ ಗ್ಯಾಪ್ ಇದ್ದಾಗ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಹೋಪ್ಫುಲಿ ಅದನ್ನು ನೋಡ್ತೀರಿ ಅಂತ ಅಂದ್ಕೊಂಡೆ. ಓಕೆ, ನಮಸ್ಕಾರ, ಥ್ಯಾಂಕ್ ಯು.